Good morning, everyone. Am I audible? Okay. Yes, let us begin the class. So in the last class, we finished increasing and decreasing functions, right? So from that, you will definitely get one question with respect to finding the intervals or to check whether it is increasing or decreasing, or find the intervals in which it is increasing or decreasing. Okay, so from that you will definitely get questions. So next concept. Now after that, if you see your textbook, after increasing and decreasing functions, you have tangents and normals, and you have approximations. Okay, that part of the portion is completely deleted. Tangents and normals and approximation is completely deleted. Is that clear with everyone? Yes, ma'am. Okay. Yes. So since it is completely deleted, we will jump to the last part of the chapter, that is maxima and minima. Very important concept, and it is completely new for you, and little bit practice is needed for this, because you will get many definitions here. First and foremost thing, this is a new concept. Little bit confusing if you don't read the definitions properly. Okay. And if you don't read the definitions properly, kottira question ge yav method apply madbeku annodu solpa kashta agutte. So because you should know the difference between every definition. Okay. So for this, as increasing and decreasing a function is very easy. Okay. So now ili nodkondidivi, when the function will be increasing, a f of x function, if its first derivative is greater than 0, when it will be strictly decreasing, if it is less than 0, first derivative. Okay, so ee tara function na navu increasing anta karitivi, whereas this kind of function is strictly increasing. Andre illi solpa rate of increase kadma aitu athwa sometimes equal barutte, and such kind of functions we call as decreasing, whereas kind of functions we call strictly decreasing. Is that correct? Any doubts in the increasing and decreasing functions to anyone? No, ma'am. Okay. So this class is very, very important. Many definitions will come, and you should know the difference between every definition here. Okay. So first, maxima, minima is your concept. Okay. So, hesar nodidrene gottagutte what we are going to discuss. Okay. First and foremost, of course, we are going to discuss everything with respect to given function only. Okay. Maxima andre en irbodu, minima andre en irbodu heli. Maximum and minimum. Yes. Okay. Maximum value and minimum value of your given function f of x. Okay. So somewhere we are trying to find what is the maximum value and minimum value of your given function f of x. Yak beku, hege madbeku. Okay. Say for example, I'll take the Cartesian system. You throw a stone. Okay. So suppose you are standing somewhere over here. Okay. And you throw a stone. Tell me, is this the way the stone will travel? Yes, ma'am. Okay. So this is the way the stone will travel. Okay. Now you want to know what is the maximum height it reached. Okay. Tell me, is this the maximum height it reached? Yes. Okay. Yes, ma'am. So suppose this is a function f of x. Ye nu function f of x andre new yen stone throw madidira adra path f of x. Nange naan throw madiro stone eshtu height varugu hogutte anna nange beku. So nan eshtu nan hatra capability ide eshtu mele nanu esibodanta. Okay. So this is the maximum point of this function. So tell me, if I want to know what is the maximum height it reached, can I find the maximum value of f of x? Yes, ma'am. Yes. Okay. So maximum value of f of x. So one example. Ega suppose one, you know, like for example, one plane travel martha ida. Okay, one plane travel martha ida. This is the path of the plane. Okay, or fighter jet anta ankoli. There is a soldier standing over here. There is a soldier. Aunge ee fighter jet na shoot madbeku. Correct? Ha? Now when he can shoot, when it is most near to him. Correct alwa? When it is most near to him, or when it is lower, so he can aim the fighter jet very easily. Correct. So can I find the minimum value here?
ಎಸ್ ಮ್ಯಾಮ್. ಓಕೆ. ಸೊ ಇದು ನಿಮ್ದು ಒಂದು ಫಂಕ್ಷನ್ ಅಂತ ಅನ್ಕೊಂಡ್ರೆ, ಐ ವಾಂಟ್ ಟು ಫೈಂಡ್ ವಾಟ್ ಇಸ್ ಮಿನಿಮಮ್ ವ್ಯಾಲ್ಯೂ ಆಫ್ ದಿಸ್ ಫಂಕ್ಷನ್. ಆರ್ ವೆರಿ ಈಸಿ, ಇಫ್ ಯು ವಾಂಟ್ ಟು ಟೇಕ್, ಇಫ್ ಯು ಟೇಕ್ ಎಕ್ಸ್ ಆಸ್ ದ ಪ್ರೊಡಕ್ಟ್ಸ್ ಯು ಹ್ಯಾವ್ ಸೋಲ್ಡ್ ಅಂಡ್ ಇಫ್ ಯು ಟೇಕ್ ದ ಗ್ರಾಫ್ ಆಫ್ ಯರ್ ಸೇಲ್. ಓಕೆ, ಸೊ ಸಪೋಸ್ ದಿಸ್ ಇಸ್ ದ ಗ್ರಾಫ್ ಆಫ್ ಯುವರ್ ಸೇಲ್ ಓವರ್ ದ ಪೀರಿಯಡ್ ಆಫ್ ಟೈಮ್, ಸೊ 1 ಇಯರ್ ಅಂತ ಅನ್ಕೊಳ್ಳಿ. ಸೊ ನಿಮ್ಗೆ ಜಾಸ್ತಿ ಪ್ರಾಫಿಟ್ ಎಲ್ಲಿ ಸಿಕ್ಕಿದೆ? ಅಟ್ ದಿಸ್ ಪಾಯಿಂಟ್, ಕರೆಕ್ಟ್ ಅಲ್ವಾ? ಸೊ ದಿಸ್ ಇಸ್ ಯುವರ್ ಮ್ಯಾಕ್ಸಿಮಮ್ ಪ್ರಾಫಿಟ್. ಓಕೆ, ಸೊ ದಿಸ್ ಇಸ್ ಎಫ್ ಆಫ್ ಎಕ್ಸ್ ಇಸ್ ದ ಪ್ರಾಫಿಟ್ ಅಂಡ್ ಎಕ್ಸ್ ಇಸ್ ವಾಟ್ ಯು ಹ್ಯಾವ್ ಸೋಲ್ಡ್. ಸೊ ಐ ವಾಂಟ್ ಟು ಫೈಂಡ್ ಮ್ಯಾಕ್ಸಿಮಮ್ ವ್ಯಾಲ್ಯೂ ಹಿಯರ್. ಸೊ ಈ ತರ ನಿಮ್ಗೆ ಸುಮಾರ್ ಯು ವಿಲ್ ಗೆಟ್ ಸಿಚುವೇಶನ್ಸ್ ವೇರ್ ಫಂಕ್ಷನ್ ಯು ಹ್ಯಾವ್, ಐ ಡೋಂಟ್ ವಾಂಟ್ ಟು ನೋ ವೆದರ್ ಇಟ್ ಇಸ್ ಇನ್ಕ್ರೀಸಿಂಗ್ ಆರ್ ಡಿಕ್ರೀಸಿಂಗ್, ಬಟ್ ಐ ವಾಂಟ್ ಟು ನೋ ಅಟ್ ವಾಟ್ ಪಾಯಿಂಟ್ ಇಟ್ ವಿಲ್ ರೀಚ್ ಇಟ್ಸ್ ಮ್ಯಾಕ್ಸಿಮಮ್ ಅಂಡ್ ಅಟ್ ವಾಟ್ ಪಾಯಿಂಟ್ ಇಟ್ ವಿಲ್ ರೀಚ್ ಇಟ್ಸ್ ಮಿನಿಮಮ್. ಆರ್ ಯು ಆಲ್ ಅಂಡರ್ಸ್ಟ್ಯಾಂಡಿಂಗ್ ವೈ ವಿ ಆರ್ ಸ್ಟಡಿಂಗ್ ದಿಸ್? ಎಸ್ ಓಕೆ, ಮ್ಯಾಮ್. ಎಸ್ ಮ್ಯಾಮ್. ಸೊ ನಮ್ಗೆ ಸ್ವಲ್ಪ ಈ ತರ ಸಿಚುಯೇಷನ್ಸ್ ಬರುತ್ತೆ ವೇರ್ ಐ ವಾಂಟ್ ಟು ನೋ ಇಟ್ಸ್ ಹೈಯೆಸ್ಟ್ ಪೀಕ್ ಆರ್ ಇಟ್ಸ್ ಲೋಯೆಸ್ಟ್ ವ್ಯಾಲ್ಯೂ. ಓಕೆ, ಸೊ ಫಾರ್ ದಾಟ್ ವಿ ಆರ್ ಗೋಯಿಂಗ್ ಟು ಇಂಟ್ರೊಡ್ಯೂಸ್ ದ ಕಾನ್ಸೆಪ್ಟ್ ಮ್ಯಾಕ್ಸಿಮ ಅಂಡ್ ಮಿನಿಮ. ಓಕೆ, ಆಸ್ ಐ ಟೋಲ್ಡ್ ಅರ್ಲಿಯರ್, ಓಕೆ, ಸೊ ದಿಸ್ ಕಾನ್ಸೆಪ್ಟ್ ಇಸ್ ವೆರಿ ಇಂಪಾರ್ಟೆಂಟ್ ಅಂಡ್ ಲಿಟಲ್ ಬಿಟ್ ಕನ್ಫ್ಯೂಸಿಂಗ್. ಓಕೆ, ದಿಸ್ ಇಸ್ ರಿಯಲಿ ಲಿಟಲ್ ಬಿಟ್ ಕನ್ಫ್ಯೂಸಿಂಗ್. ಸೊ ಜಾಸ್ತಿ ಡೆಫಿನೇಷನ್ಸ್ ಬರ್ತವೆ, ಪ್ಲೀಸ್ ಪೇ ಅಟೆನ್ಷನ್. ಓಕೆ, ಸೊ ಫಸ್ಟ್ ಡೆಫಿನೇಷನ್ ಏನ್ ಹೇಳುತ್ತೆ? ಫಸ್ಟ್ ಡೆಫಿನೇಷನ್, ಲೆಟ್ ಎಫ್ ಬಿ ಅ ಫಂಕ್ಷನ್ ಡಿಫೈನ್ಡ್ ಇನ್ ವಾಟ್ ದ ಇಂಟರ್ವಲ್, ದೆನ್ ಎಫ್ ಇಸ್ ಸೆಡ್ ಟು ಹ್ಯಾವ್ ಮ್ಯಾಕ್ಸಿಮಮ್ ವ್ಯಾಲ್ಯೂ ಇನ್ ದ ಇಂಟರ್ವಲ್, ದ ಇಫ್ ಎಫ್ ಆಫ್ ಸಿ ಇಸ್ ಗ್ರೇಟರ್ ದನ್ ವಾಟ್ ಎಫ್ ಆಫ್ ಎಕ್ಸ್ ಅಂದ್ರೆ ಏನು? ಓಕೆ, ಸೊ ಐ ವಿಲ್ ಜಸ್ಟ್ ಡ್ರಾ ಗ್ರಾಫ್ ಓವರ್ ಹಿಯರ್. ಸೊ ದಿಸ್ ಇಸ್ ದ ಗ್ರಾಫ್. ಟೆಲ್ ಮೀ, ಇಸ್ ದಿಸ್ ದ ಮ್ಯಾಕ್ಸಿಮಮ್ ವ್ಯಾಲ್ಯೂ ಆಫ್ ದಿಸ್ ಗ್ರಾಫ್? ಎಸ್ ಮ್ಯಾಮ್. ಓಕೆ, ಮ್ಯಾಮ್ ಫ್ರಮ್ ಹಿಯರ್ ಯು ಹ್ಯಾವ್ ಎಕ್ಸ್ ವ್ಯಾಲ್ಯೂ, ಸೊ ದೀಸ್ ಆರ್ ಆಲ್ ಯುವರ್ ಎಕ್ಸ್ ವ್ಯಾಲ್ಯೂಸ್. ಓಕೆ, ಸೊ ದೀಸ್ ಆರ್ ಆಲ್ ಯುವರ್ ಎಕ್ಸ್ ವ್ಯಾಲ್ಯೂಸ್. ಪ್ರತಿ ಪಾಯಿಂಟ್ ಗೆ ಇದು X1 ಅಂತ ಅನ್ಕೊಂಡ್ರೆ ಇಲ್ಲಿ ಏನ್ ಸಿಗುತ್ತೆ ನಿಮ್ಗೆ? ಎಫ್ ಆಫ್ X1 ಸಿಗುತ್ತೆ. ಇದು X2 ಅಂತ ಅನ್ಕೊಂಡ್ರೆ ಇಲ್ಲಿ ನಿಮ್ಗೆ ಏನ್ ಸಿಗುತ್ತೆ? ಎಫ್ ಎಫ್ ಆಫ್ ಆಫ್ ಎಕ್ಸ್ X2. ಟು. ಓಕೆ, ಸೊ ಅದೇ ತರ ನನ್ಗೆ ಇಲ್ಲಿ ಸುಮಾರ್ ಎಕ್ಸ್ ಸಿಗುತ್ತೆ. ಈ ಪಾಯಿಂಟ್ ನಾನು ಸಿ ಅಂತ ತಗೊಂತೀನಿ. ಓಕೆ, ಸೊ ಇದು ಸಿ ಆಯ್ತು. ಸೊ ನನ್ಗೆ ಇಲ್ಲಿ ಏನ್ ಸಿಗುತ್ತೆ ಇವಾಗ? ಎಫ್ ಆಫ್ ಸಿ ಸಿಗುತ್ತೆ, ಕರೆಕ್ಟ್ ಅಲ್ವಾ? ನೌ ಟೆಲ್ ಮೀ, ಈ ಪ್ರತಿ ಎಫ್ ಆಫ್ ಎಕ್ಸ್ ಗಿಂತ ಈ ಎಫ್ ಆಫ್ ಸಿ ಜಾಸ್ತಿ ಇದೆಯಲ್ವಾ? ಎಸ್ ಮ್ಯಾಮ್. ಎಸ್ ಇದು ಮ್ಯಾಮ್. ಇವತ್ತು ವೈ ಆಕ್ಸಿಸ್. ಸೊ ಹೇಗ್ ರೀಡ್ ಮಾಡ್ತೀರಾ? 0, 1, 2, 3, 4 ಈ ತರ ರೀಡ್ ಮಾಡ್ತೀರಾ. ಈಗ ನಿಮ್ದು ಪ್ರತಿ ಎಫ್ ಆಫ್ ಎಕ್ಸ್ ಇಲ್ಲಿದೆ, ಎಫ್ ಆಫ್ ಎಕ್ಸ್, ಎಫ್ ಆಫ್ ಎಕ್ಸ್, ಎಫ್ ಆಫ್ ಎಕ್ಸ್, ಅಂಡ್ ದಿಸ್ ಇಸ್ ಯೋರ್ ಲಾಸ್ಟ್ ಎಫ್ ಆಫ್ ಎಕ್ಸ್. ಟೆಲ್ ಮೀ, ಸೊ ದಿಸ್ ಎಫ್ ಆಫ್ ಸಿ ಇಸ್ ಗ್ರೇಟರ್ ದನ್ ಆಲ್ ದಿಸ್ ಎಫ್ ಆಫ್ ಎಕ್ಸ್ ಆರ್ ನೋ? ಎಸ್ ಮ್ಯಾಮ್. ಮ್ಯಾಮ್. ಓಕೆ, ಸೊ ಏನಾಗುತ್ತೆ? ಇಫ್ ಎಫ್ ಆಫ್ ಸಿ ಇಸ್ ಗ್ರೇಟರ್ ದನ್ ಎಫ್ ಆಫ್ ಎಕ್ಸ್, ದೆನ್ ದಿಸ್ ಪಾಯಿಂಟ್ ವಿಲ್ ಬಿ ಕಾಲ್ಡ್ ಆಸ್ ವಾಟ್? ಮ್ಯಾಕ್ಸಿಮಮ್ ಮ್ಯಾಮ್. ವ್ಯಾಲ್ಯೂ. ಆರ್ ಯು ಆಲ್ ಅಂಡರ್ಸ್ಟ್ಯಾಂಡಿಂಗ್? ಎಸ್ ಮ್ಯಾಮ್. ಇನ್ ದ ಗಿವನ್ ಇಂಟರ್ವಲ್, ಫ್ರಮ್ ವೇರ್ ಟು ವೇರ್? ದಿಸ್ ಇಸ್ ಯೋರ್ ಗಿವನ್ ಇಂಟರ್ವಲ್, ಫ್ರಮ್ ದಿಸ್ ಟು ದಿಸ್. ಓಕೆ, ಸೊ ಏನಾಗುತ್ತೆ ನಾನು ಕ್ಲಿಯರ್ ಆಗಿ ನೋಡ್ಬೋದು. ಸೇ ಫಾರ್ ಎಕ್ಸಾಂಪಲ್, ಎಫ್ ಆಫ್ 1 ಇದೆ, ಎಫ್ ಆಫ್ 2 ಇದೆ, ಎಫ್ ಆಫ್ 3 ಇದೆ, ಎಫ್ ಆಫ್ 4 ಇದೆ. ಕ್ಲಿಯರ್ಲಿ ಎಫ್ ಆಫ್ 4 ಇಸ್ ಮ್ಯಾಕ್ಸಿಮಮ್ ದನ್ ಆಲ್ ಆಫ್ ದೀಸ್ ವ್ಯಾಲ್ಯೂಸ್. ಸೊ ಇಫ್ ಎಫ್ ಆಫ್ ಸಿ ಇಸ್ ಗ್ರೇಟರ್ ದನ್ ಎಫ್ ಆಫ್ ಎಕ್ಸ್, ದೆನ್ ದಟ್ ಪಾಯಿಂಟ್ ಸಿ ಇಸ್ ಕಾಲ್ಡ್ ಆಸ್ ವಾಟ್? ಮ್ಯಾಕ್ಸಿಮಮ್. ಮ್ಯಾಕ್ಸಿಮಮ್ ಎಫ್ ಆಫ್ ಹನಿ. ಸಿ, ಎಫ್ ಆಫ್ ಸಿ ಇಸ್ ಕಾಲ್ಡ್ ಆಸ್ ಮ್ಯಾಕ್ಸಿಮಮ್ ವ್ಯಾಲ್ಯೂ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಏನ್ ಹೇಳ್ತಾರೆ? ಸೊ ದಿಸ್ ಎಫ್ ಆಫ್ ಸಿ ಇಸ್ ಕಾಲ್ಡ್ ಆಸ್ ಮ್ಯಾಕ್ಸಿಮಮ್ ವ್ಯಾಲ್ಯೂ ಅಂಡ್ ದ ಪಾಯಿಂಟ್ ಸಿ ಇಸ್ ಕಾಲ್ಡ್ ಆಸ್ ವಾಟ್? ಪಾಯಿಂಟ್ ಆಫ್ ಮ್ಯಾಕ್ಸಿಮಮ್ ವ್ಯಾಲ್ಯೂ. ಇಸ್ ದಿಸ್ ಕ್ಲಿಯರ್ ವಿತ್ ಎವ್ರಿವನ್? ಎಸ್ ಮ್ಯಾಮ್. ಸೊ ಆ ಪಾಯಿಂಟ್ ಗೆ, ಸೊ ಈ ಪಾಯಿಂಟ್ ಗೆ ನಿಮ್ದು, ಈ ಪಾಯಿಂಟ್ ಗೆ ನಿಮ್ದು ಮ್ಯಾಕ್ಸಿಮಮ್ ವ್ಯಾಲ್ಯೂ ಸಿಕ್ತು. ಸೊ ದಿಸ್ ಇಸ್ ಪಾಯಿಂಟ್ ಆಫ್ ಮ್ಯಾಕ್ಸಿಮಮ್ ಅಂಡ್ ಎಫ್ ಆಫ್ ಸಿ ಇಸ್ ಮ್ಯಾಕ್ಸಿಮಮ್ ವ್ಯಾಲ್ಯೂ ಆಫ್ ದ ಫಂಕ್ಷನ್. ಓಕೆ, ನೆಕ್ಸ್ಟ್ ಏನ್ ಹೇಳ್ತಾರೆ? ಎಫ್ ಇಸ್ ಸೆಡ್ ಟು ಬಿ ಮಿನಿಮಮ್. ಓಕೆ, ಇಫ್ ದರ್ ಎಕ್ಸಿಸ್ಟ್ ಅ ಪಾಯಿಂಟ್ ಸಿ ಸಚ್ ದಟ್ ಎಫ್ ಆಫ್ ಸಿ ಇಸ್ ಸ್ಟ್ರಿಕ್ಟ್ಲಿ ಲೆಸ್ ದನ್ ಎಫ್ ಆಫ್ ಎಕ್ಸ್. ಯಾಕೆ? ಓಕೆ, ಫಾರ್ ಎಕ್ಸಾಂಪಲ್ ಐ ವಿಲ್ ಟೇಕ್ ದಿಸ್ ಗ್ರಾಫ್. ಓಕೆ, ಸೊ ಟೆಲ್ ಮೀ, ಇಫ್ ಐ ಪಾಯಿಂಟ್ ದಿಸ್, ಓಕೆ, ಸೊ ಇಲ್ಲಿ ನನ್ಗೆ X1 ಇದೆ, ಸುಮಾರ್ X1, X2, X3 ಸುಮಾರ್ ಇದಾವೆ ಈ ತರ. ದಿಸ್ ಇಸ್ X7, ಇದನ್ನ ನಾನು ಸಿ ಅಂತ ತಗೋತೀನಿ. ಟೆಲ್ ಮೀ, X1, ಸಿ ಮತ್ತೆ X7 ಇದರಲ್ಲಿ ಯಾವ್ದು ಲೋಯೆಸ್ಟ್ ಪಾಯಿಂಟ್ ಇದೆ? ವಿಚ್ ಇಸ್ ಲೋಯೆಸ್ಟ್ ಪಾಯಿಂಟ್ ಹಿಯರ್? ಇಸ್ ಸಿ ಲೋಯೆಸ್ಟ್ ಪಾಯಿಂಟ್ ಹಿಯರ್? ಎಸ್ ಮ್ಯಾಮ್. ಓಕೆ, ಸಿ ಇಸ್ ಲೋಯೆಸ್ಟ್ ಪಾಯಿಂಟ್, ರೈಟ್? ಓಕೆ, ಸೊ ಈ ತರ ನನ್ಗೆ ಇಲ್ಲಿ ಏನ್ ಸಿಗುತ್ತೆ? ಎಫ್ ಆಫ್ ಸಿ ಸಿಗುತ್ತೆ. ಟೆಲ್ ಮೀ, ಸಿ ಕಿಂತ ಈ ಪಾಯಿಂಟ್ಸ್ ಎಲ್ಲ ಎಫ್ ಆಫ್ ಸಿ ಜಾಸ್ತಿ ಇದಾವಲ್ಲ, ಎಫ್ ಆಫ್ ಎಕ್ಸ್ ಎಸ್ ಜಾಸ್ತಿ ಮ್ಯಾಮ್. ಇದಾವಲ್ಲ. ಓಕೆ, ಸೊ ಎಫ್ ಆಫ್ ಸಿ ಇಸ್ ದ ಲೋಯೆಸ್ಟ್ ಹಿಯರ್. ಇದ್ರ ಮೇಲೆ, ಸೊ ದಿಸ್ ಪಾಯಿಂಟ್ ಇಸ್ ಹಿಯರ್, ದಿಸ್ ಪಾಯಿಂಟ್ ಇಸ್ ಹಿಯರ್, ದಿಸ್ ಪಾಯಿಂಟ್ ಇಸ್ ಹಿಯರ್, ದಿಸ್ ಪಾಯಿಂಟ್ ಇಸ್ ಹಿಯರ್. ಸಿಮಿಲರ್ಲಿ ಆಲ್ ದೀಸ್ ಪಾಯಿಂಟ್ಸ್ ಆರ್ ಅಬೌವ್ ಎಫ್ ಆಫ್ ಸಿ. ಎಸ್ ಆರ್ ನೋ? ಎಸ್ ಮ್ಯಾಮ್. ಓಕೆ, ಸೊ ಈಗ ಏನಾಯ್ತು? ಎಫ್ ಆಫ್ ಸಿ ಏನಾಯ್ತು? ಎಫ್ ಆಫ್ ಎಕ್ಸ್ ಗಿಂತ ಕಡಿಮೆ ಲೋ. ಆಯ್ತು.
Okay, so if f of c is less than f of x, then this point c is called as what? Point of minimum value. And f of c will be minimum value. Is this clear with everyone? Is this clear with everyone? Okay, Yes, ma'am. so I will repeat my question. Sorry, ಇಲ್ಲಿ ನಿಮ್ಗೆ ಈ ತರ ಇದೆ. ಐ ಕ್ಯಾನ್ ಕ್ಲಿಯರ್ಲಿ ಸಿ ದಟ್ ದಿಸ್ ವಿಲ್ ಬಿ ಇಟ್ಸ್ ಮ್ಯಾಕ್ಸಿಮಮ್ ವ್ಯಾಲ್ಯೂ. ಓಕೆ, ಸೊ ಇಲ್ಲಿ ಎಫ್ ಆಫ್ ಸಿ ಆಯ್ತು. ಆಮೇಲೆ ಪ್ರತಿ ಪಾಯಿಂಟ್ಗೆ ಇದು ನಿಮ್ದು ಎಫ್ ಆಫ್ ಎಕ್ಸ್ ಆಯ್ತು, ಪ್ರತಿ ಪಾಯಿಂಟ್ಗೆ. ಓಕೆ, ಸೊ ಈ ಪಾಯಿಂಟ್ ಇಂದ ಹಿಡಿದು ಇದೆಲ್ಲ ನಿಮ್ದು ಎಫ್ ಆಫ್ ಎಕ್ಸ್ ಆಯ್ತು. ನೀವು ಕ್ಲಿಯರ್ ಆಗಿ ನೋಡ್ಬೋದು ಎಫ್ ಆಫ್ ಸಿ ಈ ಎಲ್ಲ ಎಫ್ ಆಫ್ ಎಕ್ಸ್ ಗಿಂತ ಜಾಸ್ತಿ ಇದೆ. ಸೊ ಎಫ್ ಆಫ್ ಸಿ ಇಸ್ ಗ್ರೇಟರ್ ದನ್ ಎಫ್ ಆಫ್ ಎಕ್ಸ್, ದೆನ್ ಇಟ್ ಇಸ್ ಮ್ಯಾಕ್ಸಿಮಮ್ ವ್ಯಾಲ್ಯೂ. ಇಫ್ ಎಫ್ ಆಫ್ ಸಿ ಇಸ್ ಲೆಸ್ ದನ್ ಎಫ್ ಆಫ್ ಎಕ್ಸ್, ದೆನ್ ಇಟ್ ಇಸ್ ಮಿನಿಮಮ್ Minimum. ವ್ಯಾಲ್ಯೂ. ಇಸ್ ದಿಸ್ ಕ್ಲಿಯರ್ ವಿತ್ ಎವ್ರಿ ಒನ್? Yes, ma'am. ಓಕೆ, ಎಸ್. ಸೊ ಲಾಸ್ಟ್ ಪಾಯಿಂಟ್ ಏನ್ ಹೇಳ್ತಾರೆ, ಎಫ್ ಇಸ್ ಸೆಡ್ ಟು ಹ್ಯಾವ್ ಎಕ್ಸ್ಟ್ರೀಮ್ ವ್ಯಾಲ್ಯೂ, ದೆನ್ ಎಫ್ ಆಫ್ ಎಸ್ ಇಸ್ ಎಫ್ ಆಫ್ ಸಿ ಇಸ್ ಐದರ್ ಮ್ಯಾಕ್ಸಿಮಮ್ ಆರ್ ಮಿನಿಮಮ್. ಓಕೆ, ಸೊ ನಿಮ್ಗೆ ಇಫ್ ಇಟ್ ಇಸ್ ಐದರ್ ಮ್ಯಾಕ್ಸಿಮಮ್ ಆರ್ ಮಿನಿಮಮ್, ದೆನ್ ಡೆಫಿನೆಟ್ಲಿ ವಿ ಸೇ ದಟ್ ಇಟ್ ಇಸ್ ಎಕ್ಸ್ಟ್ರೀಮ್ ವ್ಯಾಲ್ಯೂ. ಎಕ್ಸ್ಟ್ರೀಮ್ ವ್ಯಾಲ್ಯೂ ಅಂದ್ರೆ ಎಫ್ ಆಫ್ ಎಕ್ಸ್ ಗೆ ಒಂದ್ ಮಿನಿಮಮ್ ವ್ಯಾಲ್ಯೂ ಏನೋ ಇದ್ದೇ ಇರುತ್ತೆ ಅಥವಾ ಮ್ಯಾಕ್ಸಿಮಮ್ ವ್ಯಾಲ್ಯೂ ಇದ್ದೇ ಇರುತ್ತೆ. ಆ ಕೇಸ್ ನಲ್ಲಿ ನಾವ್ ಏನಂತ ಕರಿತೀವಿ, ಎಕ್ಸ್ಟ್ರೀಮ್ ಪಾಯಿಂಟ್ ಅಂತ ಕರಿತೀವಿ. ಓಕೆ, ಸೊ ಎನಿ ಡೌಟ್ಸ್ ಇನ್ ದಿಸ್ ಡೆಫಿನೇಷನ್ ಟು ಎನಿ ಒನ್? ನೋ ಮ್ಯಾಮ್. ಓಕೆ, ಮ್ಯಾಮ್, ಕ್ಯಾನ್ ಯು ರಿಪೀಟ್ ಒನ್ಸ್ ಅಗೇನ್ ದಿ ಎಕ್ಸ್ಟ್ರೀಮ್ ಪಾಯಿಂಟ್? ಎಕ್ಸ್ಟ್ರೀಮ್ ಪಾಯಿಂಟ್ ಫಾರ್ ಎಕ್ಸಾಂಪಲ್ ಇಫ್ ಐ ಟೇಕ್ ದಿಸ್ ಗ್ರಾಫ್, ಓಕೆ, ಇಟ್ ಇಸ್ ಹ್ಯಾವಿಂಗ್ ಐದರ್ ಮ್ಯಾಕ್ಸಿಮಮ್ ವ್ಯಾಲ್ಯೂ ಆರ್ ಇಟ್ ಇಸ್ ಹ್ಯಾವಿಂಗ್ ಮಿನಿಮಮ್ ವ್ಯಾಲ್ಯೂ. ಅಂದ್ರೆ ಏನೋ ಒಂದ್ ಮ್ಯಾಕ್ಸಿಮಮ್ ವ್ಯಾಲ್ಯೂ ಇದೆ, ಒಂದ್ ಮಿನಿಮಮ್ ವ್ಯಾಲ್ಯೂ ಏನೋ ಇದೆ, ದೆನ್ ಇಟ್ ವಿಲ್ ಬಿ ಕಾಲ್ಡ್ ಆಸ್ ಎಕ್ಸ್ಟ್ರೀಮ್ ಪಾಯಿಂಟ್. ಓಕೆ ಮ್ಯಾಮ್. ಎಸ್, ಸೊ ಎನಿ ಡೌಟ್ಸ್ ಇನ್ ದಿಸ್ ಡೆಫಿನೇಷನ್ ಟು ಎನಿ ಒನ್? ನೋ ಮ್ಯಾಮ್. ದಿಸ್ ಇಸ್ ದ ಬೇಸಿಕ್ ಡೆಫಿನೇಷನ್ ಟು ಅಂಡರ್ಸ್ಟ್ಯಾಂಡ್ ವೆನ್ ಇಟ್ ವಿಲ್ ರೀಚ್ ಮ್ಯಾಕ್ಸಿಮಮ್ ವ್ಯಾಲ್ಯೂ, ವೆನ್ ಇಟ್ ವಿಲ್ ರೀಚ್ ಮಿನಿಮಮ್ ವ್ಯಾಲ್ಯೂ. ಓಕೆ, ಸೊ ದೀಸ್ ಆರ್ ದ ಟೂ ಕಂಡೀಷನ್ಸ್. ಇಟ್ ವಿಲ್ ಬಿ ಮ್ಯಾಕ್ಸಿಮಮ್ ವ್ಯಾಲ್ಯೂ ಇಫ್ ದಿಸ್ ಕಂಡೀಷನ್ ಇಸ್ ಸಟಿಸ್ಫೈಡ್, ಅಂಡ್ ದಿಸ್ ವಿಲ್ ಬಿ ಮಿನಿಮಮ್ ವ್ಯಾಲ್ಯೂ ಫಾರ್ ಸಿ ಇಫ್ ದಿಸ್ ಕಂಡೀಷನ್ ಇಸ್ ಸಟಿಸ್ಫೈಡ್. ಓಕೆ, ಎನಿ ಡೌಟ್ಸ್? ನೋ ಮ್ಯಾಮ್. ಓಕೆ, ನೋ ಸೊ ಮ್ಯಾಮ್. ಲೆಟ್ ಅಸ್ ಮೂವ್ ಆನ್ ಟು ದ ನೆಕ್ಸ್ಟ್ ಡೆಫಿನೇಷನ್. ಇಲ್ಲಿ ಸುಮಾರು ಡೆಫಿನೇಷನ್ಸ್ ಬರ್ತಾವೆ, ಸೊ ಪ್ಲೀಸ್ ಬಿ ವೆರಿ ಕೇರ್ಫುಲ್. ಓಕೆ, ಈಗ ಏನ್ ಹೇಳ್ತಾರೆ ನಮ್ಗೆ, ಯಾವಾಗ್ಲೂ ಈ ತರಾನೇ ಇರಬೇಕು ಅಥವಾ ಈ ತರಾನೇ ಇರಬೇಕು ಅಂತ ಏನಿಲ್ಲ. ಓಕೆ, ಯಾವಾಗ್ಲೂ ಬರೀ ಒಂದೇ ಮ್ಯಾಕ್ಸಿಮಮ್ ವ್ಯಾಲ್ಯೂ ಒಂದೇ ಮಿನಿಮಮ್ ವ್ಯಾಲ್ಯೂ ಇದೇ ತರ ಗ್ರಾಫ್ ಇರ್ಬೇಕಂತ ಏನಿಲ್ಲ. ಓಕೆ, ಫಾರ್ ಎಕ್ಸಾಂಪಲ್ ಇಫ್ ಯು ಟೇಕ್ ಯುವರ್ ಸೈನ್ ಎಕ್ಸ್ ಗ್ರಾಫ್ ಆಲ್ಸೋ, ಇಸ್ ದಿಸ್ ದ ಸೈನ್ ಎಕ್ಸ್ ಗ್ರಾಫ್? ಎಸ್ ಮ್ಯಾಮ್. ಓಕೆ, ಸೊ ಯು ಕ್ಯಾನ್ ಸಿ ದಟ್ ಈ ಪಾಯಿಂಟ್ ಎಫ್ ಆಫ್ ಎಕ್ಸ್ ಮತ್ತೆ ಈ ಪಾಯಿಂಟ್ ಆಫ್ ಎಫ್ ಆಫ್ ಎಕ್ಸ್, ಓಕೆ, ದೇ ಬೋತ್ ಆರ್ ಸೇಮ್. ಅಂಡ್ ಟೆಲ್ ಮಿ, ಆರ್ ದೇ ಬೋತ್ ಮ್ಯಾಕ್ಸಿಮಮ್ ವ್ಯಾಲ್ಯೂ ಆರ್ ನೋ? ಎಸ್ ಮ್ಯಾಮ್. ಎಸ್, ಮ್ಯಾಮ್. ಸೊ ಇಲ್ಲೂ ಸಿಗುತ್ತೆ. ಈ ತರ ಎಕ್ಸ್ಟೆಂಡ್ ಮಾಡ್ತಾ ಹೋದ್ರೆ ಇಲ್ಲೂ ಮಿನಿಮಮ್ ಆಯ್ತು, ಇಲ್ಲೂ ಮಿನಿಮಮ್ ಆಯ್ತು. ಸೊ ನಾನು ಫಸ್ಟ್ ಗ್ರಾಫ್ ತಗೊಂಡೆ ಈ ತರ, ಸೊ ನನ್ಗೆ ಒಂದೇ ಮ್ಯಾಕ್ಸಿಮಮ್ ವ್ಯಾಲ್ಯೂ ಸಿಕ್ತು, ಅಥವಾ ನಾನು ಫಸ್ಟ್ ಡೆಫಿನೇಷನ್ ಅಲ್ಲಿ ಈ ತರ ತಗೊಂಡೆ ಒಂದೇ ಮಿನಿಮಮ್ ವ್ಯಾಲ್ಯೂ ಸಿಕ್ತು. ಆದ್ರೆ ಯಾವಾಗ್ಲೂ ಒಂದೇ ಇರ್ಬೇಕಂತ ಏನಾದ್ರು ಕಂಡೀಷನ್ ಇದೆಯಾ? ನೋ ಮ್ಯಾಮ್. ಇಲ್ಲ, ಇಲ್ಲ, ಯಾವಾಗ್ಲೂ ಒಂದೇ ಇರ್ಬೇಕಂತ ಏನ್ ಕಂಡೀಷನ್ ಇಲ್ಲ. ಓಕೆ, ಸೊ ಫಾರ್ ಎಕ್ಸಾಂಪಲ್ ಕ್ಯಾನ್ ಯು ಸಿ ದಿಸ್ ಗ್ರಾಫ್ ಓವರ್ ಹಿಯರ್? ಎಸ್ ಎಸ್ ಮ್ಯಾಮ್. ಮ್ಯಾಮ್. ಐ ಹ್ಯಾವ್ ಒನ್ ಗ್ರಾಫ್ ಓವರ್ ಹಿಯರ್ ವೇರ್ ದೇರ್ ಇಸ್ ನಾಟ್ ಓನ್ಲಿ ಒನ್ ಮ್ಯಾಕ್ಸಿಮಮ್, ದೇರ್ ಇಸ್ ನಾಟ್ ಓನ್ಲಿ ಒನ್ ಮಿನಿಮಮ್. ಹೌ ಮೆನಿ ಮ್ಯಾಕ್ಸಿಮಮ್ಸ್ ಐ ಹ್ಯಾವ್ ದೇರ್? ಟೂ ಟೂ ಟೂ, ವಿಚ್ ಆರ್ ಬಿ ಅಂಡ್ ಡಿ. ಹೌ ಮೆನಿ ಬಿ ಎನ್ ಮಿನಿಮಮ್ಸ್ ಟೂ ಹ್ಯಾವ್ ದೇರ್? ಎ ಅಂಡ್ ಸಿ. ಎ ಎನ್ ಸಿ. ಸೊ ಇದನ್ನ ನಾವು ಮ್ಯಾಕ್ಸಿಮಮ್ ಅಂತ ಕರೆಯಲ್ಲ, ಬಟ್ ಏನಂತ ಕರಿತೀವಿ, ಲೋಕಲ್ ಮ್ಯಾಕ್ಸಿಮಮ್. ಲೋಕಲ್ ಮ್ಯಾಕ್ಸಿಮಾ. ಯಾಕೆ ಲೋಕಲ್ ಅಂದ್ರೆ, ಫಾರ್ ಎಕ್ಸಾಂಪಲ್ ಇಫ್ ಐ ರಿಸ್ಟ್ರಿಕ್ಟ್ ದ ಇಂಟರ್ವಲ್ ಫ್ರಮ್ ಹಿಯರ್ ಟು ಹಿಯರ್, ಓಕೆ, ಫ್ರಮ್ ಹಿಯರ್ ಟು ಹಿಯರ್, ದೆನ್ ಬಿ ಇಸ್ ದ ಓನ್ಲಿ ಮ್ಯಾಕ್ಸಿಮಮ್ ವ್ಯಾಲ್ಯೂ. ಕರೆಕ್ಟ್ ಅಲ್ವಾ? ಎಸ್ ಮ್ಯಾಮ್. ರಿಸ್ಟ್ರಿಕ್ಟ್ ದ ಇಂಟರ್ವಲ್. ಈಗ ಈ ಇಂಟರ್ವಲ್ ಇಂದ ಈ ಇಂಟರ್ವಲ್ ತಗೊಂಡ್ರೆ ಎಷ್ಟು ಮ್ಯಾಕ್ಸಿಮಮ್ ವ್ಯಾಲ್ಯೂ ಸಿಗುತ್ತೆ ನಮ್ಗೆ? ಒಂದು. ಓನ್ಲಿ ಒನ್, ಓನ್ಲಿ ಒನ್, ಕರೆಕ್ಟ್, ವಿಚ್ ಇಸ್ ದಟ್? ಎಸ್ ಮ್ಯಾಮ್. ಓಕೆ, ಡಿ ಫಾರ್ ದ ಡಿ ಎಂಟೈರ್ ಫಂಕ್ಷನ್ ಈ ತರ ಏನೋ ಒಂದ್ ಫಂಕ್ಷನ್ ಇದೆ, ನಾನು ಈ ತರ ರಿಸ್ಟ್ರಿಕ್ಟ್ ಮಾಡ್ತಾ ಹೋದ್ರೆ ನನ್ಗೆ ಇಲ್ಲಿ ಒಂದ್ ಸಿಕ್ತು, ಇಲ್ಲಿ ಒಂದ್ ಸಿಕ್ತು, ಇಲ್ಲಿ ಒಂದ್ ಸಿಕ್ತು. ಓಕೆ, ಸೊ ಆದ್ರೆ ಟೋಟಲ್ ಗ್ರಾಫ್ಗೆ ಬರೀ ಒಂದೇ ಮ್ಯಾಕ್ಸಿಮಮ್ ವ್ಯಾಲ್ಯೂ ಇದೆಯಾ? ಇಲ್ಲ, ನೋ ದೇರ್ ಆರ್ ಮ್ಯಾಮ್. ಮೆನಿ ಮ್ಯಾಕ್ಸಿಮಮ್ ವ್ಯಾಲ್ಯೂಸ್. ಆರ್ ಯು ಆಲ್ ಅಂಡರ್ಸ್ಟ್ಯಾಂಡಿಂಗ್? ಎಸ್ ಎಸ್. ಮ್ಯಾಮ್. ಸೊ ಇನ್ಸ್ಟೆಡ್ ಆಫ್ ಸೇಯಿಂಗ್ ಮ್ಯಾಕ್ಸಿಮಮ್ ವ್ಯಾಲ್ಯೂ, ವಿ ಸೇ ಲೋಕಲ್ ಮ್ಯಾಕ್ಸಿಮಮ್ ವ್ಯಾಲ್ಯೂ. ಲೋಕಲ್ ಅಂದ್ರೆ ಆ ಇಂಟರ್ವಲ್ ನಲ್ಲಿ ಮಾತ್ರ ಇದು ಒಂದೇ ಮ್ಯಾಕ್ಸಿಮಮ್ ವ್ಯಾಲ್ಯೂ. ಸೊ ಲೋಕಲ್, ನೋ ದ ಮೀನಿಂಗ್ ಆಫ್ ಲೋಕಲ್ ರೈಟ್? ಎವ್ರಿ ಒನ್ ನೋಸ್ ದ ಮೀನಿಂಗ್ ಆಫ್ ಲೋಕಲ್ ರೈಟ್? ಅಷ್ಟರಲ್ಲಿ ಓಕೆ, ಸೊ ಸಚ್ ಪಾಯಿಂಟ್ಸ್ ಆರ್ ಕಾಲ್ಡ್ ಆಸ್ ವಾಟ್? ಲೋಕಲ್ ಮ್ಯಾಕ್ಸಿಮಾ. ದೀಸ್ ಆರ್ ಡಿಫೈನ್ಡ್ ಇನ್ ಟರ್ಮ್ಸ್ ಆಫ್ ವಾಟ್? ಇನ್ ವೇರ್? ಇನ್ ದಿ ಇಂಟರ್ವಲ್. ಇಂಟರ್ವಲ್. ಓಕೆ, ಸೊ ವೆನ್ ದೇ ಆರ್ ಡಿಫೈನ್ಡ್ ಇನ್ ಇಂಟರ್ವಲ್ಸ್, ವಿ ಕಾಲ್ ದಿಸ್ ಬಿ ಅಂಡ್ ಡಿ ಆಸ್ ಲೋಕಲ್ ಮ್ಯಾಕ್ಸಿಮಮ್.
A and C as local minimum. Minimum. In short, maximum is called as maxima, minimum called is called as minima. Minima. ಓಕೆ ಸೊ ಅದೇನಿತ್ತು ನೆಕ್ಸ್ಟ್ ಫಸ್ಟ್ ಸೆಕೆಂಡ್ ಡೆಫಿನೇಷನ್ ಹೇಳೋದು ಏನ್ ಡೆಫಿನೇಷನ್ ಹೇಳುತ್ತೆ ಅಂದ್ರೆ ಓಕೆ ಅಫ್ ಕೋರ್ಸ್ ವೆನ್ ಇಟ್ ವಿಲ್ ಮೇಕ್ ಮ್ಯಾಕ್ಸಿಮಮ್ ಇಫ್ ದಿಸ್ ಕಂಡೀಷನ್ ಇಸ್ ಸ್ಯಾಟಿಸ್ಫೈಡ್ ಕರೆಕ್ಟ್ ಅಲ್ವಾ ಎಸ್ ಮ್ಯಾಮ್. ವಿ ಹ್ಯಾವ್ ಸೀನ್ ದಿಸ್ ಇನ್ ಫಸ್ಟ್ ಡೆಫಿನೇಷನ್ ಓಕೆ ಸೊ ವಿ ಹ್ಯಾವ್ ಸೀನ್ ಇನ್ ದಿಸ್ ಫಸ್ಟ್ ಡೆಫಿನೇಷನ್ ವೆನ್ ಇಟ್ ವಿಲ್ ಬಿ ಮ್ಯಾಕ್ಸಿಮಮ್ ವೆನ್ ಇಟ್ ಎಫ್ ಆಫ್ ಸಿ ಇಸ್ ಗ್ರೇಟರ್ ದ್ಯಾನ್ ಎಫ್ ಆಫ್ ಎಕ್ಸ್ ಬಟ್ ವೇರ್ ಇನ್ ದ ಇಂಟರ್ವಲ್ ಓಕೆ ಸೊ ಇಟ್ ಇಸ್ ಲೋಕಲ್ ಮ್ಯಾಕ್ಸಿಮ ಇಂಟರ್ವಲ್ ಅಂದ್ರೆ ಓಕೆ ಇದು ಪಾಯಿಂಟ್ ಸಿ ಆದ್ರೆ ಇದು ಪಕ್ಕದ ಪಾಯಿಂಟ್ ಏನಾಗುತ್ತೆ ಸಿ ಮೈನಸ್ ಎಚ್ ಆಗುತ್ತೆ ನೆಕ್ಸ್ಟ್ ಪಾಯಿಂಟ್ ಏನಾಗುತ್ತೆ ಸಿ ಪ್ಲಸ್ ಎಚ್. ಸಿ ಪ್ಲಸ್ ಎಚ್ ಆಗುತ್ತೆ ಕರೆಕ್ಟ್ ಅಲ್ವಾ ಅಂದ್ರೆ ಎಸ್ ಏನಾಯ್ತು ಮ್ಯಾಮ್. ಫಾರ್ ಎಕ್ಸಾಂಪಲ್ ಇದು ಟೂ ಇದ್ರೆ ಇದ್ರ ಪಕ್ಕದ ಪಾಯಿಂಟ್ ಏನಾಗುತ್ತೆ ಒನ್ ಆಗುತ್ತೆ ಒನ್ ಅನ್ನ ಹೇಗಂತ ಬರೀತೀರಾ ನೀವು ಟೂ ಮೈನಸ್ ಒನ್ ಅಂತ ಮೈನಸ್ ಬರೀತೀರಾ ಒನ್. ನೆಕ್ಸ್ಟ್ ಪಾಯಿಂಟ್ ತ್ರೀ ಇದೆ ತ್ರೀ ನ ಹೇಗಂತ ಬರೀತೀರಾ ಟೂ ಪ್ಲಸ್ ಟೂ ಒನ್ ಪ್ಲಸ್ ಅಂತ ಫೈವ್. ಬರೀತೀರಾ ಕರೆಕ್ಟ್ ಅಲ್ವಾ ಸೊ ಅದೇ ತರ ಇದು ಪಾಯಿಂಟ್ ಸಿ ಆದ್ರೆ ಇದು ವೆರಿ ನಿಯರ್ ನೇಬರ್ಹುಡ್ ಪಾಯಿಂಟ್ ಏನಾಯ್ತು ಸಿ ಮೈನಸ್ ಟೂ ಎಚ್ ಮೈನಸ್ ಎಚ್. ಇಲ್ಲಿ ಏನಾಯ್ತು ಸಿ ಪ್ಲಸ್ ಸಿ ಎಚ್ ಪ್ಲಸ್ ವೆರ್ ಎಚ್ ಎಚ್. ಇಸ್ ದಿ ಮ್ಯಾಕ್ಸಿಮಮ್ ಸೊ ದಿಸ್ ಕಂಡೀಷನ್ ಇಸ್ ಸ್ಯಾಟಿಸ್ಫೈಡ್ ಇನ್ ದಿ ಇಂಟರ್ವಲ್ ವಾಟ್ ಇಸ್ ದ ಇಂಟರ್ವಲ್ ಸಿ ಸಿ ಮೈನಸ್ ಎಚ್ ಟು ಮೈನಸ್ ಎಚ್. ಸಿ ಪ್ಲಸ್ ಎಚ್ ಅಂದ್ರೆ ಸೆನ್ಸಸ್ ಇಲ್ಲಿಂದ ಇಲ್ಲಿ ಯಾವ ಪಾಯಿಂಟ್ ಮ್ಯಾಕ್ಸಿಮಮ್ ಇದೆ ಸಿ ಪಾಯಿಂಟ್ ಸಿ. ಓಕೆ ಇದನ್ನ ನಾನು ಮತ್ತೆ ರಿಪೀಟ್ ಮಾಡಿದ್ರೆ ಮತ್ತೆ ಈ ಇಂಟರ್ವಲ್ ನಲ್ಲಿ ಯಾವ ಪಾಯಿಂಟ್ ಮ್ಯಾಕ್ಸಿಮಮ್ ಇದೆ ಸಿ ಪಾಯಿಂಟ್ ಓಕೆ ಸೊ ದಿಸ್ ಯು ವಿಲ್ ಗೆಟ್ ಅಗೇನ್ ಸೇಮ್ ಕಂಡೀಷನ್ ಓನ್ಲಿ ವಾಟ್ ಇಸ್ ದ ಸೇಮ್ ಕಂಡೀಷನ್ ಎಫ್ ಆಫ್ ಸಿ ಮಸ್ಟ್ ಬಿ ಗ್ರೇಟರ್ ದನ್ ಎಫ್ ಆಫ್ ಎಕ್ಸ್ ಆದ್ರೆ ಎಫ್ ಎಲ್ಲಿ ಎಕ್ಸ್ ಅದ್ರ ಎಲ್ಲಿ ನೇಬರ್ಹುಡ್ ಪಾಯಿಂಟ್ ನಲ್ಲಿ ಅಂದ್ರೆ ಇಂಟರ್ವಲ್ಸ್ ನಲ್ಲಿ ಸಿ ಮೈನಸ್ ಇಸ್ ದಿಸ್ ಕ್ಲಿಯರ್ ದನ್ ದಟ್ ಎಸ್ ಸೇಮ್ ಇಸ್ ಕಾಲ್ಡ್ ಆಸ್ ಲೋಕಲ್ ಮ್ಯಾಕ್ಸಿಮಮ್ ಮ್ಯಾಮ್. ಮ್ಯಾಕ್ಸಿಮಮ್ ಅಲ್ಲ ಯಾವ ತರ ಮ್ಯಾಕ್ಸಿಮಮ್ ಲೋಕಲ್ ಮ್ಯಾಕ್ಸಿಮಮ್ ಇಸ್ ದಿಸ್ ಕ್ಲಿಯರ್ ಎಸ್ ಮ್ಯಾಮ್. ಸಿಮಿಲರ್ಲಿ ವೆನ್ ಇಟ್ ವಿಲ್ ಬಿ ಮಿನಿಮಮ್ ಸೇಮ್ ಕಂಡೀಷನ್ ಈ ಕಂಡೀಷನ್ ಅನ್ನ ನಾವು ಫಸ್ಟ್ ಟೆಸ್ಟ್ ನಲ್ಲಿ ನೋಡ್ಕೊಂಡ್ವಿ ವಾಟ್ ಇಟ್ ಶುಡ್ ಬಿ ಎಫ್ ಆಫ್ ಸಿ ಮಸ್ಟ್ ಬಿ ಲೆಸ್ ದನ್ ಎಫ್ ಆಫ್ ಎಕ್ಸ್ ಆದ್ರೆ ಎಲ್ಲಿ ನೇಬರ್ಹುಡ್ ಪಾಯಿಂಟ್ಸ್ ನಲ್ಲಿ ಅಂದ್ರೆ ಇಂಟರ್ವಲ್ ನಲ್ಲಿ ಏನದು ನೇಬರ್ಹುಡ್ ಪಾಯಿಂಟ್ಸ್ ಸಿ ಮೈನಸ್ ಮ್ಯಾಕ್ಸಿಮಮ್ ಎಚ್ ಮೈನಸ್ ಟು ಎಚ್ ಟು ಸಿ ಪ್ಲಸ್ ಎಚ್. ಎಸ್ ಇಸ್ ದಿಸ್ ಕ್ಲಿಯರ್ ವಿತ್ ಎವ್ರಿ ಒನ್ ಎಸ್ ಎಸ್ ಮ್ಯಾಮ್. ಸೊ ದಿಸ್ ಇಸ್ ಯೋರ್ ಡೆಫಿನೇಷನ್ ಅದನ್ನ ಇಲ್ಲಿ ಹೇಳ್ತಾರೆ ಡೈಗ್ರಾಮ್ ನಲ್ಲಿ ಅಂದ್ರೆ ಡಿ ಇಸ್ ಅ ಮ್ಯಾಕ್ಸಿಮಮ್ ಪಾಯಿಂಟ್ ಫ್ರಮ್ ವೇರ್ ಟು ವೇರ್ ಇನ್ ದಿಸ್ ನೇಬರ್ಹುಡ್ ಡಿ ಇಸ್ ಅ ಮ್ಯಾಕ್ಸಿಮಮ್ ಪಾಯಿಂಟ್ ಫ್ರಮ್ ವೇರ್ ಟು ವೇರ್ ಇನ್ ದಿಸ್ ನೇಬರ್ಹುಡ್ ಎ ಇಸ್ ಮಿನಿಮಮ್ ಫ್ರಮ್ ವೇರ್ ಟು ವೇರ್ ಇನ್ ದ ಇಂಟರ್ವಲ್ ಓಕೆ ಆರ್ ನೇಬರ್ಹುಡ್ ಆಮೇಲೆ ದಿಸ್ ಇಸ್ ಅಗೇನ್ ಮಿನಿಮಮ್ ಸೊ ದೀಸ್ ಆರ್ ಆಲ್ ಕಾಲ್ಡ್ ಆಸ್ ವಾಟ್ ಲೋಕಲ್ ಮ್ಯಾಕ್ಸಿಮಾ ಆರ್ ಲೋಕಲ್ ಮಿನಿಮಮ್ ಇಸ್ ದಿಸ್ ಕ್ಲಿಯರ್ ಎಸ್ ಮ್ಯಾಮ್. ಓಕೆ ಸೊ ಇದನ್ನ ಸ್ವಲ್ಪ ಏನಾಗುತ್ತೆ ನೀವು ಎಕ್ಸಾಂಪಲ್ಸ್ ಮಾಡುವಾಗ ಸ್ವಲ್ಪ ಮತ್ತೆ ಡೆಫಿನೇಷನ್ಸ್ ಬೇಕಾಗುತ್ತೆ ಬಿಕಾಸ್ ಯು ಕಾಂಟ್ ಎವ್ರಿವೇರ್ ಗ್ರಾಫ್ ವಿಲ್ ನಾಟ್ ಬಿ ದೇರ್ ಇದು ನಿಮ್ಗೆ ಹೆಲ್ಪ್ ಆಗುತ್ತೆ ಯಾವಾಗ ಹೆಲ್ಪ್ ಆಗುತ್ತೆ ನಿಮ್ ಮುಂದೆ ಗ್ರಾಫ್ ಇದ್ರೆ ಕರೆಕ್ಟ್ ಅಲ್ವಾ ಆದ್ರೆ ಪ್ರತಿ ಫಂಕ್ಷನ್ ಗೆ ಗ್ರಾಫ್ ಕೊಟ್ಟಿರ್ತಾರೆ ಅಥವಾ ನಮ್ಗೆ ಗ್ರಾಫ್ ಪ್ಲಾಟ್ ಮಾಡಕ್ ಬಂದೇ ಬರುತ್ತೆ ಬರುತ್ತೆ ಬಟ್ ಇಟ್ ವಿಲ್ ಬಿ ಟೈಮ್ ಕನ್ಸ್ಯೂಮಿಂಗ್ ಓಕೆ ಸೊ ವಿ ವಿಲ್ ಮೂವ್ ಆನ್ ಟು ದ ನೆಕ್ಸ್ಟ್ ಡೆಫಿನೇಷನ್ಸ್ ಒನ್ ಥಿಂಗ್ ವೆನ್ ದ ಫಂಕ್ಷನ್ ವಿಲ್ ಬಿ ಇನ್ಕ್ರೀಸಿಂಗ್ ಇಫ್ ಎಫ್ ಡ್ಯಾಶ್ ಇಸ್ ಗ್ರೇಟರ್ ದನ್ ಜೀರೋ ಕರೆಕ್ಟ್ ಎಸ್ ಮ್ಯಾಮ್. ವಿ ಹ್ಯಾವ್ ಸೀನ್ ಮ್ಯಾಮ್ ಇನ್ಕ್ರೀಸಿಂಗ್ ಅಂಡ್ ಡಿಕ್ರೀಸಿಂಗ್ ಫಂಕ್ಷನ್ಸ್ ಓಕೆ ಸೊ ಇಫ್ ಎಫ್ ಇಸ್ ಇನ್ಕ್ರೀಸಿಂಗ್ ದೆನ್ ಎಫ್ ಡ್ಯಾಶ್ ಇಸ್ ಗ್ರೇಟರ್ ದನ್ ಜೀರೋ ಓಕೆ ಅಂಡ್ ಇಟ್ ವಿಲ್ ಬಿ ಇನ್ಕ್ರೀಸಿಂಗ್ ಇನ್ ವಿಚ್ ಇಂಟರ್ವಲ್ ಯುವರ್ ಗಿವನ್ ಇಂಟರ್ವಲ್ ಸಿ ಏನು ಮ್ಯಾಮ್. ಇತ್ತು ನಿಮ್ದು ಗಿವನ್ ಇಂಟರ್ವಲ್ ಸಿ ಮೈನಸ್ ಹೆಚ್ ಟು ಸಿ ಟು ಪ್ಲಸ್ ಎಚ್. ಥರ್ಟಿ ಸೊ ಫ್ರಮ್ ಹಿಯರ್ ಟು ಹಿಯರ್ ಇಸ್ ಇಟ್ ಇನ್ಕ್ರೀಸಿಂಗ್ ಎಸ್ ಎಸ್ ಮ್ಯಾಮ್. ಎಸ್ ಓಕೆ ಇಫ್ ಇಟ್ ಇಸ್ ಡಿಕ್ರೀಸಿಂಗ್ ದೆನ್ ಎಲ್ಲಿ ಡಿಕ್ರೀಸ್ ಆಗುತ್ತೆ ಸಿ ಟು ಸಿ ಪ್ಲಸ್ ಎಚ್ ಸಿ ಇದೆ ಪ್ಲಸ್ ಎಚ್. ಓಕೆ ಸೊ ದಿಸ್ ಇಸ್ ಒನ್ ರಿಸಲ್ಟ್ ಸೊ ಸಿ ಮೈನಸ್ ಎಚ್ ಇಂದ ಸಿ ಗೆ ಇನ್ಕ್ರೀಸ್ ಆಯ್ತು ಸಿ ಇಂದ ಸಿ ಪ್ಲಸ್ ಎಚ್ ಗೆ ಡಿಕ್ರೀಸ್ ಆಯ್ತು ಯಾವಾಗ ಯಾವಾಗ ಇಫ್ ಇಟ್ ಇಸ್ ಮ್ಯಾಕ್ಸಿಮಮ್ ಮ್ಯಾಮ್. ಓಕೆ ಈಗ ಇಫ್ ಇಟ್ ಇಸ್ ಮಿನಿಮಮ್ ಓಕೆ ಇಫ್ ಇಟ್ ಇಸ್ ಮಿನಿಮಮ್ ದಿಸ್ ಇಸ್ ಸಿ ಮೈನಸ್ ಎಚ್ ದಿಸ್ ಇಸ್ ಸಿ ಪ್ಲಸ್ ಎಚ್ ಇಲ್ಲೇನಾಯ್ತಿದು ಡಿಕ್ರೀಸ್ ಆಯ್ತು ಎಲ್ಲಿಂದ ಎಲ್ಲಿ ಸಿ ಮೈನಸ್ ಸಿ ದೆನ್ ಇಟ್ ಇಸ್ ಇನ್ಕ್ರೀಸಿಂಗ್ ಫ್ರಮ್ ವೇರ್ ಟು ವೇರ್ ಸಿ ಟು ಸಿ ಪ್ಲಸ್ ಎಚ್ ಯಾವಾಗ ಇಫ್ ಇಟ್ ಇಸ್ ಮಿನಿಮಮ್ ಮಿನಿಮಮ್. ಓಕೆ ಇಫ್ ಸಿ ಇಸ್ ಮಿನಿಮಮ್ ದೆನ್ ಇನ್ ದಿಸ್ ನೇಬರ್ಹುಡ್ ಇಟ್ ಡಿಕ್ರೀಸಸ್ ದೆನ್ ಇನ್ ದ ನೆಕ್ಸ್ಟ್ ನೇಬರ್ಹುಡ್ ಇಟ್ ಇನ್ಕ್ರೀಸಸ್ ಮ್ಯಾಕ್ಸಿಮಮ್ ಇದ್ರೆ ಫ್ರಮ್ ದಿಸ್ ನೇಬರ್ಹುಡ್ ಇಟ್ ಇನ್ಕ್ರೀಸಸ್ ದೆನ್ ಇಟ್ ಡಿಕ್ರೀಸಸ್ ಎನಿ ಡೌಟ್ಸ್ ಟು ಎನಿ ಒನ್ ನೋ ಮ್ಯಾಮ್. ಓಕೆ ನೆಕ್ಸ್ಟ್ ಸೊ ಈ ಗ್ರಾಫ್ ಎಲ್ರಿಗೂ ಅರ್ಥ ಆಯ್ತಲ್ವಾ ಎಸ್ ಓಕೆ ನೆಕ್ಸ್ಟ್ ದಿಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ದಿಸ್ ಗ್ರಾಫ್ ಇಸ್ ವೆರಿ ಇಂಪಾರ್ಟೆಂಟ್ ಎಸ್ ಕ್ಯಾನ್ ಯು ಆಲ್ ರೀಡ್ ದಿಸ್ ವಿಲ್ ಗೋ ಫಾರ್ ನೆಕ್ಸ್ಟ್ ಡೆಫಿನೇಷನ್ ಒನ್ ಸೆಕೆಂಡ್ ಸಿ.
Okay, yes. Can you all see the graph? Yes, ma'am. Okay. ಈಗ ಸ್ವಲ್ಪ ಡೆಫಿನೇಷನ್ಸ್ ನೋಡ್ಕೊಳ್ಳೋಣ ಒನ್ ಬೈ ಒನ್. ಇವನ್ ಇಫ್ ವಿ ಡೋಂಟ್ ಡೂ ಎನಿ ಎಕ್ಸಾಂಪಲ್ ಟುಡೇ ದೆನ್ ಇಟ್ ಇಸ್ ಫೈನ್, ಬಟ್ ವಿ ವಿಲ್ ಅಂಡರ್ಸ್ಟ್ಯಾಂಡ್ ಎವ್ರಿಥಿಂಗ್. ಈಗ ಸ್ವಲ್ಪ ಈ ತರ ಗ್ರಾಫ್ ಇದೆ. ಇಸ್ ದಿಸ್ ದ ಫಸ್ಟ್ ಗ್ರಾಫ್ ಇನ್ ದ ಕಾಲಮ್? Yes, ma'am. Yes, ma'am. ಯೆಸ್. ಈಗ ನೋಡಿ, ಅಟ್ ದಿಸ್ ಪಾಯಿಂಟ್ ಇಫ್ ಐ ಟೇಕ್ ದ ಟ್ಯಾಂಜೆಂಟ್, ಇಸ್ ದಿಸ್ ಅ ಕಾನ್ಸ್ಟಂಟ್ ಲೈನ್? Yes, ma'am. ಓಕೆ, Yes, ಸೊ ma'am. ಕಾನ್ಸ್ಟಂಟ್ ಲೈನ್ ಇದ್ದಿದ್ರಿಂದ ಈ ಪಾಯಿಂಟ್ಗೆ ನಿಮ್ದು ಡೆರಿವೇಟಿವ್ ಏನಾಗುತ್ತೆ? Zero. ಜೀರೋ ಆಗುತ್ತೆ, ಕರೆಕ್ಟ್? ಈ ಪಾಯಿಂಟ್ ಇಂದ ಈ ಪಾಯಿಂಟ್ ಗೆ, ಓಕೆ, ರಿಮೈನಿಂಗ್ ಎವ್ರಿವೇರ್, ಸೊ ದಿಸ್ ಪಿಂಕ್ ಲೈನ್, ಕ್ಯಾನ್ ಐ ಡ್ರಾ ಟ್ಯಾಂಜೆಂಟ್ ಎವ್ರಿವೇರ್? ಕ್ಯಾನ್ ಐ ಡ್ರಾ ಟ್ಯಾಂಜೆಂಟ್ ಎವ್ರಿವೇರ್ ಹಿಯರ್ ಎಟ್ ಎನಿ Yes, ಪಾಯಿಂಟ್? ಓಕೆ, ಸೊ ನಾನು ಈ ಪಾಯಿಂಟ್ ma'am. ತಗೊಂಡ್ರೆ ಇಲ್ಲಿ ನಾನು ಟ್ಯಾಂಜೆಂಟ್ ತಗೋಬೋದಲ್ವಾ? ಇಲ್ಲಿ Yes, ಟ್ಯಾಂಜೆಂಟ ma'am. ತಗೋಬಹುದು. ಇಲ್ಲಿ ಟೇಕ್ ಎನಿ ಪಾಯಿಂಟ್ ಓವರ್ ಹಿಯರ್, ಐ ಕ್ಯಾನ್ ಟೇಕ್ ಟ್ಯಾಂಜೆಂಟ್ ಹಿಯರ್. ಯೆಸ್. ನಾ ಇಫ್ ಐ ಎಕ್ಸ್ಟೆಂಡ್ ದಿಸ್ ಟ್ಯಾಂಜೆಂಟ್ ಅಂಡ್ ಇಫ್ ಐ ಟೇಕ್ ದ ವ್ಯಾಲ್ಯೂ ಆಫ್ ಥೀಟಾ, ಟೆಲ್ ಮೀ, ಈಸ್ ಯುವರ್ ಥೀಟಾ ಅಕ್ಯೂಟ್ ಆಂಗಲ್ ಹಿಯರ್? Yes, ma'am. Yes, ma'am. ಸೊ ಟ್ಯಾನ್ ಥೀಟಾ ಏನಾಗುತ್ತೆ? ಅಕ್ಯೂಟ್ ಅಂದ್ರೆ ಫಸ್ಟ್ ಕ್ವಾಡ್ರಂಟ್. ಫಸ್ಟ್ ಕ್ವಾಡ್ರಂಟ್ ಅಂದ್ರೆ ಏನಾಗುತ್ತೆ? ಟ್ಯಾನ್ ಥೀಟಾ Positive. ಪಾಸಿಟಿವ್ ಆಗುತ್ತೆ. ಬಟ್ ಟ್ಯಾನ್ ಥೀಟಾ ಇಸ್ ನಥಿಂಗ್ ಬಟ್ ವಾಟ್? Divide by. ಡಿವೈಡ್ ಬೈ ಡಿಎಕ್ಸ್. ಇದನ್ನ ನಾವು ಇನ್ಕ್ರೀಸಿಂಗ್ ಡಿಕ್ರೀಸ್ ನಲ್ಲಿ ನೋಡಿದೀವಿ. ಸೊ ವಾಟ್ ಐ ಆಮ್ ಟ್ರೈಂಗ್ ಟು ಟೆಲ್ ಇಸ್, ಇಫ್ ದಿಸ್ ಇಸ್ ಮ್ಯಾಕ್ಸಿಮಮ್ ಪಾಯಿಂಟ್, ಇಸ್ ದಿಸ್ ಮ್ಯಾಕ್ಸಿಮಮ್ ಪಾಯಿಂಟ್? Yes, ma'am. ವಿಚ್ ಇಸ್ Smart. ಮ್ಯಾಕ್ಸಿಮಮ್ ಪಾಯಿಂಟ್ ಹಿಯರ್? ಸಿ. ಓಕೆ, See. ಇಫ್ Theta. ಮ್ಯಾಕ್ಸಿಮಮ್ ಪಾಯಿಂಟ್ ಇಸ್ ಸಿ, ದೆನ್ ಇಟ್ಸ್ ಡೆರಿವೇಟಿವ್ ವಿಲ್ ಬಿ ವಾಟ್? Zero. ಜೀರೋ. ಜೀರೋ. ಅಂಡ್ ಇಫ್ ಇಟ್ ಇಸ್ ಮ್ಯಾಕ್ಸಿಮಮ್ ಪಾಯಿಂಟ್, ಈ ಕಡೆ ಎಫ್ ಡ್ಯಾಶ್, ಟೆಲ್ ಮೀ, ಇಸ್ ಇಟ್ ಗ್ರೇಟರ್ ದನ್ ಜೀರೋ? ಇಟ್ ಇಸ್ ಪಾಸಿಟಿವ್, ರೈಟ್? Yes, ma'am. ಬಿಕಾಸ್ ನಿಮ್ಗೆ ಇಲ್ಲಿ ಅಕ್ಯೂಟ್ ಆಂಗಲ್ ಸಿಗುತ್ತೆ. ಇಲ್ಲಿ ನಾನು ಒಂದ್ ವೇ ಟ್ಯಾಂಜೆಂಟ್ ತಗೊಂಡ್ರೆ ಇಲ್ಲಿ ಯಾವ ತರ ಆಂಗಲ್ ಸಿಕ್ತಿವಾಗ? ಆಬ್ಟ್ಯೂಸ್. ಓಕೆ, ಸೆಕೆಂಡ್ ಕ್ವಾಡ್ರಂಟ್. ಸೆಕೆಂಡ್ ಕ್ವಾಡ್ರಂಟ್ ನಲ್ಲಿ ಟ್ಯಾನ್ ಥೀಟಾ ಪಾಸಿಟಿವ್ ನೆಗೆಟಿವ್? Negative. ನೆಗೆಟಿವ್. Negative. ಇದು ಡೆರಿವೇಟಿವ್ ಏನಾಯ್ತು? Less than. ನೆಗೆಟಿವ್ ಆಯ್ತು, Less. ಕರೆಕ್ಟ್ ಅಲ್ವಾ? ಲೆಸ್ ದನ್ ಜೀರೋ. ಸೊ ಏನಾಗುತ್ತೆ, ಇಫ್ ದ ಫಂಕ್ಷನ್ ಎಫ್ ಆಫ್ ಎಕ್ಸ್ ಇಸ್ ಗಿವನ್ ಅಂಡ್ ದರ್ ಇಸ್ ಡೆರಿವೇಟಿವ್ ಆಫ್ ಎಫ್ ಆಫ್ ಎಕ್ಸ್, ಓಕೆ, ಸಚ್ ಅ ವೇ ದಟ್ ಇದು ಫಸ್ಟ್ ಪಾಸಿಟಿವ್ ಆಗುತ್ತೆ, ಆಮೇಲೆ ಜೀರೋ ಆಗುತ್ತೆ, ಆಮೇಲೆ ಲೆಸ್ ದನ್ ಜೀರೋ ಆಗುತ್ತೆ. ಈ ತರ ಆದ್ರೆ ಪಾಯಿಂಟ್ ಸಿ ವಿಲ್ ಬಿ ವಾಟ್? ಮ್ಯಾಕ್ಸಿಮಮ್ ವ್ಯಾಲ್ಯೂ. ಆರ್ ಯು ಆಲ್ ಅಂಡರ್ಸ್ಟ್ಯಾಂಡಿಂಗ್? Yes, ma'am. ಓಕೆ, Yes, ma'am. ಇಲ್ಲಿ ನೋಡ್ಬೋದು ನೀವು, ಫಸ್ಟ್ ಗ್ರೇಟರ್ ದನ್ ಜೀರೋ ಇದೆ, ಗ್ರೇಟರ್ ದನ್ ಜೀರೋ ಇಂದ ಈಕ್ವಲ್ ಟು ಜೀರೋ ಆಯ್ತು, ಈಕ್ವಲ್ ಟು ಜೀರೋ ಇಂದ ಲೆಸ್ ದನ್ ಜೀರೋ ಆಯ್ತು. ದಿಸ್ ಶುಡ್ ಬಿ ಲೆಸ್ ದನ್ ಜೀರೋ. ಓಕೆ, ಸೊ ಫಸ್ಟ್ ಪಾಸಿಟಿವ್ ಇತ್ತು, ಪಾಸಿಟಿವ್ ಇಂದ ಜೀರೋ ಆಯ್ತು, ಜೀರೋ ಇಂದ ನೆಗೆಟಿವ್ ಆಯ್ತು. ಆ ತರ ಆದ್ರೆ ದಿಸ್ ಪಾಯಿಂಟ್ ವಿಲ್ ಬಿ ವಾಟ್? ಮ್ಯಾಕ್ಸಿಮಮ್ ವ್ಯಾಲ್ಯೂ. Maximum. ಇಸ್ ದಿಸ್ ಕ್ಲಿಯರ್? Yes, ma'am. ಓಕೆ, ನೆಕ್ಸ್ಟ್. ಓಕೆ, ಸೆಕೆಂಡ್ ಗ್ರಾಫ್. ಸೆಕೆಂಡ್ ಗ್ರಾಫ್ ತಗೊಂತೀನಿ ನಾನು. ಸೇ ದಿಸ್ ಇಸ್ ಗ್ರಾಫ್, ಟೆಲ್ ಮೀ, ಇಸ್ ದಿಸ್ ಮಿನಿಮಮ್ ವ್ಯಾಲ್ಯೂ ಆರ್ ನೋ? Yes, ma'am. ಓಕೆ, ಸೊ ದಿಸ್ ಇಸ್ ಮಿನಿಮಮ್ ವ್ಯಾಲ್ಯೂ, ರೈಟ್? ಓಕೆ, ಸೊ Yes, ma'am. ಮಿನಿಮಮ್ ವ್ಯಾಲ್ಯೂ ಇದ್ರೆ ಇಲ್ಲಿ ನಾನು ಟ್ಯಾಂಜೆಂಟ್ ತಗೊಂಡ್ರೆ ಎಫ್ ಡ್ಯಾಶ್ ಆಫ್ ಸಿ ಏನಾಯ್ತು? Zero. ಜೀರೋ ಆಯ್ತು. ಈಗ ನಾನು ಇಲ್ಲಿ ಒಂದು ಟ್ಯಾಂಜೆಂಟ್ ತಗೊಂತೀನಿ, ಈ ಟ್ಯಾಂಜೆಂಟ್ ತಗೊಂಡ್ರೆ ಟೆಲ್ ಮೀ, ಇಸ್ ಇಟ್ ಆಬ್ಟ್ಯೂಸ್ ಆಂಗಲ್? Yes, ma'am. Yes, Yes, ಯೆಸ್. ma'am. ಆಬ್ಟ್ಯೂಸ್ ಇದ್ದಿದ್ರಿಂದ ಎಫ್ ಡ್ಯಾಶ್ ಏನಾಗುತ್ತೆ? Less than zero. Less ಜೀರೋ. than zero. ಆಮೇಲೆ ಈ ಕಡೆ ನಾನು ಡೆರಿವೇಟಿವ್ ತಗೊಂಡ್ರೆ ಇಸ್ ದಿಸ್ ಅಕ್ಯೂಟ್ ಆಂಗಲ್? Yes, ಯೆಸ್. ಆವಾಗ ma'am. ಏನ್ ಸಿಗುತ್ತೆ? ಎಫ್ ಡ್ಯಾಶ್ ಗ್ರೇಟರ್ ದನ್ ಜೀರೋ. Greater than zero. ನಿಮ್ದು ಲೆಸ್ ದನ್ ಜೀರೋ ಆಗಿ, ಜೀರೋ ಆಗಿ, ಗ್ರೇಟರ್ ದನ್ ಜೀರೋ ಆದ್ರೆ ಪಾಯಿಂಟ್ ಸಿ ವಿಲ್ ಬಿ ವಾಟ್? ಲೋಕಲ್ Minimum. ಮಿನಿಮಮ್. Minimum. ಓಕೆ, ಸೊ ಅಂದ್ರೆ ನಾನು ಇಲ್ಲಿ ಒಂದ್ ಬರಿತೀನಿ, ಪಾಸಿಟಿವ್ ಆಗಿ, ಜೀರೋ ಆಗಿ, ನೆಗೆಟಿವ್ ಆದ್ರೆ ಏನಾಗುತ್ತೆ? ಲೋಕಲ್, ಮ್ಯಾಕ್ಸಿಮಮ್, ಲೋಕಲ್. Maximum. ಓಕೆ, ನೆಗೆಟಿವ್ ಆಗಿ, ಜೀರೋ ಆಗಿ, ಪಾಸಿಟಿವ್ ಆದ್ರೆ ಏನಾಗುತ್ತೆ? ಲೋಕಲ್ Local ಮಿನಿಮಮ್. minimum. ಇಸ್ ದಿಸ್ ಕ್ಲಿಯರ್ ಟು ಎವ್ರಿ ಒನ್? Yes, ma'am. ಯಾವ್ದಿದು? ಇದು ಎಫ್ ಡ್ಯಾಶ್. ಓಕೆ, ಎಫ್ ಡ್ಯಾಶ್ ಪಾಸಿಟಿವ್ ಇದ್ದು ಜೀರೋ ಆಗಿ ನೆಗೆಟಿವ್ ಆಗುತ್ತೆ, ಆವಾಗ ಇದನ್ನ ಏನಂತ ಕರಿತೀವಿ? ಲೋಕಲ್ ಮ್ಯಾಕ್ಸಿಮಮ್. ಅದೇ ತರ ಎಫ್ ಡ್ಯಾಶ್ ನೆಗೆಟಿವ್ ಆಗಿ, ಜೀರೋ ಆಗಿ, ಪಾಸಿಟಿವ್ ಆದ್ರೆ ಆ ಪಾಯಿಂಟ್ ಸಿ ಅಂತ ಏನಂತ ಕರಿತೀವಿ? ಲೋಕಲ್ Local minimum. ಮಿನಿಮಮ್. Minimum. ಕರಿಯೋದ ಅವಶ್ಯಕತೆ ಇಲ್ಲ, ನಿಮ್ಗೆ ಗ್ರಾಫ್ ನಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಸಿ ಇಸ್ ಮಿನಿಮಮ್ ಪಾಯಿಂಟ್, ರೈಟ್? Yes, ಯೆಸ್ ma'am. ಮ್ಯಾಮ್. ಸೊ ದಿಸ್ ಇಸ್ ವಾಟ್ ಯುವರ್ ನೆಕ್ಸ್ಟ್ ಡೆಫಿನೇಷನ್ ಸೇಸ್. ಓಕೆ, ಏನ್ ಹೇಳ್ತಾರೆ? ಇಫ್ ಎಫ್ ಇಸ್ ಡಿಫೈನ್ಡ್ ಆನ್ ದ ಇಂಟರ್ವಲ್, ಓಕೆ, ದೆನ್ ಸಪೋಸ್ ಸಿ ಇಸ್ ಎನಿ ಪಾಯಿಂಟ್, ದೆನ್ ಇಟ್ ಹ್ಯಾಸ್ ಲೋಕಲ್ ಮ್ಯಾಕ್ಸಿಮಾ ಆರ್ ಲೋಕಲ್ ಮಿನಿಮಾ ಇಫ್ ಎಫ್ ಡ್ಯಾಶ್ ಇಸ್ ಜೀರೋ. ಓಕೆ, ಸೊ ಇವಾಗ ಟೆಲ್ ಮಿ, ಇಸ್ ಇಟ್ ಹ್ಯಾವಿಂಗ್ ಲೋಕಲ್ ಮ್ಯಾಕ್ಸಿಮಾ ಆರ್ ನೋ? ಯೆಸ್. ಓಕೆ, ಅಂಡ್ ವಾಟ್ ಇಸ್ ಎಫ್ ಡ್ಯಾಶ್ ಆಫ್ ಸಿ ಹಿಯರ್? ಜೀರೋ. ಸೊ Zero. ಎಫ್ ಡ್ಯಾಶ್ ಆಫ್ ಸಿ ಜೀರೋ ಇದ್ರೆ, ಓಕೆ, ಇಲ್ಲೂ ಕೂಡ ನೀವು ತಗೊಂಡ್ರೆ ಇದು ಡೆರಿವೇಟಿವ್ ಇಲ್ಲಿ ಜೀರೋನೇ ಆಗುತ್ತೆ. ಸೊ ಒಂದ್ ವೇ ಡೆರಿವೇಟಿವ್ ಜೀರೋ ಆದ್ರೆ ಡೆಫಿನೆಟ್ಲಿ ಏನ್ ಎಕ್ಸಿಸ್ಟ್ ಆಗುತ್ತೆ? ಲೋಕಲ್ ಮ್ಯಾಕ್ಸಿಮಾ ಆರ್ ಲೋಕಲ್ ಮಿನಿಮಾ. Minimum.
ಎವ್ರಿವನ್. ಎಸ್ ಮ್ಯಾಮ್, ಓಕೆ, ಎಸ್ ಮ್ಯಾಮ್. ನೆಕ್ಸ್ಟ್ ಏನ್ ಹೇಳ್ತಾರೆ, ಸ್ವಲ್ಪ ನೋಟ್ಸ್ ಏನ್ ಹೇಳ್ತಾರೆ, ಥ್ರೂ ಗ್ರಾಫ್ಸ್ ವಿ ಕ್ಯಾನ್ ಇವನ್ ಫೈಂಡ್ ಮ್ಯಾಕ್ಸಿಮಮ್ ಮಿನಿಮಮ್ ವ್ಯಾಲ್ಯೂ ಆಫ್ ದ ಫಂಕ್ಷನ್ಸ್ ವಿಚ್ ಆರ್ ನಾಟ್ ಇವನ್ ಡಿಫರೆನ್ಶಿಯೇಬಲ್. ಓಕೆ, ವಿಚ್ ಆರ್ ನಾಟ್ ಇವನ್ ಡಿಫರೆನ್ಶಿಯೇಬಲ್. ಟೆಲ್ ಮಿ, ಎಫ್ ಡ್ಯಾಶ್ ಆಫ್ ಎಕ್ಸ್ ಅಂದ್ರೆ ಏನು? ಡೆರಿವೇಟಿವ್, ರೈಟ್? ಎಸ್ ಮ್ಯಾಮ್, ಎಸ್ ಮ್ಯಾಮ್. ಡೆರಿವೇಟಿವ್. ಸೊ ನಮ್ಗೆ ಡೆರಿವೇಟಿವ್ ಫೈಂಡ್ ಮಾಡಕ್ ಬಂದ್ರೇನೆ ಈ ಡೆಫಿನೇಷನ್ ಹೆಲ್ಪ್ ಆಗುತ್ತೆ. ಬಟ್ ಇಫ್ ಇಟ್ ಇಸ್ ನಾಟ್ ಡಿಫರೆನ್ಶಿಯೇಬಲ್ ಓನ್ಲಿ, ಕ್ಯಾನ್ ಐ ಅಪ್ಲೈ ದಟ್ ಡೆಫಿನೇಷನ್? ನೋ. ಓಕೆ, ಆದ್ರೆ ಪ್ರತಿ ಸಲ ನಮ್ಗೆ ಡೆರಿವೇಟಿವ್ ಬೇಕಂತಾನೆ ಏನಿಲ್ಲ. ನಾನು ಸಪೋಸ್ ಒಂದ್ ಗ್ರಾಫ್ ತಗೊಂತೀನಿ ಈ ತರ, ಸೆ ಇದು 1 ಅಂತ, ಇದು ಸೇ 5 ಅಂತ, ಸೇ ದಿಸ್ ಇಸ್ ಸಮ್ 2 ಅಂತ ತಗೊಂತೀನಿ, ಸೇ ದಿಸ್ ಇಸ್ ಸಮ್ 10 ಅಂತ ತಗೋತೀನಿ. ಟೆಲ್ ಮೀ, ಡಸ್ ಇಟ್ ಹ್ಯಾವ್ ಮ್ಯಾಕ್ಸಿಮಮ್ ವ್ಯಾಲ್ಯೂ ಅಂಡ್ ಮಿನಿಮಮ್ ವ್ಯಾಲ್ಯೂ ಆರ್ ನೋ? ಎಸ್ ಮ್ಯಾಮ್, ಎಸ್ ಯೆಸ್. ಮ್ಯಾಮ್. ವಾಟ್ ಇಸ್ ಇಟ್ಸ್ ಮ್ಯಾಕ್ಸಿಮಮ್ ವ್ಯಾಲ್ಯೂ? 10. ಆಂಡ್ ಎಕ್ಸ್ ಈಕ್ವಲ್ಸ್ ಟು 5. ವಾಟ್ ಇಸ್ ಇಟ್ಸ್ ಮಿನಿಮಮ್ ವ್ಯಾಲ್ಯೂ? 2. ಆಂಡ್ ಎಕ್ಸ್ ಈಕ್ವಲ್ಸ್ ಟು 1. ವೈ? ಬಟ್ ಇಸ್ ಕ್ಯಾನ್ ವಿ ಡ್ರಾ ಟ್ಯಾಂಜೆಂಟ್ ಟು ದಿಸ್? ನೋ. ಓಕೆ, ನೋ ಮ್ಯಾಮ್. ಸೊ ದಿಸ್ ಇಸ್ ನಾಟ್ ಡಿಫರೆನ್ಶಿಯೇಬಲ್. ಇದು ಡಿಫರೆನ್ಶಿಯೇಬಲ್ ಆಗಿಲ್ಲ, ಆದ್ರೂ ನಮ್ಗೆ ಮ್ಯಾಕ್ಸಿಮಮ್ ಮಿನಿಮಮ್ ವ್ಯಾಲ್ಯೂ ಸಿಗುತ್ತೆ. ಇಸ್ ದಿಸ್ ಕ್ಲಿಯರ್? ಎಸ್ ಮ್ಯಾಮ್. ಸೊ ಸಮ್ ಟೈಮ್ಸ್ ಇದೇ ನೋಡ್ಸ್ ಏನ್ ಹೇಳುತ್ತೆ, ಇವನ್ ಇಫ್ ಇಟ್ ಇಸ್ ನಾಟ್ ಡಿಫರೆನ್ಶಿಯಬಲ್ ಸ್ಟಿಲ್ ವಿ ಕ್ಯಾನ್ ಫೈಂಡ್ ಮ್ಯಾಕ್ಸಿಮಮ್ ಮಿನಿಮಮ್ ವ್ಯಾಲ್ಯೂ ಬೈ ಕ್ರಾಸ್ ಟ್ರಯಲ್ ಅಂಡ್ ಎರರ್ ಮೆಥಡ್, ಅಥವಾ ನಮ್ಗೆ ಬೇರೆ ಮೆಥಡ್ ಇದೆ, ವಿ ವಿಲ್ ಸಿ ದಟ್ ಇನ್ ಎಕ್ಸಾಂಪಲ್. ಇಸ್ ದಿಸ್ ಕ್ಲಿಯರ್ ವಿತ್ ಎವ್ರಿ ಒನ್? ಇಸ್ ದಿಸ್ ಕ್ಲಿಯರ್ ವಿತ್ ಎವ್ರಿ ಒನ್? ಎಸ್ ಮ್ಯಾಮ್, ಎಸ್ ಮ್ಯಾಮ್. ಸೊ ದಿಸ್ ಇಸ್ ವಾಟ್ ದಿಸ್ ಗ್ರಾಫ್ ಸೇಸ್. ಫಾರ್ ಎಕ್ಸಾಂಪಲ್, ಈಗ ನಾನು ಸಪೋಸ್ ಈ ತರ ಓಪನ್ ಹೋಲ್ ಇಟ್ಟರೆ, ಓಕೆ, ಓಪನ್ ಹೋಲ್ ಅಂದ್ರೆ ಏನು? ದಿಸ್ ಇಸ್ ನಾಟ್ ಇನ್ಕ್ಲೂಡೆಡ್, ಕರೆಕ್ಟ್? ಎಸ್ ಮ್ಯಾಮ್. ಓಪನ್ ಹೋಲ್ ಅಂದ್ರೆ ದಿಸ್ ಇಸ್ ನಾಟ್ ಇನ್ಕ್ಲೂಡೆಡ್. ಈಗ ನಾನು ಟೆಲ್ ಮೀ, ಈಸ್ ಕ್ಯಾನ್ ಮ್ಯಾಕ್ಸಿಮಮ್ ವ್ಯಾಲ್ಯೂ ಮಿನಿಮಮ್ ವ್ಯಾಲ್ಯೂ ಎಕ್ಸಿಸ್ಟ್ ಹಿಯರ್? ನೋ ಮ್ಯಾಮ್. ಯಾಕಂದ್ರೆ ಇದು ಪ್ರತಿ, ಇಲ್ಲಿ ಏನ್ ಕ್ಲಸ್ಟರ್ ಇದೆ, ದಿಸ್ ಎವ್ರಿಥಿಂಗ್, ಓಕೆ, ವಿಚ್ ಇಸ್ ವೆರಿ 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 ನಿಯರ್ ಟು ದಿಸ್, ಎನಿಥಿಂಗ್ ಕ್ಯಾನ್ ಬಿ ಮಿನಿಮಮ್. ವಿಚ್ ಇಸ್ ವೆರಿ ವೆರಿ ನಿಯರ್ ಟು ದಿಸ್, ಎನಿಥಿಂಗ್ ಕ್ಯಾನ್ ಬಿ ಮ್ಯಾಕ್ಸಿಮಮ್, ಮ್ಯಾಕ್ಸಿಮಮ್. ಕರೆಕ್ಟ್? ಓಕೆ, ಸೊ ವೆನ್ ಯು ಹ್ಯಾವ್ ಓಪನ್ ಹೋಲ್, ಮ್ಯಾಕ್ಸಿಮಮ್ ಆರ್ ಮಿನಿಮಮ್ ವ್ಯಾಲ್ಯೂ ವಿಲ್ ನಾಟ್ ಎಕ್ಸಿಸ್ಟ್, ಆರ್ ಇಟ್ ಹ್ಯಾಸ್ ನೈದರ್ ಮ್ಯಾಕ್ಸಿಮಮ್ ವ್ಯಾಲ್ಯೂ ನಾರ್ ಮಿನಿಮಮ್ ವ್ಯಾಲ್ಯೂ. ಇಸ್ ದಿಸ್ ಕ್ಲಿಯರ್? ಎಸ್ ಮ್ಯಾಮ್. ಓಕೆ, ಅಂದ್ರೆ ಏನು, ನಿಮ್ಗೆ ಓಪನ್ ಇಂಟರ್ವಲ್ ಇದ್ರೆ ಏನಾಗುತ್ತೆ, ಇಟ್ ಹ್ಯಾಸ್ ನೈದರ್ ಮ್ಯಾಕ್ಸಿಮಮ್ ವ್ಯಾಲ್ಯೂ ನಾರ್ ಮಿನಿಮಮ್ ವ್ಯಾಲ್ಯೂ. ಟೆಲ್ ಮಿ ವೈ ವೆನ್ ಇಟ್ ಇಸ್ ಓಪನ್ ಇಂಟರ್ವಲ್? ಬಿಕಾಸ್ ದೀಸ್ ಪಾಯಿಂಟ್ಸ್ ಆರ್ ನಾಟ್ ಇನ್ಕ್ಲೂಡೆಡ್ ಓನ್ಲಿ. ನಾವ್ ಸಿನ್ಸ್ ದೇ ಆರ್ ನಾಟ್ ಇನ್ಕ್ಲೂಡೆಡ್, ಐ ಡೋಂಟ್ ನೋ ವಾಟ್ ಇಸ್ ಎಂಡ್ ಪಾಯಿಂಟ್. ಎಂಡ್ ಪಾಯಿಂಟ್ ಗೊತ್ತಿಲ್ಲ ಅಂದ್ರೆ ನಿಮ್ಗೆ ಮ್ಯಾಕ್ಸಿಮಮ್ ವ್ಯಾಲ್ಯೂ ಫೈಂಡ್ ಮಾಡಕ್ ಆಗುತ್ತಾ? ನೋ ಮ್ಯಾಮ್. ಓಕೆ, ಸೊ ನಾನು ಈ ತರ ಏನೋ ಒಂದ್ ತಗೊಂತೀನಿ ಗ್ರಾಫ್, ಇದನ್ನ ಡಾಟ್ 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 ಅಂತ ಬರಿತೀನಿ. ಡಾಟ್ ಡಾಟ್ ಅಂದ್ರೆ ಏನು, ಅದು ಹಂಗೆ ಮುಂದೆ ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ, ಅದು ಹಂಗೆ ಮುಂದೆ ಹೋಗ್ತಾ ಇದೆ, ನಮ್ಗೆ ಎಂಡ್ ಪಾಯಿಂಟ್ ಗೊತ್ತಿಲ್ಲ. ಅಂದ್ಮೇಲೆ ನಿಮ್ಗೆ ಮ್ಯಾಕ್ಸಿಮಮ್ ವ್ಯಾಲ್ಯೂ ಸಿಗುತ್ತಾ? ನೋ ಮ್ಯಾಮ್. ಸಿಗತ್ತೇನೆ ಇಲ್ಲ. ಓಕೆ, ಸೊ ಅದೇ ತರ ನಿಮ್ಗೆ ಓಪನ್ ಇಂಟರ್ವಲ್ ಇದ್ದಾಗ, ಅಂದ್ರೆ ಏನು ಇನ್ಕ್ಲೂಡ್ ಆಗಿಲ್ಲ, ಬಿನೂ ಇನ್ಕ್ಲೂಡ್ ಆಗಿಲ್ಲ, ನನ್ಗೆ ಲೆಫ್ಟ್ ಸೈಡ್ ಇಂದಾನು ಎಂಡ್ ಪಾಯಿಂಟ್ ಗೊತ್ತಿಲ್ಲ, ರೈಟ್ ಸೈಡ್ ಇಂದಾನು ಎಂಡ್ ಪಾಯಿಂಟ್ ಗೊತ್ತಿಲ್ಲ, ಮೆನಿ ಇನ್ಫೈನೈಟ್ ವ್ಯಾಲ್ಯೂಸ್ ಆರ್ ದೇರ್. ಸೊ ವೆನ್ ಯು ಹ್ಯಾವ್ ಓಪನ್ ಇಂಟರ್ವಲ್, ನೈದರ್ ಮ್ಯಾಕ್ಸಿಮಮ್ ವ್ಯಾಲ್ಯೂ ನಾರ್ ಮಿನಿಮಮ್ ವ್ಯಾಲ್ಯೂ ಯು ವಿಲ್ ಗೆಟ್. ಆರ್ ಯು ಆಲ್ ಅಂಡರ್ಸ್ಟ್ಯಾಂಡಿಂಗ್? ಎಸ್ ಮ್ಯಾಮ್. ಓಕೆ, ಒಂದ್ವೇಳೆ ಕ್ಲೋಸ್ ಇಂಟರ್ವಲ್ ಇದ್ರೆ ಸಿಗುತ್ತಾ ನಮ್ಗೆ? ಇಫ್ ಇಟ್ ಇಸ್ ಕ್ಲೋಸ್ ಇಂಟರ್ವಲ್, ವಿಲ್ ಐ ಗೆಟ್ ಮ್ಯಾಕ್ಸಿಮಮ್ ಅಂಡ್ ಮಿನಿಮಮ್ ವ್ಯಾಲ್ಯೂ? ನೋ ಮ್ಯಾಮ್. ಕ್ಲೋಸ್ಡ್ ಇಂಟರ್ವಲ್ ಇಲ್ಲ ಸರ್. ವಿಲ್ ಐ ಗೆಟ್ ಕ್ಲೋಸ್ಡ್ ಇಂಟರ್ವಲ್ ಇದ್ರೆ ಮ್ಯಾಕ್ಸಿಮಮ್ ಮಿನಿಮಮ್ ವ್ಯಾಲ್ಯೂ ಸಿಗುತ್ತಾ? ಕ್ಲೋಸ್ಡ್ ಇಂಟರ್ವಲ್ ಅಂದ್ರೆ ಎ ಇಸ್ ಇನ್ಕ್ಲೂಡೆಡ್, ರೈಟ್? ಈಸ್ ಆಲ್ಸೋ ಇನ್ಕ್ಲೂಡೆಡ್. ಸೊ ಇಫ್ ಎ ಇಸ್ ಇನ್ಕ್ಲೂಡೆಡ್, ಕ್ಯಾನ್ ಐ ಸೇ ದಟ್ ಎ ಇಸ್ ಮಿನಿಮಮ್ ವ್ಯಾಲ್ಯೂ ಎಸ್ ಮ್ಯಾಮ್. ಅಂಡ್ ಬಿ ಇಸ್ ಮ್ಯಾಕ್ಸಿಮಮ್ ವ್ಯಾಲ್ಯೂ? ಇಸ್ ದಿಸ್ ಕ್ಲಿಯರ್? ಎಸ್ ಮ್ಯಾಮ್, ಎಸ್ ಮ್ಯಾಮ್. ಸೊ ವೆನ್ ಇಟ್ ಇಸ್ ಓಪನ್ ಇಂಟರ್ವಲ್, ನೈದರ್ ಮ್ಯಾಕ್ಸಿಮಮ್ ನಾರ್ ಮಿನಿಮಮ್ ವ್ಯಾಲ್ಯೂ ಎಕ್ಸಿಸ್ಟ್, ಅಂಡ್ ಇಫ್ ಇಟ್ ಇಸ್ ಕ್ಲೋಸ್ಡ್ ಇಂಟರ್ವಲ್, ದಿಸ್ ವಿಲ್ ಬಿ ಅ ಮಿನಿಮಮ್ ಅಂಡ್ ದಟ್ ವಿಲ್ ಬಿ ಅ ಮ್ಯಾಕ್ಸಿಮಮ್ ವ್ಯಾಲ್ಯೂ. ಇಸ್ ದಿಸ್ ಕ್ಲಿಯರ್ ವಿತ್ ಎವ್ರಿ ಒನ್? ಎಸ್ ಮ್ಯಾಮ್. ಓಕೆ, ಸೊ ಸುಮಾರು ಡೆಫಿನೇಷನ್ಸ್ ಓದ್ಕೊಂತಾ ಇದ್ದೀವಿ, ಸೊ ಬಿ ಕೇರ್ಫುಲ್, ಬಿ ಅಟೆಂಟಿವ್. ಓಕೆ, ನೆಕ್ಸ್ಟ್. ಸೊ ಆ ಡೆಫಿನೇಷನ್ ಆದ್ಮೇಲೆ ಏನ್ ಹೇಳುತ್ತೆ ನೆಕ್ಸ್ಟ್ ಡೆಫಿನೇಷನ್? ಫಸ್ಟ್ ಡೆರಿವೇಟಿವ್ ಟೆಸ್ಟ್. ಓಕೆ, ಏನು ಫಸ್ಟ್ ಡೆರಿವೇಟಿವ್ ಅಂದ್ರೆ, ಇಫ್ ಎಫ್ ಆಫ್ ಎಕ್ಸ್ ಇಸ್ ಅ ಫಂಕ್ಷನ್, ದೆನ್ ಎಫ್ ಡ್ಯಾಶ್ ಆಫ್ ಎಕ್ಸ್ ಇಸ್ ಇಟ್ಸ್ ಫಸ್ಟ್ ಡೆರಿವೇಟಿವ್ ಆರ್ ನೋ? ಎಸ್ ಮ್ಯಾಮ್. ಎಸ್. ಓಕೆ, ಏನ್ ಹೇಳುತ್ತೆ ಫಸ್ಟ್ ಡೆರಿವೇಟಿವ್? ವೆನ್ ಎಫ್ ಆಫ್ ಎಕ್ಸ್ ಚೇಂಜಸ್ ಸೈನ್ ಫ್ರಮ್ ಪಾಸಿಟಿವ್ ಟು ನೆಗೆಟಿವ್, ಓಕೆ, ದಟ್ ಇಸ್ ಎಫ್ ಡ್ಯಾಶ್ ಇಸ್ ಗ್ರೇಟರ್ ದನ್ ಝೀರೋ, ದೆನ್ ಎಫ್ ಡ್ಯಾಶ್ ಇಸ್ ಲೆಸ್ ದನ್ ಝೀರೋ, ದೆನ್ ಸಿ ಇಸ್ ಕಾಲ್ಡ್ ಅಸ್ ವಾಟ್? ಪಾಯಿಂಟ್ ಆಫ್ ಲೋಕಲ್ ಮ್ಯಾಕ್ಸಿಮ. ನಾವ್ ಅದೇ ನೋಡಿದ್ವಲ್ಲ ಅವಾಗ, ಇಫ್ ದಿಸ್ ಇಸ್ ಪಾಯಿಂಟ್, ಎಸ್ ಮ್ಯಾಮ್. ಸೊ ಫಸ್ಟ್ ಎಫ್ ಡ್ಯಾಶ್ ಇಲ್ಲಿ ಏನಾಗಿತ್ತು? ಪಾಸಿಟಿವ್ ಆಗಿತ್ತು. ಪಾಸಿಟಿವ್ ಇಂದ ಏನಾಯ್ತು? ನೆಗೆಟಿವ್ ಆಯ್ತು. ಸೊ ಇಫ್ ಎಫ್ ಡ್ಯಾಶ್ ಪಾಸಿಟಿವ್ ಇಂದ ನೆಗೆಟಿವ್ ಚೇಂಜ್ ಆದ್ರೆ ಪಾಯಿಂಟ್ ಸಿ ಏನಾಗುತ್ತೆ?
लोकल लोकल मैक्सिमम. मैक्सिमम मैक्सिमम तो दिस इज कॉल्ड एज फर्स्ट डेरिवेटिव टेस्ट. ಯಾಕೆ ಫಸ್ಟ್ ಡೆರಿವೇಟಿವ್? ಬಿಕಾಸ್ ನಮಗೆ ಯಾವ್ದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದೀವಿ, ಎಫ್ ಡ್ಯಾಶ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದೀವಿ. ಸೊ ಇಟ್ ಇಸ್ ಕಾಲ್ಡ್ ಎಸ್ ಫಸ್ಟ್ ಡೆರಿವೇಟಿವ್ ಟೆಸ್ಟ್. ಇಸ್ ದಿಸ್ ಕ್ಲಿಯರ್? ಎಸ್ ಮ್ಯಾಮ್. ಓಕೆ. ಅದೇ ತರ ಒಂದ್ ವೇಳೆ ಎಫ್ ಡ್ಯಾಶ್ ನೆಗೆಟಿವ್ ಇಂದ ಪಾಸಿಟಿವ್ ಆದ್ರೆ ಈ ಪಾಯಿಂಟ್ ಏನಾಗುತ್ತೆ? ಲೋಕಲ್ ಮಿನಿಮಮ್, ಮಿನಿಮಮ್. ಲೋಕಲ್ ಮಿನಿಮಮ್ ಆಗಿದೆ. ದಿಸ್ ಇಸ್ ದ ಥಿಯರಮ್. ಇಫ್ ಎಫ್ ಡ್ಯಾಶ್ ಚೇಂಜಸ್ ಫ್ರಾಮ್ ನೆಗೆಟಿವ್ ಟು ಪಾಸಿಟಿವ್, ಅಂದ್ರೆ ಎಫ್ ಡ್ಯಾಶ್ ಮೊದಲು ಲೆಸ್ ದನ್ ಜೀರೋ ಆಗಿ ಗ್ರೇಟರ್ ದನ್ ಜೀರೋ ಆದ್ರೆ ಪಾಯಿಂಟ್ ಸಿ ಇಸ್ ಕಾಲ್ಡ್ ಆಸ್ ಲೋಕಲ್ ಮಿನಿಮಮ್. ಲೋಕಲ್ ಮಿನಿಮಮ್. ಓಕೆ. ನೆಕ್ಸ್ಟ್ ದಿಸ್ ಪಾಯಿಂಟ್ ಇಸ್ ವೆರಿ ಇಂಪಾರ್ಟೆಂಟ್. ವೆನ್ ಎಫ್ ಡ್ಯಾಶ್ ಡಸ್ ನಾಟ್ ಇನ್ಕ್ರೀಸ್, ಓಕೆ, ಇಫ್ ಇಫ್ ಇಟ್ ಡಸ್ ನಾಟ್ ಚೇಂಜ್ ಫ್ರಾಮ್ ಇನ್ಕ್ರೀಸ್ ಟು ಡಿಕ್ರೀಸ್ ಆರ್ ಡಿಕ್ರೀಸ್ ಟು ಇನ್ಕ್ರೀಸ್. ಅಂದ್ರೆ ಇಲ್ಲಿ ಪಾಸಿಟಿವ್ ಇಂದ ನೆಗೆಟಿವ್ ಅಂದ್ರೆ ಏನು? ಫಸ್ಟ್ ಇನ್ಕ್ರೀಸ್ ಆಗಿ ಆಮೇಲೆ ಡಿಕ್ರೀಸ್ ಆಯ್ತಲ್ವಾ? ಎಸ್ ಮ್ಯಾಮ್. ಇನ್ಕ್ರೀಸ್ ಆಗಿ ಡಿಕ್ರೀಸ್ ಆದ್ರೆ ನಮ್ಗೆ ಮ್ಯಾಕ್ಸಿಮಮ್ ಸಿಕ್ತು. ಫಸ್ಟ್ ಇನ್ಕ್ರೀಸ್ ಆಗಿ ಆಮೇಲೆ ಸಾರಿ ಡಿಕ್ರೀಸ್ ಆಗಿ ಮತ್ತೆ ಇನ್ಕ್ರೀಸ್ ಆದ್ರೆ ಮಿನಿಮಾ ಸಿಕ್ತು. ಮಿನಿಮಮ್ ಸಿಕ್ತು. ಆದ್ರೆ ಬಟ್ ಇಫ್ ದ ಫಂಕ್ಷನ್ ಇಸ್ ನಾಟ್ ಚೇಂಜಿಂಗ್ ಫ್ರಮ್ ಐದರ್ ಇನ್ಕ್ರೀಸ್ ಟು ಡಿಕ್ರೀಸ್, ಡಿಕ್ರೀಸ್ ಟು ಇನ್ಕ್ರೀಸ್, ಚೇಂಜ್ ಆಗ್ತಾ ಇಲ್ಲ ಅಂದ್ರೆ ಆ ಪಾಯಿಂಟ್ ನ ಏನಂತ ಕರಿತೀವಿ? ಇನ್ಫ್ಲೆಕ್ಷನ್ ಪಾಯಿಂಟ್ ಪಾಯಿಂಟ್ ಆಫ್ ಅಂತ ಕರಿತೀವಿ. ಇನ್ಫ್ಲೆಕ್ಷನ್. ಓಕೆ. ಸೊ ಫಾರ್ ಎಕ್ಸಾಂಪಲ್, ಇಫ್ ಐ ಟೇಕ್ ಒನ್ ಗ್ರಾಫ್ ಹಿಯರ್ ಲೈಕ್ ದಿಸ್, ಓಕೆ, ಸೊ ಇಫ್ ದಿಸ್ ಇಸ್ ದ ಪಾಯಿಂಟ್ ಐ ಆಮ್ ಟೇಕಿಂಗ್, ಕ್ಯಾನ್ ಯು ಆಲ್ ಸಿ ದ ಪಾಯಿಂಟ್ ಹಿಯರ್, ಬ್ಲೂ ಪಾಯಿಂಟ್ ಹಿಯರ್? ಎಸ್ ಮ್ಯಾಮ್. ಓಕೆ. ನಾನು ಇದನ್ನ ಮ್ಯಾಕ್ಸಿಮಮ್ ಅಂತ ಕರಿಯಕ್ಕಾಗ, ಸೊ ಫ್ರಮ್ ಇಲ್ಲಿಂದ ನಾನು ಇಲ್ಲಿ ಹೋದ್ರೆ ಇಲ್ಲಿ ಮ್ಯಾಕ್ಸಿಮಮ್ ಅಂತ ಕರಿಬಹುದು, ಆದ್ರೆ ಮತ್ತೆ ಇಲ್ಲಿಂದ ಇಲ್ಲಿ ಹೋದ್ರೆ ಇದು ಕಡಿಮೆ ಆಯ್ತಲ್ವಾ? ಮ್ಯಾಮ್ ಮಿನಿಮಮ್. ಓಕೆ, ನಿಮ್ಗೆ ಸಿಗಲ್ಲ ಆಕ್ಚುಲಿ. ಏನಾಗುತ್ತೆ ಇಲ್ಲಿ, ಐ ಜಸ್ಟ್ ರಿಮೂವ್ ದಿಸ್, ಐ ಡ್ರಾ ಪ್ರಾಪರ್ಲಿ. ಕ್ಯಾನ್ ಯು ಆಲ್ ಸಿ ದಿಸ್ ಗ್ರಾಫ್? ಎಸ್ ಮ್ಯಾಮ್. ಓಕೆ. ಎಸ್ ಮ್ಯಾಮ್. ಇದಕ್ಕೆ ನಾನು ಈ ಪಾಯಿಂಟ್ ನ ತಗೊಂಡ್ರೆ, ಓಕೆ, ಕ್ಯಾನ್ ಯು ಆಲ್ ಸಿ ದ ರೆಡ್ ಪಾಯಿಂಟ್ ದರ್, ಆರ್ ಐ ಟೇಕ್ ಬ್ಲಾಕ್ ಪಾಯಿಂಟ್ ಓನ್ಲಿ? ಕ್ಯಾನ್ ಯು ಆಲ್ ಸಿ ದ ಬ್ಲಾಕ್ ಪಾಯಿಂಟ್ ದರ್? ಎಸ್ ಮ್ಯಾಮ್. ಇಲ್ಲಿಂದ ಇಲ್ಲಿ ನೀವು ಬಂದ್ರೆ ನಾನು ಇದನ್ನ ಮ್ಯಾಕ್ಸಿಮಮ್ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ಫಂಕ್ಷನ್ ನಿಮ್ದು ಎಂಡ್ ಆಯ್ತಾ? ಇಲ್ಲ, ಎಂಡ್ ಆಗ್ಲಿಲ್ಲ. ಇದ್ ಮತ್ತೆ ಮುಂದೆ ಹೋಗ್ತಾ ಇದೆ ಅಲ್ವಾ? ಓಕೆ. ಮುಂದೆ ಹೋದ್ಮೇಲೆ ಇದು ಕಡಿಮೆ ಆಯ್ತು, ಈ ವ್ಯಾಲ್ಯೂಸ್ ಜಾಸ್ತಿ ಆಯ್ತು. ಓಕೆ. ಸೊ ನನ್ಗೆ ಇಲ್ಲಿ ಕ್ಲಿಯರ್ ಐಡಿಯಾ ಸಿಗ್ತಾ ಇಲ್ಲ ಆ ಪಾಯಿಂಟ್ ಪಾಯಿಂಟ್ ಆಫ್ ಮಿನಿಮಮ್ ಅಥವಾ ಮ್ಯಾಕ್ಸಿಮಮ್. ಇಲ್ಲಿಂದ ಇಲ್ಲಿ ಏನೋ ಮಿನಿಮಮ್ ಆಯ್ತು, ಓಕೆ, ಆದ್ರೆ ಇಲ್ಲಿ ಮುಂದೆ ಮತ್ತೆ ಇದು ಹೋಗ್ತಾ ಇತ್ತು, ಸಾರಿ ಮ್ಯಾಕ್ಸಿಮಮ್ ಆಯ್ತು ಮತ್ತೆ ಇಲ್ಲಿ ಮಿನಿಮಮ್ ಆಯ್ತು. ಓಕೆ. ಸೊ ಇಫ್ ಯು ಡೋಂಟ್ ಹ್ಯಾವ್ ದ ಕ್ಲಿಯರ್ ಐಡಿಯಾ, ಇಫ್ ಇಟ್ ಇಸ್ ನೈದರ್ ಇನ್ಕ್ರೀಸಿಂಗ್ ಟು ಡಿಕ್ರೀಸಿಂಗ್, ದೆನ್ ಸಚ್ ಪಾಯಿಂಟ್ ಇಸ್ ಕಾಲ್ಡ್ ಅಸ್ ವಾಟ್? ಪಾಯಿಂಟ್ ಆಫ್ ಇನ್ಫ್ಲೆಕ್ಷನ್. ಇಸ್ ದಿಸ್ ಕ್ಲಿಯರ್? ಎಸ್ ಎಸ್ ಮ್ಯಾಮ್. ಅಂದ್ರೆ ಎಸ್ ಮ್ಯಾಮ್. ಸಿಂಪಲ್ ಸಿಂಪಲ್ ವರ್ಡ್ಸ್ ನಲ್ಲಿ ಹೇಳ್ಬೇಕಂದ್ರೆ ಏನೋ ಒಂದು ಎಕ್ಸ್ ಈಕ್ವಲ್ಸ್ ಟು ಸಿ ಇನ್ಫ್ಲೆಕ್ಷನ್ ಆದ್ರೆ, ಓಕೆ, ಇಫ್ ದಿಸ್ ಇಸ್ ಅ ಪಾಯಿಂಟ್ ಆಫ್ ಇನ್ಫ್ಲೆಕ್ಷನ್, ದೆನ್ ಫಂಕ್ಷನ್ ಇಸ್ ನಾಟ್ ಹ್ಯಾವಿಂಗ್ ಮ್ಯಾಕ್ಸಿಮ ಆರ್ ಮಿನಿಮ. ಇಸ್ ದಿಸ್ ಕ್ಲಿಯರ್? ಇಸ್ ದಿಸ್ ಕ್ಲಿಯರ್ ಎಸ್ ಟು? ಮ್ಯಾಮ್. ಓಕೆ. ಸೊ ಫಂಕ್ಷನ್ ಏನಾಗ್ಬೇಕು? ಐದರ್ ಇನ್ಕ್ರೀಸ್ ಆಗಿ ಡಿಕ್ರೀಸ್ ಆಗ್ಬೇಕು ಅಥವಾ ಡಿಕ್ರೀಸ್ ಆಗಿ ಇನ್ಕ್ರೀಸ್ ಆಗ್ಬೇಕು, ಅಂದ್ರೆ ನಮ್ಗೆ ಮ್ಯಾಕ್ಸಿಮಮ್ ಮಿನಿಮಮ್ ಸಿಗುತ್ತೆ. ಅದ್ ಆ ತರ ಏನು ನೇಚರೇ ತೋರಿಸ್ತಾ ಇಲ್ಲ ಅಂದ್ರೆ ದೆನ್ ದಟ್ ದಿಸ್ ಪಾಯಿಂಟ್ ಇಸ್ ಕಾಲ್ಡ್ ಆಸ್ ಇನ್ಫ್ಲೆಕ್ಷನ್ ಪಾಯಿಂಟ್. ಫೈನ್. ಎಸ್ ಮ್ಯಾಮ್. ಓಕೆ. ಸೊ ದಿಸ್ ಇಸ್ ಯೋರ್ ಫಸ್ಟ್ ಡೆರಿವೇಟಿವ್ ಟೆಸ್ಟ್. ಏನು ಹೇಳುತ್ತೆ? ಇನ್ಕ್ರೀಸ್ ಇಂದ ಡಿಕ್ರೀಸ್ ಆದ್ರೆ ಲೋಕಲ್ ಮ್ಯಾಕ್ಸಿಮ, ಡಿಕ್ರೀಸ್ ಇಂದ ಇನ್ಕ್ರೀಸ್ ಆದ್ರೆ ಲೋಕಲ್ ಮಿನಿಮ. ಮಿನಿಮಮ್. ಓಕೆ. ಎಸ್. ಸೊ ದಿಸ್ ಇಸ್ ಫಸ್ಟ್ ಡೆರಿವೇಟಿವ್ ಟೆಸ್ಟ್. ಸೊ ಇಲ್ಲಿ ಸ್ವಲ್ಪ ನೀವು ಗ್ರಾಫ್ ನೋಡ್ಬೋದು. ಸೊ ವೆನ್ ಇಟ್ ಇಸ್ ಡಿಫ್ರೆನ್ಶಿಯೇಬಲ್, ಕ್ಯಾನ್ ಐ ಡ್ರಾ ಟ್ಯಾಂಜೆಂಟ್ ಓವರ್ ಹಿಯರ್? ಎಸ್. ಓಕೆ. ಸೊ ದಿಸ್ ಇಸ್ ಮ್ಯಾಕ್ಸಿಮಮ್ ಪಾಯಿಂಟ್. ಹಿಯರ್ ಐ ಕೆನಾಟ್ ಡ್ರಾ ಟ್ಯಾಂಜೆಂಟ್, ಬಟ್ ಸ್ಟಿಲ್ ಐ ಕ್ಯಾನ್ ಫೈಂಡ್ ಮ್ಯಾಕ್ಸಿಮಮ್ ಮಿನಿಮಮ್ ವ್ಯಾಲ್ಯೂಸ್. ಓಕೆ. ಸೊ ಇವನ್ ಇಫ್ ದ ಫಂಕ್ಷನ್ ಇಸ್ ನಾಟ್ ಡಿಫ್ರೆನ್ಶಿಯೇಬಲ್ ಆಲ್ಸೋ, ಸ್ಟಿಲ್ ವಿ ಕ್ಯಾನ್ ಫೈಂಡ್ ಮ್ಯಾಕ್ಸಿಮಮ್ ಮಿನಿಮಮ್ ವ್ಯಾಲ್ಯೂಸ್. ಎನಿ ಡೌಟ್ ಸ್ಟಿಲ್ ದಟ್ ಟು ಎನಿ ಒನ್? ಓಕೆ. ಸೊ ಲಾಸ್ಟ್ ಡೆಫಿನೇಷನ್, ಈಗ ಸದ್ಯಕ್ಕೆ ಇದನ್ನಷ್ಟೇ ಮಾಡೋಣ. ಅಬ್ಸಲ್ಯೂಟ್ ವ್ಯಾಲ್ಯೂ, ಮಿನಿಮಮ್ ವ್ಯಾಲ್ಯೂ ನಾನು ನೆಕ್ಸ್ಟ್ ಕ್ಲಾಸ್ ನಲ್ಲಿ ಹೇಳ್ತೀನಿ. ಇಫ್ ಐ ಟೆಲ್ ಎವ್ರಿಥಿಂಗ್ ನೌ ಓನ್ಲಿ ದೆನ್ ಇಟ್ ವಿಲ್ ಬಿ ಲಿಟಲ್ ಕನ್ಫ್ಯೂಸಿಂಗ್ ಫಾರ್ ಯು. ನೆಕ್ಸ್ಟ್ ಏನ್ ಹೇಳುತ್ತೆ? ಸೆಕೆಂಡ್ ಡೆರಿವೇಟಿವ್ ಟೆಸ್ಟ್. ಆವಾಗಲೇ ಯಾವ್ದು ನೋಡ್ಕೊಂಡ್ವಿ ನಾವು? ಫಸ್ಟ್ ಡೆರಿವೇಟಿವ್ ಟೆಸ್ಟ್ ವಿ ಸಾ. ಎಸ್ ಆರ್ ನೋ? ಎಮ್ ಐ ಆಡಿಬಲ್? ಎಸ್ ಮ್ಯಾಮ್. ಎಸ್ ಮ್ಯಾಮ್. ಓಕೆ. ಸೊ ಎಫ್ ಆಫ್ ಎಕ್ಸ್, ಫಸ್ಟ್ ನಾವು ಬರೀ ಎಫ್ ಆಫ್ ಎಕ್ಸ್ ಗೆ ಡಿಫೈನ್ ಮಾಡಿದ್ವಿ ಡೆಫಿನೇಷನ್, ಏನು ಈ ತರ ಮಾಡಿದ್ವಿ. ಓಕೆ. ಇಫ್ ಯು ಆರ್ ಕೀಪಿಂಗ್ ಓನ್ಲಿ ಎಫ್ ಆಫ್ ಎಕ್ಸ್, ದೆನ್ ದಿಸ್ ಇಸ್ ಫಸ್ಟ್ ಡೆಫಿನೇಷನ್. ದಿಸ್ ವಿಲ್ ಬಿ ಮ್ಯಾಕ್ಸಿಮಮ್ ಪಾಯಿಂಟ್, ದಿಸ್ ವಿಲ್ ಬಿ ಮಿನಿಮಮ್ ಪಾಯಿಂಟ್. ಕರೆಕ್ಟ್. ಸೊ ಫ್ರಮ್ ಹಿಯರ್ ಟು ಹಿಯರ್ ವಿ ಮೂವ್ ಆನ್ ಟು ಫಸ್ಟ್ ಡೆರಿವೇಟಿವ್ ಟೆಸ್ಟ್. ಓಕೆ. ನೌ ವಿ ವಿಲ್ ಮೂವ್ ಆನ್ ಟು ವಿಚ್ ಡೆರಿವೇಟಿವ್ ಟೆಸ್ಟ್? ಸೆಕೆಂಡ್ ಸೆಕೆಂಡ್ ಡೆರಿವೇಟಿವ್ ಡೆರಿವೇಟಿವ್. ಟೆಸ್ಟ್. ಓಕೆ. ಏನ್ ಹೇಳುತ್ತೆ ಸೆಕೆಂಡ್ ಡೆರಿವೇಟಿವ್ ಟೆಸ್ಟ್? ಓಕೆ. ಜಸ್ಟ್ ಎಸ್. ಕ್ಯಾನ್ ಯು ಆಲ್ ಸಿ ದ ಗ್ರಾಫ್ ಹಿಯರ್? ಎಸ್ ಮ್ಯಾಮ್. ಓಕೆ. ನಾಟ್ ದಿಸ್ ಗ್ರಾಫ್, ಒನ್ ಸೆಕೆಂಡ್.
Okay, point of inflection ಅಂತ ಹೇಳ್ತಾ ಇದ್ನಲ್ಲ, ಸಿ ದಿಸ್ ಇಸ್ ದ ಪಾಯಿಂಟ್ ಆಫ್ ಇನ್ಫ್ಲೆಕ್ಷನ್. ಇಲ್ಲಿ ನೈದರ್ ಡಿಕ್ರೀಸಿಂಗ್ ನಾರ್ ಇನ್ಕ್ರೀಸಿಂಗ್, ಈ ತರ ಸಿಕ್ಕರೆ ನಿಮ್ಗೆ ಏನಾಗುತ್ತೆ, ಅದು ಪಾಯಿಂಟ್ ಇನ್ಫ್ಲೆಕ್ಷನ್ ಆಗ್ಬಿಡುತ್ತೆ. ಯು ವಿಲ್ ನಾಟ್ ಗೆಟ್ ಹಿಯರ್. ಕ್ಯಾನ್ ಯು ಸಿ ಅಟ್ ಎ? ಎಸ್ ಮ್ಯಾಮ್. ದಿಸ್ ಇಸ್ ನೈದರ್ ಮ್ಯಾಕ್ಸಿಮಮ್ ನಾರ್ ಮಿನಿಮಮ್. ಓಕೆ, ಇದು ಮ್ಯಾಕ್ಸಿಮಮ್ ವ್ಯಾಲ್ಯೂನು ಅಲ್ಲ ಎಫ್ ಆಫ್ ಎಕ್ಸ್ ಇದ್ದು, ಅಥವಾ ಇದು ಎಫ್ ಆಫ್ ಎಕ್ಸ್ ಮಿನಿಮಮ್ ವ್ಯಾಲ್ಯೂ ಕೂಡ ಅಲ್ಲ. ಸೊ ದಿಸ್ ಇಸ್ ಕಾಲ್ಡ್ ಅಸ್ ಪಾಯಿಂಟ್ ಆಫ್ ಇನ್ಫ್ಲೆಕ್ಷನ್. ಓಕೆ, ಸೊ ಸೆಕೆಂಡ್ ಡೆರಿವೇಟಿವ್ ಟೆಸ್ಟ್, ಈ ಗ್ರಾಫ್ ನೋಡ್ಕೊಳ್ಳಿ. ನಾವ್ ಫಸ್ಟ್ ಅಂಡ್ ಫೋರ್ಮೋಸ್ಟ್ ಥಿಂಗ್, ಐ ಕಮ್ ಬ್ಯಾಕ್ ಟು ಲಿಟಲ್ ಬಿಟ್ ರಿವಿಜನ್. ಇಫ್ ಎಫ್ ಆಫ್ ಎಕ್ಸ್ ಇಸ್ ಅ ಫಂಕ್ಷನ್, ವೆನ್ ಡ್ಯೂ ಸೇ ದಟ್ ಇಟ್ ಇಸ್ ಇನ್ಕ್ರೀಸಿಂಗ್? ಗ್ರೇಟ್ ಇಫ್ ಎಫ್ ಡ್ಯಾಶ್ ಆಫ್ ಎಕ್ಸ್ ಇಸ್ ಗ್ರೇಟರ್ ದನ್ ಝೀರೋ. ಹೌದಾ? ಹ್ಯಾವ್ ಯು ಎಸ್ ಸೀನ್ ಮ್ಯಾಮ್ ದಿಸ್ ಇನ್ ಲಾಸ್ಟ್ ಕ್ಲಾಸ್? ಎಸ್ ಓಕೆ, ಮ್ಯಾಮ್ ಇಫ್ ಎಫ್ ಆಫ್ ಎಕ್ಸ್ ಇಸ್ ಅ ಫಂಕ್ಷನ್, ದ ಇಫ್ ಎಫ್ ಡ್ಯಾಶ್ ಇಸ್ ಗ್ರೇಟರ್ ದನ್ ಝೀರೋ ದೆನ್ ಇಟ್ ಇಸ್ ಸ್ಟ್ರಿಕ್ಟ್ಲಿ ಇನ್ಕ್ರೀಸಿಂಗ್. ವೆನ್ ಡು ಯು ಸೇ ದಟ್ ಇಟ್ ಇಸ್ ಸ್ಟ್ರಿಕ್ಟ್ಲಿ ಡಿಕ್ರೀಸಿಂಗ್? ಲೆಸ್ ದನ್ 0. ಇಫ್ ಎಫ್ ಡ್ಯಾಶ್ ಇಸ್ ಲೆಸ್ ದನ್ ಝೀರೋ. ಅಂದ್ರೆ ಫಂಕ್ಷನ್ ಇದೆ, ಅದ್ರ ಡೆರಿವೇಟಿವ್ ಪಾಸಿಟಿವ್ ಆದ್ರೆ ಇಟ್ ಇಸ್ ಇನ್ಕ್ರೀಸಿಂಗ್, ಅದ್ರ ಡೆರಿವೇಟಿವ್ ಲೆಸ್ ದನ್ ಝೀರೋ ಆದ್ರೆ ಇಟ್ ಇಸ್ ಡಿಕ್ರೀಸಿಂಗ್. ಕರೆಕ್ಟ್ ಅಲ್ವಾ? ಎಸ್ ಮ್ಯಾಮ್. ಓಕೆ, ಈಗ ಸೆಕೆಂಡ್ ಡೆರಿವೇಟಿವ್ ಟೆಸ್ಟ್ ಏನ್ ಹೇಳುತ್ತೆ. ಐ ಹ್ಯಾವ್ ಅ ಫಂಕ್ಷನ್ ಹಿಯರ್. ಓಕೆ, ಟೆಲ್ ಮಿ ಫಾರ್ ದಿಸ್ ಫಂಕ್ಷನ್ ಐ ವಿಲ್ ಗೆಟ್ ಲೋಕಲ್ ಮ್ಯಾಕ್ಸಿಮಾ ಆರ್ ಲೋಕಲ್ ಮಿನಿಮಾ? ಲೋಕಲ್ ಮ್ಯಾಕ್ಸಿಮಾ. ಮ್ಯಾಕ್ಸಿಮಾ ಸಿಗುತ್ತೆ ಯಾವ ಯಾವ ಪಾಯಿಂಟ್ ಗೆ? ಸೇ ಸಿ. ಸಿ. ಓಕೆ, ಸೊ ಒನ್ ಬೈ ಒನ್ ಬರಿತೀನಿ. ಇಲ್ಲಿ ಎಫ್ ಡ್ಯಾಶ್ ಆಫ್ ಸಿ ಏನಾಗುತ್ತೆ? ಈಕ್ವಲ್ ಟು 0 ಆಗುತ್ತೆ. ಈ ಸೈಡ್ ಎಫ್ ಡ್ಯಾಶ್ ಏನಾಗುತ್ತೆ? ಗ್ರೇಟರ್ ದನ್ 0. ಗ್ರೇಟರ್ ದನ್ 0 ಆಗುತ್ತೆ. ಎಫ್ ಡ್ಯಾಶ್ ಏನಾಗುತ್ತೆ? ಲೆಸ್ ದನ್ 0. ಲೆಸ್ ದನ್ ಲೆಸ್ ದನ್ 0. ಕರೆಕ್ಟ್. ನೌ ಟೆಲ್ ಎಸ್ ಮಿ, ಮ್ಯಾಮ್. ಇಫ್ ಎಫ್ ಆಫ್ ಎಕ್ಸ್ ಇಸ್ ಒನ್ ಫಂಕ್ಷನ್, ಎಫ್ ಡ್ಯಾಶ್ ಎಕ್ಸ್ ಇಸ್ ಆಲ್ಸೋ ಒನ್ ಫಂಕ್ಷನ್ ಆರ್ ನೋ? ಎಸ್ ಮ್ಯಾಮ್. ಎಸ್. ಹೌದಲ್ವಾ? ಅಂದ್ರೆ ಇಫ್ ಎಫ್ ಆಫ್ ಎಕ್ಸ್ ಏನು ಎಕ್ಸ್ ಸ್ಕ್ವೇರ್ ಇದ್ರೆ, ಇದ್ರ ಡೆರಿವೇಟಿವ್ 2x ಆಯ್ತು. 2x ಇಸ್ ಆಲ್ಸೋ ಒನ್ ಫಂಕ್ಷನ್ ಓನ್ಲಿ, ರೈಟ್? ಎಸ್ ಮ್ಯಾಮ್. ಓಕೆ ಸರಿ, ನಾನು ಇದಕ್ಕೆ ಈಗ ನೇಚರ್ ಬರಿತೀನಿ. ಏನಾಗ್ತಾ ಇದೆ ಇಲ್ಲಿ ಮ್ಯಾಕ್ಸಿಮಾ ಲೋಕಲ್ ಮ್ಯಾಕ್ಸಿಮಾಗೆ? ಫಸ್ಟ್ ಪಾಸಿಟಿವ್ ಆಯ್ತು, ದೆನ್ ಝೀರೋ. ಜೀರೋ ಆಯ್ತು. ಜೀರೋ ಇಂದ ನೆಗೆಟಿವ್. ಏನಾಯ್ತು? ನೆಗೆಟಿವ್ ನೆಗೆಟಿವ್ ಆಯ್ತು. ಯಾವ್ದಕ್ಕೆ? ಮ್ಯಾಕ್ಸಿಮಾ ಲೋಕಲ್ ಲೋಕಲ್ ಮ್ಯಾಕ್ಸಿಮಾಗೆ. ಮ್ಯಾಕ್ಸಿಮಾಗೆ. ಕರೆಕ್ಟ್. ಸೊ ಎಸ್ ಮ್ಯಾಮ್. ಈ ಡೆರಿವೇಟಿವ್ ಏನಾಗ್ತಾ ಇದೆ? ಕ್ಯಾನ್ ಯು ಸಿ ದಟ್ ಇಟ್ ಇಸ್ ಗೋಯಿಂಗ್ ಆನ್ ಡಿಕ್ರೀಸಿಂಗ್? ಎಸ್ ಎಸ್ ಮ್ಯಾಮ್. ಮ್ಯಾಮ್. ಯಾಕಂದ್ರೆ ಫಸ್ಟ್ ಪಾಸಿಟಿವ್ ಇತ್ತು, ಪಾಸಿಟಿವ್ ಇಂದ ಏನಾಯ್ತು? ಜೀರೋ. ಝೀರೋ ಆಯಿತು. ಜೀರೋ ಇಂದ ಏನಾಯ್ತು? ನೆಗೆಟಿವ್ ಆಯ್ತು. ಸೊ ಕ್ಯಾನ್ ಐ ಸೇ ದಟ್ ದ ಫಂಕ್ಷನ್ ಎಫ್ ಡ್ಯಾಶ್ ಆಫ್ ಎಕ್ಸ್ ಈಸ್ ಸ್ಟ್ರಿಕ್ಟ್ಲಿ ಡಿಕ್ರೀಸಿಂಗ್? ಓಕೆ, ಸೊ ಯಾವ ಫಂಕ್ಷನ್ ಸ್ಟ್ರಿಕ್ಟ್ಲಿ ಡಿಕ್ರೀಸ್ ಆಗ್ತಾ ಇದೆ? ಎಫ್ ಡ್ಯಾಶ್ ಆಫ್ ಲೋಕಲ್ ಎಕ್ಸ್ ಮ್ಯಾಕ್ಸಿಮಾ. ಸ್ಟ್ರಿಕ್ಟ್ಲಿ ಡಿಕ್ರೀಸ್ ಆಗ್ತಾ ಇದೆ. ಕರೆಕ್ಟ್. ಎಸ್ ಮ್ಯಾಮ್. ಸ್ಟ್ರಿಕ್ಟ್ಲಿ ಡಿಕ್ರೀಸ್ ಆಯ್ತು. ನಮ್ಗೇನ್ ಗೊತ್ತು, ಇಫ್ ಎಫ್ ಇಸ್ ಅ ಫಂಕ್ಷನ್ ದೆನ್ ಇಟ್ಸ್ ಡೆರಿವೇಟಿವ್ ಇಸ್ ಲೆಸ್ ದನ್ ಜೀರೋ, ದೆನ್ ಇಟ್ ಇಸ್ ಸ್ಟ್ರಿಕ್ಟ್ಲಿ ಡಿಕ್ರೀಸಿಂಗ್. ಕರೆಕ್ಟ್. ಸೊ ಇಫ್ ಇಟ್ ಇಸ್ ಸ್ಟ್ರಿಕ್ಟ್ಲಿ ಡಿಕ್ರೀಸಿಂಗ್, ಕ್ಯಾನ್ ಐ ಸೇ ದಟ್ ಇಟ್ಸ್ ಡೆರಿವೇಟಿವ್? ಓಕೆ, ಎಫ್ ಡ್ಯಾಶ್ ಡೆರಿವೇಟಿವ್ ಏನಾಗುತ್ತೆ? ಎಫ್ ಡಬಲ್ ಡ್ಯಾಶ್. ಎಫ್ ಡಬಲ್ ಡ್ಯಾಶ್. ಓಕೆ, ಡಿಕ್ರೀಸ್ ಆಗ್ತಾ ಇದೆ. ಸೊ ಕ್ಯಾನ್ ಐ ರೈಟ್ ಲೈಕ್ ದಿಸ್? ಎಸ್ ಮ್ಯಾಮ್. ಕ್ಯಾನ್ ಐ ರೈಟ್ ಲೈಕ್ ದಿಸ್? ಓಕೆ, ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ಇಫ್ ಎಫ್ ಇಸ್ ಅ ಡಿಕ್ರೀಸಿಂಗ್ ಫಂಕ್ಷನ್ ದೆನ್ ಎಫ್ ಡ್ಯಾಶ್ ಇಸ್ ಲೆಸ್ ದನ್ ಜೀರೋ. ಕರೆಕ್ಟ್. ಇಸ್ ದಿಸ್ ವಾಟ್ ಯು ಹ್ಯಾವ್ ಸ್ಟಡಿಡ್ ಇನ್ ಯುವರ್ ಇನ್ಕ್ರೀಸಿಂಗ್ ಡಿಕ್ರೀಸಿಂಗ್ ಫಂಕ್ಷನ್ಸ್? ಎಸ್ ಮ್ಯಾಮ್. ಓಕೆ, ಸೊ ಇನ್ಕ್ರೀಸ್ ಇದನ್ನ ಸದ್ಯಕ್ಕೆ ಮ್ಯಾಕ್ಸಿಮಮ್ ಪಕ್ಕಕ್ಕೆ ಇಡಿ, ಇದನ್ನ ಕಾನ್ಸಂಟ್ರೇಟ್ ಮಾಡಿ, ಈ ಬಾಕ್ಸ್ ಅನ್ನ ಕಾನ್ಸಂಟ್ರೇಟ್ ಮಾಡಿ. ಇಫ್ ಎಫ್ ಇಸ್ ಅ ಫಂಕ್ಷನ್ ಅಂಡ್ ಇಫ್ ಎಫ್ ಡ್ಯಾಶ್ ಇಸ್ ಲೆಸ್ ದನ್ ಜೀರೋ, ಏನಂತ ಕರಿತೀರಾ? ಸ್ಟ್ರಿಕ್ಟ್ಲಿ ಡಿಕ್ರೀಸಿಂಗ್. ಡಿಕ್ರೀಸಿಂಗ್ ಅಂತ ಕರಿತೀರಾ. ಸೊ ಡಿಕ್ರೀಸ್ ನಲ್ಲಿ ಏನಾಯ್ತು? ಎಫ್ ಎಸ್ ಇತ್ತು, ಮ್ಯಾಮ್. ಅದ್ರ ಡೆರಿವೇಟಿವ್ ಲೆಸ್ ದನ್ ಜೀರೋ ಆಯ್ತು. ಕರೆಕ್ಟ್ ಅಲ್ವಾ? ಎಸ್ ಅದೇ ಮ್ಯಾಮ್. ತರ ಎಫ್ ಡ್ಯಾಶ್ ಇಂದ ಎಫ್ ಡ್ಯಾಶ್ ಡಬಲ್ ಡೆರಿವೇಟಿವ್ ಏನಾಗುತ್ತೆ? ಎಫ್ ಡಬಲ್ ಡ್ಯಾಶ್ ಗ್ರೇಟರ್. ಆಗುತ್ತೆ. ಬಟ್ ನನ್ಗೆ ಗೊತ್ತಾಯ್ತು, ಏನ್ ಗೊತ್ತಾಯ್ತು, ಇದು ಡಿಕ್ರೀಸ್ ಆಗ್ತಾ ಇದೆ. ಸೊ ಡಿಕ್ರೀಸ್ ಆಗ್ತಾ ಇದ್ದಿದ್ರಿಂದ ಕ್ಯಾನ್ ಐ ರೈಟ್ ದಿಸ್ ಎಸ್ ಲೆಸ್ ದನ್ ಜೀರೋ? ಎಸ್ ಮ್ಯಾಮ್. ಎಸ್ ಮ್ಯಾಮ್. ಎಸ್. ಓಕೆ, ಸೊ ಏನ್ ಹೇಳುತ್ತೆ, ಇಫ್ ಎಫ್ ಡಬಲ್ ಡ್ಯಾಶ್ ಇಸ್ ಲೆಸ್ ದನ್ ಜೀರೋ ದೆನ್ ದಿಸ್ ಪಾಯಿಂಟ್ ಇಸ್ ಲೋಕಲ್ ಮ್ಯಾಕ್ಸಿಮಾ. ಎಸ್ ಮ್ಯಾಮ್. ಇಸ್ ದಿಸ್ ಕ್ಲಿಯರ್? ಎಸ್ ಎಸ್ ಮ್ಯಾಮ್. ಮ್ಯಾಮ್. ಓಕೆ, ಸೊ ಅದನ್ನ ಹೇಳ್ತಾರೆ ಇಲ್ಲಿ. ಏನ್ ಹೇಳ್ತಾರೆ, ಎಸ್. ಓಕೆ, ಸೊ ಏನ್ ಹೇಳ್ತಾರೆ, ಎಕ್ಸ್ ಈಕ್ವಲ್ಸ್ ಟು ಸಿ ಇಸ್ ಲೋಕಲ್ ಮ್ಯಾಕ್ಸಿಮಾ ಇಫ್ ಎಫ್ ಡ್ಯಾಶ್ ಇಸ್ ಜೀರೋ ಬಟ್ ಎಫ್ ಡಬಲ್ ಡ್ಯಾಶ್ ಇಸ್ ಲೆಸ್ ದನ್ ಜೀರೋ ದೆನ್ ಇಟ್ ಇಸ್ ಲೋಕಲ್ ಮ್ಯಾಕ್ಸಿಮಾ. ಆರ್ ಯು ಆಲ್ ಅಂಡರ್ಸ್ಟ್ಯಾಂಡಿಂಗ್? ಎಸ್ ಮ್ಯಾಮ್. ಸಿಮಿಲರ್ಲಿ ಇಫ್ ಇಟ್ ಇಸ್ ಲೋಕಲ್ ಮಿನಿಮಾ ದೆನ್ ಎಫ್ ಡ್ಯಾಶ್ ಇಸ್ ಜೀರೋ ಬಟ್ ಎಫ್ ಡಬಲ್ ಡ್ಯಾಶ್ ಇಸ್ ಗ್ರೇಟರ್ ದನ್ ಗ್ರೇಟರ್ ಜೀರೋ. ದನ್ ಜೀರೋ. ಯಾಕೆ? ಓಕೆ, ವಿ ವಿಲ್ ಸಿ ಹಿಯರ್. ಸಾರಿ, ಐ ವಿಲ್ ಕಮ್ ಬ್ಯಾಕ್ ಟು ದಟ್.
ಎಸ್ ಓಕೆ. ಈಗ ನನ್ನ ಹತ್ರ ಇದೊಂದು ಗ್ರಾಫ್ ಇದೆ, ಟೆಲ್ ಮೀ ಈ ಗ್ರಾಫ್ ಗೆ ನನ್ಗೆ ಲೋಕಲ್ ಮ್ಯಾಕ್ಸಿಮಾ ಸಿಗುತ್ತಾ, ಲೋಕಲ್ ಮಿನಿಮಾ ಸಿಗುತ್ತಾ? ಲೋಕಲ್ ಮಿನಿಮಾ. ಓಕೆ, ಸೊ ಸಪೋಸ್ ಇಲ್ಲಿ ಸಿ ಅಂತ ಸಿಕ್ತಂತ ಅನ್ಕೊಳ್ಳಿ. ಸೊ ಇದಕ್ಕೆ ಸಿ ಗೆ ಎಫ್ ಡ್ಯಾಶ್ ಏನಾಗುತ್ತೆ? ಜೀರೋ ಜೀರೋ ಆಗುತ್ತೆ. ಅಟ್ ಜೀರೋ ಇಲ್ಲಿ ಡೆರಿವೇಟಿವ್ ಏನಾಗುತ್ತೆ? ಲೆಸ್ ದನ್ ಜೀರೋ, ಲೆಸ್ ದನ್ ಜೀರೋ ಆಗುತ್ತೆ. ಇಲ್ಲಿ ಜೀರೋ ಡೆರಿವೇಟಿವ್ ಏನಾಗುತ್ತೆ? ಗ್ರೇಟರ್ ದನ್ ಜೀರೋ. ಸೊ ನಿಮ್ಗೆ ಫಸ್ಟ್ ಎಫ್ ಆಫ್ ಎಕ್ಸ್ ಇತ್ತು, ಎಫ್ ಆಫ್ ಎಕ್ಸ್ ಇಂದ ಎಲ್ಲಿ ಬಂದ್ರಿ ನೀವು? ಎಫ್ ಎಫ್ ಡ್ಯಾಶ್ ಆಫ್ ಓಕೆ ಎಕ್ಸ್ ಗೆ ಓಕೆ ಬಂದ್ರಿ. ಸೊ ನನ್ಗೆ ಗೊತ್ತಾಯ್ತು ಇದು ಮಿನಿಮಾ ಅಂತ. ಆದ್ರೆ ನಿಮ್ದು ಈ ಎಫ್ ಡ್ಯಾಶ್ ಇದ್ದು, ದಿಸ್ ಇಸ್ ಒನ್ ಮೋರ್ ಫಂಕ್ಷನ್, ರೈಟ್? ಎಸ್ ದಿಸ್ ಮ್ಯಾಮ್ ಇಸ್ ಒನ್ ಮೋರ್ ಫಂಕ್ಷನ್. ವಾಟ್ ಇಸ್ ದ ನೇಚರ್ ಆಫ್ ದಟ್ ಫಂಕ್ಷನ್? ಫಸ್ಟ್ ನೆಗೆಟಿವ್ ಇತ್ತು, ಆಮೇಲೆ ಜೀರೋ ಆಯ್ತು, ಜೀರೋ ಆದ್ಮೇಲೆ ಪಾಸಿಟಿವ್ ಆಯ್ತು, ಪಾಸಿಟಿವ್ ಕರೆಕ್ಟಾ? ಸೊ ಎಸ್ ಫಸ್ಟ್ ಲೆಸ್ ಮ್ಯಾಮ್ ದನ್ ಜೀರೋ ಇತ್ತು, ದೆನ್ ಆಮೇಲೆ ಎಫ್ ಡ್ಯಾಶ್ ಜೀರೋ ಈಕ್ವಲ್ ಆಯ್ತು, ಟು ಬಿ ಆಮೇಲೆ ಎಫ್ ಡ್ಯಾಶ್ ಗ್ರೇಟರ್ ದನ್ ಜೀರೋ ಆಯ್ತು. ಓಕೆ, ಸೊ ಈಗ ಹೇಳಿ, ದಿಸ್ ಎಫ್ ಡ್ಯಾಶ್ ಆಫ್ ಎಕ್ಸ್ ಫಂಕ್ಷನ್, ಇಟ್ ಇಸ್ ಇನ್ಕ್ರೀಸಿಂಗ್ ಆರ್ ಡಿಕ್ರೀಸಿಂಗ್? ಇನ್ಕ್ರೀಸಿಂಗ್. ಇಟ್ ಇಸ್ ಇನ್ಕ್ರೀಸಿಂಗ್. ಓಕೆ, ಸೊ ಇದು ಇನ್ಕ್ರೀಸ್ ಆಗ್ತಾ ಇದ್ದಿದ್ರಿಂದ ಇದ್ರ ಡೆರಿವೇಟಿವ್ ಏನಾಗುತ್ತೆ? ಇನ್ಕ್ರೀಸ್. ಗ್ರೇಟರ್ ದನ್ ಜೀರೋ ಆಗುತ್ತೆ, ಕರೆಕ್ಟ್ ಅಲ್ವಾ? ಎಸ್ ಮ್ಯಾಮ್. ಈ ಫಂಕ್ಷನ್, ಓಕೆ, ನಮ್ಗೆ ಗೊತ್ತು ಇಫ್ ಎಫ್ ಆಫ್ ಎಕ್ಸ್ ಇಸ್ ಇನ್ಕ್ರೀಸಿಂಗ್ ಇಟ್ಸ್ ಡೆರಿವೇಟಿವ್ ಇಸ್ ಗ್ರೇಟರ್ ದನ್ ಜೀರೋ. ಸೊ ನೌ ವಿಚ್ ಫಂಕ್ಷನ್ ಇಸ್ ಇನ್ಕ್ರೀಸಿಂಗ್? ಎಫ್ ಡ್ಯಾಶ್ ಇಸ್ ಇನ್ಕ್ರೀಸಿಂಗ್, ಸೊ ಇಟ್ಸ್ ಡೆರಿವೇಟಿವ್ ವಾಟ್ ವಿಲ್ ಬಿ? ಇಟ್ಸ್ ಡೆರಿವೇಟಿವ್ ಎಫ್ ಡಬಲ್ ಡ್ಯಾಶ್ ವಿಲ್ ಬಿ ವಾಟ್? ಗ್ರೇಟರ್ ದನ್ ಜೀರೋ. ಇಸ್ ದಿಸ್ ಕ್ಲಿಯರ್? ಎಸ್ ಮ್ಯಾಮ್. ಓಕೆ, ಸೊ ಅದು ಸೆಕೆಂಡ್ ಡೆರಿವೇಟಿವ್ ಏನ್ ಹೇಳುತ್ತೆ? ಸೊ ದಿಸ್ ಇಸ್ ಯೋರ್ ಸೆಕೆಂಡ್ ಡೆರಿವೇಟಿವ್. ಓಕೆ, ಸೊ ದಿಸ್ ಇಸ್ ದ ಗ್ರಾಫ್, ದಿಸ್ ಇಸ್ ಪಾಯಿಂಟ್ ಆಫ್ ಲೋಕಲ್ ಮಿನಿಮಾ, ದಿಸ್ ಇಸ್ ಎಫ್ ಡ್ಯಾಶ್ ಆಫ್ ಸಿ ವಿಲ್ ಬಿ ಜೀರೋ ಹಿಯರ್, ಕರೆಕ್ಟ್? ಎಸ್ ಮ್ಯಾಮ್. ಎಫ್ ಡ್ಯಾಶ್ ಆಫ್ ಸಿ ವಿಲ್ ಬಿ ಆರ್ ಎಫ್ ಡ್ಯಾಶ್ ಆಫ್ ಎಕ್ಸ್ ವಿಲ್ ಬಿ ಲೆಸ್ ದನ್ ಜೀರೋ, ದಿಸ್ ಸೈಡ್ ಇಟ್ ವಿಲ್ ಬಿ ಗ್ರೇಟರ್ ದನ್ ಜೀರೋ. ಗ್ರೇಟರ್ ದನ್ ಜೀರೋ. ಅಂದ್ರೆ ಏನಾಯ್ತು, ಫಸ್ಟ್ ನೆಗೆಟಿವ್ ಇತ್ತು, ನೆಗೆಟಿವ್ ಇಂದ ಏನಾಯ್ತು, ಎಫ್ ಡ್ಯಾಶ್ ಜೀರೋ ಜೀರೋ ಆಯ್ತು, ಜೀರೋ ಇಂದ ಎಫ್ ಡ್ಯಾಶ್ ಏನಾಯ್ತು, ಪಾಸಿಟಿವ್. ಪಾಸಿಟಿವ್ ಆಯ್ತು, ಕರೆಕ್ಟಾ? ಅಂದ್ರೆ ನಂದ್ ಎಫ್ ಡ್ಯಾಶ್ ಏನಾಗ್ತಾ ಇದೆ, ಫಸ್ಟ್ ಎಫ್ ಡ್ಯಾಶ್ ಆಫ್ ಎಕ್ಸ್ ವಾಸ್ ನೆಗೆಟಿವ್, ದೆನ್ ಇಟ್ ಇಸ್ ಜೀರೋ, ದೆನ್ ಇಟ್ ಇಸ್ ಪಾಸಿಟಿವ್. ಸೊ ಎಸ್ ಕ್ಯಾನ್ ಐ ಮ್ಯಾಮ್. ಸೇ ದಟ್ ಎಫ್ ಡ್ಯಾಶ್ ಆಫ್ ಎಕ್ಸ್ ಇಸ್ ಅ ಇನ್ಕ್ರೀಸಿಂಗ್ ಫಂಕ್ಷನ್? ಎಸ್ ಮ್ಯಾಮ್. ಬಿಕಾಸ್ ಮೈನಸ್ ಇಂದ ಜೀರೋ ಆಯ್ತು, ಜೀರೋ ಇಂದ ಪಾಸಿಟಿವ್ ಆಯ್ತು, ಅಂದ್ರೆ ಅದು ವ್ಯಾಲ್ಯೂ ಜಾಸ್ತಿ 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 ಆಗ್ತಾ ಇದೆ, ಕರೆಕ್ಟ್ ಅಲ್ವಾ? ಸೊ ಇಟ್ ಇಸ್ ಇನ್ಕ್ರೀಸಿಂಗ್. ಇನ್ಕ್ರೀಸಿಂಗ್ ಇದ್ರೆ ಅದ್ರ ಡೆರಿವೇಟಿವ್ ಏನಾಗುತ್ತೆ? ಗ್ರೇಟರ್ ದನ್ ಜೀರೋ. ಗ್ರೇಟರ್ ಅದ್ರ ದ್ಯಾನ್ ಜೀರೋ. ಡೆರಿವೇಟಿವ್ ಆಫ್ ಎಫ್ ಡ್ಯಾಶ್ ಇಸ್ ವಾಟ್? ಹಿಸ್ಟ್ರಿ ಡಬಲ್ ಡ್ಯಾಶ್. ಡಬಲ್ ಡ್ಯಾಶ್. ಓಕೆ, ಎಸ್ ಮ್ಯಾಮ್. ನಾವು ಇನ್ಕ್ರೀಸಿಂಗ್ ನಲ್ಲಿ ನೋಡಿದೀವಿ, ಇಫ್ ಎಫ್ ಆಫ್ ಎಕ್ಸ್ ಇಸ್ ಇನ್ಕ್ರೀಸಿಂಗ್ ಇಟ್ಸ್ ಡೆರಿವೇಟಿವ್ ಇಸ್ ಗ್ರೇಟರ್ ದನ್ ಜೀರೋ. ಅದೇ ತರ ಇಫ್ ಎಫ್ ಡ್ಯಾಶ್ ಇಸ್ ಇನ್ಕ್ರೀಸಿಂಗ್ ದೆನ್ ಇಟ್ಸ್ ಡೆರಿವೇಟಿವ್ ಇಸ್ ಗ್ರೇಟರ್ ದನ್ ಜೀರೋ. ಎಫ್ ಡ್ಯಾಶ್ ಡೆರಿವೇಟಿವ್ ಏನಾಗುತ್ತೆ? ಎಫ್ ಡಬಲ್ ಡ್ಯಾಶ್ ಆಗುತ್ತೆ, ಸೆಕೆಂಡ್ ಆರ್ಡರ್ ಡೆರಿವೇಟಿವ್, ಕರೆಕ್ಟ್? ಎಸ್ ಮ್ಯಾಮ್. ಸೊ ದಿಸ್ ಇಸ್ ಕಾಲ್ಡ್ ಅ ಸೆಕೆಂಡ್ ಆರ್ಡರ್ ಡೆರಿವೇಟಿವ್ ಟೆಸ್ಟ್. ಯಾಕೆ? ಬಿಕಾಸ್ ವಿ ಆರ್ ಗೋಯಿಂಗ್ ಫ್ರಮ್ ಎಫ್ ಡ್ಯಾಶ್ ಟು ಎಫ್ ಡಬಲ್ ಡ್ಯಾಶ್. ಸೊ ಸಿ ಯೋ, ಇಫ್ ಎಫ್ ಡ್ಯಾಶ್ ಇಸ್ ಜೀರೋ ಅಂಡ್ ಇಫ್ ಎಫ್ ಡಬಲ್ ಡ್ಯಾಶ್ ಇಸ್ ಲೆಸ್ ದನ್ ಜೀರೋ, ದೆನ್ ದಟ್ ಪಾಯಿಂಟ್ ವಿಲ್ ಬಿ ವಾಟ್? ಲೋಕಲ್ ಮ್ಯಾಕ್ಸಿಮಮ್. ಮ್ಯಾಕ್ಸಿಮಮ್. ಅಂಡ್ ಇಫ್ ಎಫ್ ಡಬಲ್ ಡ್ಯಾಶ್ ಇಸ್ ಗ್ರೇಟರ್ ದನ್ ಜೀರೋ, ದೆನ್ ದಟ್ ಪಾಯಿಂಟ್ ವಿಲ್ ಬಿ ವಾಟ್? ಲೋಕಲ್, ಲೋಕಲ್ ಮಿನಿಮಮ್. ವೆನ್ ಎಫ್ ಡ್ಯಾಶ್ ಇಸ್ ಗ್ರೇಟರ್ ದನ್, ಸಾರಿ, ಈಕ್ವಲ್ಸ್ ಟು ಜೀರೋ. ಇಸ್ ದಿಸ್ ಕ್ಲಿಯರ್ ಟು ಎವ್ರಿ ಒನ್? ಎಸ್ ಮ್ಯಾಮ್. ಎಸ್ ಮ್ಯಾಮ್. ಒಂದ್ ವೇಳೆ ಇದು ನಿಮ್ದು ಎಫ್ ಡ್ಯಾಶ್, ಓಕೆ, ಒಂದ್ ವೇಳೆ ಎಫ್ ಡಬಲ್ ಡ್ಯಾಶ್ ನನ್ಗೆ ಐದರ್ ಗ್ರೇಟರ್ ದನ್ ಜೀರೋ ಆಗಿರ್ಬೇಕು ಇಲ್ಲ ಲೆಸ್ ದನ್ ಜೀರೋ ಆಗಿರ್ಬೇಕು. ಈಕ್ವಲ್ ಟು ಜೀರೋ ಬಂದ್ರೆ ಏನಾಗುತ್ತೆ? ಟೆಸ್ಟ್ ಫೇಲ್ ಆಗುತ್ತೆ. ಓಕೆ, ಸೊ ದಿಸ್ ಇಸ್ ಸೆಡ್ ಟು ಬಿ ಟೆಸ್ಟ್ ಫೇಲ್ಸ್ ಇಫ್ ಎಫ್ ಡಬಲ್ ಡ್ಯಾಶ್ ಇಸ್ ಜೀರೋ. ಇಸ್ ದಿಸ್ ಕ್ಲಿಯರ್? ಎಸ್ ಮ್ಯಾಮ್. ಇದು ಒಂದ್ ವೇಳೆ ಟೆಸ್ಟ್ ಫೇಲ್ ಆದ್ರೆ ವಿ ವಿಲ್ ಗೋ ಬ್ಯಾಕ್ ಟು ವಿಚ್ ಡೆರಿವೇಟಿವ್ ಟೆಸ್ಟ್? ಫಸ್ಟ್ ಫಸ್ಟ್ ಡಿರೈವೇಟಿವ್ ಫಸ್ಟ್ ಟೆಸ್ಟ್. ಡೆರಿವೇಟಿವ್ ಟೆಸ್ಟ್. ಎಸ್ ಸೆಕೆಂಡ್ ಡೆರಿವೇಟಿವ್ ಯೂಶುವಲಿ ಫಸ್ಟ್ ಕಿಂತ ಈಸಿ ಆಗಿರುತ್ತೆ. ಓಕೆ, ಒಂದ್ ವೇಳೆ ಮ್ಯಾಮ್. ಅದು ಫೇಲ್ ಆದ್ರೆ ದೆನ್ ವಿ ವಿಲ್ ಗೋ ಟು ಫಸ್ಟ್ ಡೆರಿವೇಟಿವ್ ಟೆಸ್ಟ್. ಯಾಕಂದ್ರೆ ಫಸ್ಟ್ ಡೆರಿವೇಟಿವ್ ನಲ್ಲಿ ನಾನು ಏನ್ ಚೆಕ್ ಮಾಡ್ಬೇಕಾಗುತ್ತೆ? ಇನ್ಕ್ರೀಸ್ ಆಗಿ ಡಿಕ್ರೀಸ್ ಆಯ್ತಾ ಅಥವಾ ಡಿಕ್ರೀಸ್ ಆಗಿ ಇನ್ಕ್ರೀಸ್ ಆಯ್ತಾ, ನಾನ್ ಚೆಕ್ ಮಾಡ್ಬೇಕಲ್ವಾ? ಸೊ ಎಸ್ ಮ್ಯಾಮ್. ಚೆಕ್ ಮಾಡೋದು ಸ್ವಲ್ಪ ಸ್ಟೆಪ್ಸ್ ಜಾಸ್ತಿ ಆಗುತ್ತೆ. ಸೊ ನಾವು ಯೂಶುವಲಿ ಸೆಕೆಂಡ್ ಡೆರಿವೇಟಿವ್ ಟೆಸ್ಟ್ ಅನ್ನೇ ತಗೊಳ್ಳೋದು. ಒಂದ್ ವೇಳೆ ಫೇಲ್ ಆದ್ರೆ ಮಾತ್ರ ವಿ ವಿಲ್ ಗೋ ಫಾರ್ ಫಸ್ಟ್ ಡೆರಿವೇಟಿವ್. ಕ್ಲಿಯರ್? ಎಸ್ ಓಕೆ, ಮ್ಯಾಮ್. ಎಸ್ ಬಿಕಾಸ್ ಮ್ಯಾಮ್. ಇಲ್ಲಿ ಏನಾಗುತ್ತೆ, ನೀವು ಇದನ್ನು ಪ್ರತಿ ಸಲ ಚೆಕ್ ಮಾಡ್ಬೇಕಾಗುತ್ತೆ. ಎಫ್ ಆಫ್ ಎಕ್ಸ್ ಫಸ್ಟ್ ಪಾಸಿಟಿವ್ ಇತ್ತಾ, ಪಾಸಿಟಿವ್ ಇಂದ ನೆಗೆಟಿವ್ ಆಯ್ತಾ, ಅಥವಾ ನೆಗೆಟಿವ್ ಇದ್ದು ನೆಗೆಟಿವ್ ಇಂದ ಪಾಸಿಟಿವ್ ಆಯ್ತಾ, ಇಲ್ಲಿ ಸ್ವಲ್ಪ ಸ್ಟೆಪ್ಸ್ ಜಾಸ್ತಿ ಆಗುತ್ತೆ. ಸೊ ನಾವು ಡೈರೆಕ್ಟ್ ಆಗಿ ಯೂಶುವಲಿ ಸೆಕೆಂಡ್ ಡೆರಿವೇಟಿವ್ ಟೆಸ್ಟ್ಗೆ ಹೋಗ್ತೀವಿ. ಯಾಕೆ ಸೆಕೆಂಡ್ ಡೆರಿವೇಟಿವ್? ಅಲ್ಲಿ ಜಾಸ್ತಿ ಏನಿಲ್ಲ, ಎಫ್ ಆಫ್ ಎಕ್ಸ್ ಕೊಟ್ಟಿರ್ತಾರೆ, ಎಫ್ ಡ್ಯಾಶ್ ಆಫ್ ಎಕ್ಸ್ ಏನಂತ ತಗೋತೀರಾ? ಜೀರೋ ಅಂತ ಜೀರೋ. ತಗೋತೀರಾ. ಎಫ್ ಡಬಲ್ ಡ್ಯಾಶ್ ಅನ್ನ ಚೆಕ್ ಮಾಡ್ತೀರಾ, ಗ್ರೇಟರ್ ದನ್ ಜೀರೋ ಇದೆಯಾ ಲೆಸ್ ದನ್ ಜೀರೋ ಇದೆಯಾ. ಓಕೆ, ಇಷ್ಟ ಇರೋದಿದ್ರಲ್ಲಿ. ಸೊ ನಾವು ಯೂಶುವಲಿ ಯಾವ ಡೆರಿವೇಟಿವ್ ಮಾಡ್ತೀವಿ ಇಲ್ಲಿ?
second derivative. Okay, idu fail aadre then we will come back to first derivative. ಓಕೆ ಬಿಕಾಸ್ ಇದರಲ್ಲಿ ಕಡಿಮೆ ಸ್ಟೆಪ್ಸ್ ಇರೋದು. ಏನಂತ ತಗೋತೀರಾ ನೀವು ಫಸ್ಟ್ ಎಫ್ ಡ್ಯಾಶ್ ಆಫ್ ಎಕ್ಸ್ ಜೀರೋ ಅಂತ ತಗೊಂತೀರಾ, ಜೀರೋ ಅಂತ ತಗೊಂಡು ಏನ್ ಚೆಕ್ ಮಾಡ್ತೀರಾ, ಎಫ್ ಡಬಲ್ ಡ್ಯಾಶ್ ಚೆಕ್ ಮಾಡ್ತೀರಾ ಅಷ್ಟೇ. ದಿಸ್ ಕ್ಲಿಯರ್ ವಿತ್ ಎವ್ರಿ ಒನ್? ಎಸ್ ಮ್ಯಾಮ್. ಎಸ್ ಮ್ಯಾಮ್. ಅಂಡ್ ಎವ್ರಿವೇರ್ ದೀಸ್ ಆರ್ ಕಾಲ್ಡ್ ಆಸ್ ವಾಟ್, ಲೋಕಲ್ ಮ್ಯಾಕ್ಸಿಮಾ ಅಂಡ್ ಲೋಕಲ್ ಮಿನಿಮಾ. ಓಕೆ, ಬಿಕಾಸ್ ನಿಮ್ಗೆ ಪ್ರತಿ ಸಲ ಗ್ರಾಫ್ ಇದೇ ತರ ಇರ್ಬೇಕಂತ ಏನಿಲ್ಲ, ಈ ತರ ಗ್ರಾಫ್ ಬರ್ಬೋದು. The graph can be anything. E tara irbodu. Anything that can be the graph. So these points are called local maxima, local minima. Any doubts to anyone? No, ma'am. No, ma'am. Okay. So now yesterday definitions note. First, we started with what is maximum and minimum. Okay. So first definition is for f of x. What is f of x definition? This is maximum value and this is minimum value. Then if this is only one, next to yaud tagondvi interval nalli tagondvi, same definition, correct? C yes, C plus h, nimge ee tara graph idre andre neighborhood nalli maximum minimum aitu, adadmele first derivative test, adadmele second derivative test. Is this clear with everyone? Yes, ma'am. So please also one thing you remember here, tell me ಈ ಗ್ರಾಫ್ ನಲ್ಲಿ ಎಲ್ರಿಗೂ ಗ್ರಾಫ್ ಕಾಣಿಸ್ತಾ ಇದೆಯಾ? ಇಲ್ಲಿ ಫಸ್ಟ್ ಈ ಫಂಕ್ಷನ್ ಡಿಕ್ರೀಸ್ ಆಗ್ತಾ ಇದೆ, ಎ ಪಾಯಿಂಟ್ ರೀಚ್ ಆದ್ಮೇಲೆ ಇನ್ಕ್ರೀಸ್ ಆಯ್ತು, ಕರೆಕ್ಟ್? ಆಮೇಲೆ ಮತ್ತೆ ಬಿ ರೀಚ್ ಆದ್ಮೇಲೆ ಡಿಕ್ರೀಸ್ ಆಯ್ತು, ಸಿ ದಾಟಿದ್ಮೇಲೆ ಮತ್ತೆ ಇನ್ಕ್ರೀಸ್ ಆಯ್ತು, ಕರೆಕ್ಟ್? ಸೊ ದಿಸ್ ಪಾಯಿಂಟ್ಸ್ ಎ ಬಿ ಸಿ ಡಿ ಇದನ್ನ ಏನಂತ ಕರಿತೀವಿ ಅಂದ್ರೆ ಟರ್ನಿಂಗ್ ಪಾಯಿಂಟ್ಸ್ ಅಂತ ಕರಿತೀವಿ. ಯಾಕೆ? ಈ ಪಾಯಿಂಟ್ಸ್ ಆದ್ಮೇಲೆ ಗ್ರಾಫ್ ಚೇಂಜ್ ಆಗ್ತಾ ಇದೆಯಲ್ವಾ, ನೇಚರ್ ಚೇಂಜ್ ಆಗ್ತಾ ಇದೆಯಲ್ವಾ, ಡಿಕ್ರೀಸ್ ಇಂದ ಇನ್ಕ್ರೀಸ್ ಆಯ್ತು. ಸೊ ಅಂದ್ರೆ ಎಗೆ ಟರ್ನ್ ಆಯ್ತು, ಓಕೆ, ಡಿಕ್ರೀಸ್ ಇಂದ ಇನ್ಕ್ರೀಸ್ ಆಯ್ತು, ಫಂಕ್ಷನ್ ಟರ್ನ್ ಆಯ್ತು. ಮತ್ತೆ ಬಿಗೆ ಇನ್ಕ್ರೀಸ್ ಇಂದ ಡಿಕ್ರೀಸ್ ಆಯ್ತು, ಟರ್ನ್ ಆಯ್ತು, ಕರೆಕ್ಟ್ ಅಲ್ವಾ? ಸೊ ದೀಸ್ ಪಾಯಿಂಟ್ಸ್ ಆರ್ ಕಾಲ್ಡ್ ಆಸ್ ವಾಟ್, ಟರ್ನಿಂಗ್ ಪಾಯಿಂಟ್ಸ್. ಟರ್ನಿಂಗ್ ಪಾಯಿಂಟ್ಸ್. ಓಕೆ, ಎನಿ ಡೌಟ್ಸ್ ಟು ಎನಿವನ್? ನೋ ಮ್ಯಾಮ್. ಆಮೇಲೆ ಆಲ್ಸೋ ಇದನ್ನ ನಾವು ಇನ್ಕ್ರೀಸಿಂಗ್ ಡಿಕ್ರೀಸ್ ನಲ್ಲೂ ನೋಡ್ಕೊಂಡಿದೀವಿ. ಇಫ್ ಎಫ್ ಡ್ಯಾಶ್ ಇಸ್ ಜೀರೋ ಇದನ್ನ ಏನಂತ ಕರಿತೀವಿ, ಕ್ರಿಟಿಕಲ್ ಪಾಯಿಂಟ್. ವಾಟ್ ವಿ ಕಾಲ್ ದಿಸ್ ಎಕ್ಸ್ ಆಸ್ ಕ್ರಿಟಿಕಲ್ ಪಾಯಿಂಟ್. ಕ್ರಿಟಿಕಲ್ ಪಾಯಿಂಟ್ ಜೀರೋ ಅಂದ್ರೆ ಫಾರ್ ಎಕ್ಸಾಂಪಲ್ ಇಲ್ಲಿ ಗ್ರಾಫ್ ಇದೆ, ಈ ಪಾಯಿಂಟ್ ಗೆ ಏನಾಯ್ತಿದ್ದು, ಎಫ್ ಡ್ಯಾಶ್ ಇಸ್ ಜೀರೋ, ರೈಟ್? ಎಸ್ ಮ್ಯಾಮ್. ಸೊ ದಿಸ್ ಪಾಯಿಂಟ್ ಇಸ್ ಕಾಲ್ಡ್ ಆಸ್ ವಾಟ್, ಕ್ರಿಟಿಕಲ್ ಪಾಯಿಂಟ್. ಸೊ ಕ್ರಿಟಿಕಲ್ ಪಾಯಿಂಟ್ ಅಂಡ್ ಟರ್ನಿಂಗ್ ಪಾಯಿಂಟ್ಸ್. ಡಿಡ್ ಯು ಅಂಡರ್ಸ್ಟ್ಯಾಂಡ್ ದ ಡಿಫ್ರೆನ್ಸ್ ಬಿಟ್ವೀನ್ ಕ್ರಿಟಿಕಲ್ ಪಾಯಿಂಟ್ ಅಂಡ್ ಟರ್ನಿಂಗ್ ಪಾಯಿಂಟ್? ಎಸ್ ಮ್ಯಾಮ್. ಸೊ ಇಲ್ಲಿ ಹೇಳಿ, ಈ ಪಾಯಿಂಟ್ ಕ್ರಿಟಿಕಲ್ ಪಾಯಿಂಟ್ ಆಗುತ್ತಲ್ವಾ? ಎಸ್ ಮ್ಯಾಮ್. ಎಫ್ ಡ್ಯಾಶ್ ಇಸ್ ಜೀರೋ. ಆಮೇಲೆ ಇನ್ ಜನರಲ್ ಆಲ್ ಟುಗೆದರ್ ಎ ಬಿ ಸಿ ಡಿ ಆಸ್ ಕಾಲ್ಡ್ ಆಸ್ ಟರ್ನಿಂಗ್ ಪಾಯಿಂಟ್. ಟರ್ನಿಂಗ್ ಪಾಯಿಂಟ್ಸ್. ವೆರಿ ಗುಡ್. ಎನಿ ಡೌಟ್ಸ್ ಟು ಎನಿ ಒನ್? ನೋ ಮ್ಯಾಮ್. ಓಕೆ, ಸೊ ಒಂದ್ ಎರಡು ಎಕ್ಸಾಂಪಲ್ ಮಾಡ್ಕೊಂಡ್ ಬಿಡೋಣ ಸ್ವಲ್ಪ. ಎಸ್ ಮ್ಯಾಮ್. ಸ್ವಲ್ಪ ಎಕ್ಸಾಂಪಲ್ಸ್ ನಲ್ಲಿ ನೆನ್ಪಿಟ್ಕೊಳ್ಳಿ, ಏನ್ ಹೇಳ್ತಾರೆ, ನೀವು ಫಸ್ಟ್ ಡೆರಿವೇಟಿವ್ ಮತ್ತೆ ಸೆಕೆಂಡ್ ಡೆರಿವೇಟಿವ್ ಯಾವಾಗ ಅಪ್ಲೈ ಮಾಡ್ಬೇಕು, ವೆನ್ ದೇ ಆರ್ ಆಸ್ಕಿಂಗ್ ಲೋಕಲ್ ಮ್ಯಾಕ್ಸಿಮಾ ಲೋಕಲ್ ಮಿನಿಮಾ. ಓಕೆನಾ? ಬಿಕಾಸ್ ದೋಸ್ ಆರ್ ಡಿಫೈನ್ಡ್ ಫಾರ್ ಲೋಕಲ್ ಮ್ಯಾಕ್ಸಿಮಾ ಲೋಕಲ್ ಮಿನಿಮಾ. ಒಂದ್ ವೇಳೆ ಇಫ್ ದೇ ಡೋಂಟ್ ಆಸ್ಕ್ ಲೋಕಲ್ ಮ್ಯಾಕ್ಸಿಮಾ ಲೋಕಲ್ ಮಿನಿಮಾ, ವಿ ವಿಲ್ ಸಿ ಹೌ ಟು ಸಾಲ್ವ್. ಓಕೆ, ನಾವು ಏನಂತ ಹೇಳಿದೀವಿ, ಮ್ಯಾಕ್ಸಿಮಮ್ ವ್ಯಾಲ್ಯೂ ಮಿನಿಮಮ್ ವ್ಯಾಲ್ಯೂ, ನಾವು ಮ್ಯಾಮ್ ಇಫ್ ದೇ ಹ್ಯಾಸ್ ಲೋಕಲ್ ಮಿನಿಮಮ್. ಬೋತ್, ಐ ಆಮ್ ಟೆಲಿಂಗ್ ಬೋತ್. ಓಕೆ, ಲೋಕಲ್ ಮ್ಯಾಕ್ಸಿಮಾ ಕೇಳಿ ಅಥವಾ ಲೋಕಲ್ ಮಿನಿಮಾ ಕೇಳಿ. ಲೋಕಲ್ ಅಂತ ಕೇಳಿದಾಗ ದೆನ್ ಓನ್ಲಿ ವಿ ವಿಲ್ ಯೂಸ್ ವಿಚ್ ಟೆಸ್ಟ್, ಫಸ್ಟ್ ಡೆರಿವೇಟಿವ್, ಸೆಕೆಂಡ್ ಡೆರಿವೇಟಿವ್. ಓಕೆ, ಅದರ್ವೈಸ್ ವಿಚ್ ಡೆರಿವೇಟಿವ್ ವಿ ಹ್ಯಾವ್ ಟು ಯೂಸ್, ದಿಸ್ ಫಸ್ಟ್ ಡೆಫಿನೇಷನ್ ನೋಡ್ಕೊಂಡಿದೀವಲ್ಲ, ಎಸ್ ಮ್ಯಾಮ್. ಡೆಫಿನೇಷನ್. ಓಕೆ, ಆದ್ರೆ ಫಸ್ಟ್ ಡೆಫಿನೇಷನ್ ಸ್ವಲ್ಪ ನೀವು ಗ್ರಾಫ್ ಕಷ್ಟ ಆಗುತ್ತೆ, ಸೊ ವಿ ವಿಲ್ ಸಿ ಹೌ ಟು ಸಾಲ್ವ್. ಓಕೆ, ಅಂಡ್ ಆಲ್ಸೋ ಐ ಟೋಲ್ಡ್ ರಿಮೆಂಬರ್, ಮ್ಯಾಕ್ಸಿಮಮ್ ಮಿನಿಮಮ್ ವ್ಯಾಲ್ಯೂ ನಾವು ಫೈಂಡ್ ಮಾಡಬಹುದು ಇವನ್ ಇಫ್ ಇಟ್ ಇಸ್ ನಾಟ್ ಡಿಫ್ರೆನ್ಶಿಯೇಬಲ್, ಕರೆಕ್ಟ್? ಎಸ್ ಮ್ಯಾಮ್. ಇವನ್ ಇಫ್ ಇಟ್ ಇಸ್ ನಾಟ್ ಡಿಫ್ರೆನ್ಶಿಯೇಬಲ್, ಫಾರ್ ಎಕ್ಸಾಂಪಲ್ ನಾನೇನೋ ಒಂದು ಇಲ್ಲಿ ತಗೊಂತೀನಿ ಎಕ್ಸ್ ಪ್ಲಸ್ ಒನ್ ಅಂತ ತಗೊಂತೀನಿ, ಸೊ ಎಫ್ ಡ್ಯಾಶ್ ಆಫ್ ಎಕ್ಸ್ ಏನಾಗುತ್ತೆ, ಎಕ್ಸ್ ಡಿಫ್ರೆನ್ಸಿಯೇಷನ್ ಒನ್ ಆಯ್ತು, ಆಮೇಲೆ ಇದೇನಾಯ್ತು, ಜೀರೋ ಆಯ್ತು, ಕರೆಕ್ಟ್? ಈಗ ಎಫ್ ಡ್ಯಾಶ್ ಆಫ್ ಎಕ್ಸ್ ಯೂಶಲಿ ನಾವು ಏನಂತ ತಗೊಂತೀವಿ, ಈಕ್ವಲ್ಸ್ ಟು ಜೀರೋ ಅಂತ ಹಾಕಿ ಎಕ್ಸ್ ವ್ಯಾಲ್ಯೂ ಫೈಂಡ್ ಮಾಡ್ತೀವಿ, ಕರೆಕ್ಟ್ ಅಲ್ವಾ? ಆದ್ರೆ ಇಲ್ಲಿ ನಾನು ಎಫ್ ಡ್ಯಾಶ್ ಆಫ್ ಎಕ್ಸ್ ಅಂತ ತಗೊಂಡ್ರೆ ಎಫ್ ಡ್ಯಾಶ್ ಆಫ್ ಎಕ್ಸ್ ಏನಾಗಿದೆ, ಒನ್ ಪ್ಲಸ್ ಜೀರೋ, ಸೊ ನಂಗೆ ಏನ್ ಸಿಕ್ತು ಇಲ್ಲಿ, ಒನ್ ಈಕ್ವಲ್ಸ್ ಟು ಜೀರೋ ಅಂತ ಸಿಕ್ತು. ಇಸ್ ಇಟ್ ಕರೆಕ್ಟ್? ನೋ, ಇಟ್ ಇಸ್ ನಾಟ್ ಕರೆಕ್ಟ್. ಓಕೆ, ಸೊ ಇವನ್ ಇಫ್ ಇಟ್ ಇಸ್ ಲೈಕ್ ಇವನ್ ಇಫ್ ಇಟ್ ಇಸ್ ನಾಟ್ ಡಿಫ್ರೆನ್ಶಿಯೇಬಲ್, ವಿ ವಿಲ್ ಗೋ ಫಾರ್ ಅದರ್ ಮೆಥಡ್.
So first 6.5 in find find the maximum value, okay, and minimum value. Okay, find the maximum value or minimum value of the following functions if they exist. Okay, given by, okay, given by. Okay, so tell me, are they asking local maxima, local minima, or maximum value, minimum value? Maximum and minimum value. And minimum value. So will you apply second or second derivative test here? No. Yes. Second derivative test is for which values? Local maximum and local minimum. Right. So what they are asking here, only find the low maximum value and low minimum value for this. Okay. So em kottidare first function. What is the first function given? F of x. F of x equals to what? 2x minus 1 whole square plus 3. Okay, so little bit mechanism you understand here. This is the new concept for you. Heg martira. Okay, what is given? F of x equals to 2x minus 1 whole square plus 3. Correct? Huh? Yes, ma'am. Now tell me, this is a square term. Yes or no? Yes, ma'am. Chain rule. No. Okay, derivative beda namge, direct agi. Okay, square term. Tell me, is it always positive or no? Positive, yes, ma'am. Positive. So, you x negative, x positive, togoli, adre final answer matra positive. Barute. Okay, you x jasti martha odange, is square term jasti agata ilva? Yes, ma'am. Okay, so you yes to x jasti martira, ashtu nimge x, f of x jasti agata. Correct? When it will be minimum? Only when this entire term is zero. Yes or no? Yes, ma'am. Because new x jasti kottang kottang hai, f of x jasti agutte. Correct? Adre, when it will be only minimum, when this entire terms become zero, then only it will be minimum value. Correct? So list first and foremost thing, I will write here. F of x, okay, or I will just remove this. Okay. So tell me, first and foremost thing, 2x minus 1 whole square, is it always greater than or equal to 0? Yes, ma'am. Either 0 agutte atwa greater than 0 agutte. Square iddidrinda yavaglu negative agada illa. Correct alva? Yes, so it is either 0 or it is positive. Adra namge matte en beku illi? Still plus 3 I want, because this is your f of x, right? Okay. Yes, ma'am. What I will do here is add. Ha, heri? Ma'am, adu 2x minus 1 whole square adu positive or negative agutte adikoskara neevu greater than equal to agidra negative agala, it will be never negative either. Adre, 2x minus 1 idilla ma'am. But minus bandru kuda minus square enagutte matte positive. Plus. Positive agutalva, so it will be always either positive or it will be zero. Correct? Yes, ma'am. Okay, ma'am. Yes. Ond vela cube idre, cube with it will be different. Cube with we will go for different methods. Okay? Yes, ma'am. Okay, questions square is there, modulus function is there, yalla tara partha. Is this clear? Okay. Yes, ma'am. So 2x minus 1. Adre, this is your f of x. I need 3. So what I will do? I will add 3 on both sides. So here also I will add 3. Here also I will add 3. Okay. So nangi vaga yen siktu 2x minus 1 is square plus 3 is greater than or equal to what? 3. Okay. But this is nothing but what? F of C. F of X. Correct? So F of X is greater than or equal to 3. Tell me what is the meaning of this. Andre, F of X. Okay. F of X is either 0. F of X is either 3 or F of X is greater than 3. Correct, Alva? Yes, ma'am. So here it is your 3. Okay. Or it is greater than 3. Tell me, can I say that 3 is its minimum value? Yes, ma'am. Yakandre, either 3 agutte atwa greater than 3. Greater than 3 andre en bantu 4, 5, 6, 7, 8 up to where? Infinity. Infinity. These are all larger than 3, right? Yes, ma'am. Okay, so these are all larger than 3. So minimum value en aitidukke? 3 aitu. So what is the minimum value of your f of x? 3. 3. 3. Okay. At where? At where also we have to check. Okay. So now we will solve file vandu hey buttini. If I say x is less than or equal to 7. Andre x values in agutte. Either 7 agutte atwa greater than 7 agutte. Correct alva?
ಎಸ್ ಮ್ಯಾಮ್ ಸೊ ಐದರ್ ಸೆವೆನ್ ಆಗುತ್ತೆ, ಗ್ರೇಟರ್ ದನ್ ಸೆವೆನ್ ಆಗುತ್ತೆ. ನಿಮ್ಗೆ ಇಲ್ಲಿ ಮ್ಯಾಕ್ಸಿಮಮ್ ವ್ಯಾಲ್ಯೂ ಫೈಂಡ್ ಮಾಡಕ್ ಆಗುತ್ತಾ? ಇಲ್ಲ, ನೋ ಬಿಕಾಸ್ ಮ್ಯಾಮ್ ಟು ವೇರ್ ಇಟ್ ಇಸ್ ಗೋಯಿಂಗ್ ಇನ್ಫಿನಿಟಿ. ಇನ್ಫಿನಿಟಿ. ಆದ್ರೆ ಮಿನಿಮಮ್ ವ್ಯಾಲ್ಯೂ ಗೊತ್ತಾ ನನ್ಗೆ? ಎಸ್ ನೋ ಮ್ಯಾಮ್ ಮ್ಯಾಮ್. ಸೆವೆನ್ ವಾಟ್ ವಿಲ್ ಬಿ ಮಿನಿಮಮ್ ವ್ಯಾಲ್ಯೂ? ಸೆವೆನ್. ವಾಟ್ ವಿಲ್ ಬಿ ಮ್ಯಾಕ್ಸಿಮಮ್ ವ್ಯಾಲ್ಯೂ? ಕೆ ನಾಟ್ ಬಿ ಇನ್ಫಿನಿಟಿ ಡಿಟರ್ಮೈನ್ಡ್. ಓಕೆ, ಇದನ್ನ ನಾನು ಈ ತರ ಬರೆದ್ರೆ ಎಕ್ಸ್ ವ್ಯಾಲ್ಯೂ ಏನಾಗುತ್ತೆ ಇಲ್ಲಿ? ಐದರ್ ಲೆಸ್ ಸೆವೆನ್ ಆರ್ ಲೆಸ್ ದನ್ ಲೆಸ್ ದನ್ ಸೆವೆನ್. ಸೊ ಸೆವೆನ್ ಸಿಕ್ಸ್ ಆಯ್ತು, ಇಲ್ಲಿ ಜೀರೋ ಆಯ್ತು, ಮೈನಸ್ ಒನ್ ಆಯ್ತು, ಮೈನಸ್ ಟೂ ಆಯ್ತು, ಮೈನಸ್ ತ್ರೀ ಆಯ್ತು, ಅಪ್ ಟು ವೇರ್ ಮೈನಸ್ ಇನ್ಫಿನಿಟಿ. ಟೆಲ್ ಮೀ, ಸೆವೆನ್ ಇಸ್ ಮ್ಯಾಕ್ಸಿಮಮ್ ಆರ್ ಮಿನಿಮಮ್ ವ್ಯಾಲ್ಯೂ ಹಿಯರ್? ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್, ವೆರಿ ಗುಡ್. ಅಂಡ್ ವಾಟ್ ವಿಲ್ ಬಿ ಮಿನಿಮಮ್ ವ್ಯಾಲ್ಯೂ ಹಿಯರ್? ಇನ್ಫಿನಿಟಿ ಲೆಸ್ ದನ್ ಆಮೇ ಇನ್ಫಿನಿಟಿ, ಐ ಮೀನ್ ಮೈನಸ್ ಇನ್ಫಿನಿಟಿ ವರ್ಗೂ ಹೋಗುತ್ತೆ, ವಿ ಕೆ ನಾಟ್ ಡಿಟರ್ಮೈನ್. ಎಸ್ ಆರ್ ನೋ? ಎಸ್ ಓಕೆ, ಮ್ಯಾಮ್ ಸೊ ನೆನ್ಪಿಟ್ಕೊಳ್ಳಿ, ಗ್ರೇಟರ್ ದನ್ ಅವ್ರ ಈಕ್ವಲ್ ಟು ಸೆವೆನ್ ಸಿಕ್ಕಾಗ ನಿಮ್ಗೆ ಏನ್ ವ್ಯಾಲ್ಯೂ ಸಿಗುತ್ತೆ? ಮಿನಿಮಮ್ ಮಿನಿಮಮ್ ವ್ಯಾಲ್ಯೂ ಸಿಗುತ್ತೆ. ಗ್ರೇಟರ್ ಲೆಸ್ ದನ್ ಅವ್ರ ಈಕ್ವಲ್ ಟು ಇದ್ದಾಗ ನಿಮ್ಗೆ ಏನ್ ವ್ಯಾಲ್ಯೂ ಸಿಗುತ್ತೆ? ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್. ಯಾಕಂದ್ರೆ ಇದು ಸೆವೆನ್, ಅದಕ್ಕಿಂತ ಕಡಿಮೆ ಕಡಿಮೆ ಬರ್ತಾ ಹೋಗುತ್ತೆ. ಸೊ ಸೆವೆನ್ ವುಡ್ ಬಿ ಮ್ಯಾಕ್ಸಿಮಮ್, ರಿಮೈನಿಂಗ್ ವುಡ್ ಬಿ ಮಿನಿಮಮ್. ಕರೆಕ್ಟಾ? ಎಸ್ ಎಸ್ ಮ್ಯಾಮ್ ಸೊ ನಮ್ ಕ್ವಶನ್ ಬರೋಣ ಇವಾಗ. ನಾನು ಅದನ್ನ ಯಾಕೆ ಹೇಳಿದೆ ಅಂದ್ರೆ, ನಿಮ್ಗೆ ಈ ತರ ಸಿಂಬಲ್ಸ್ ಬರ್ತಾವೆ ಇನ್ಮೇಲೆ, ಲೆಸ್ ದನ್, ಗ್ರೇಟರ್ ದನ್, ಲೆಸ್ ದನ್ ಈಕ್ವಲ್ ಟು, ಗ್ರೇಟರ್ ದನ್ ಈಕ್ವಲ್ ಟು ಬರ್ತಾವೆ. ಸೊ ಫಾರ್ ದಾಟ್ ರೀಸನ್ ಐ ಟೋಲ್ಡ್ ದಿಸ್. ಓಕೆ, ಎಲ್ಲಿ ಸ್ಟಾಪ್ ಮಾಡಿದ್ವಿ ನಾವು? ಎಫ್ ಆಫ್ ಎಫ್ ಆಫ್ ಎಕ್ಸ್ ಎಕ್ಸ್ ಐದರ್ 3 ಆರ್ ಎಫ್ ಆಫ್ ಎಕ್ಸ್ ಇಸ್ ಗ್ರೇಟರ್ ದನ್ ಮ್ಯಾಮ್ 3. ಈಗ ಈಗ ಈ ಆನ್ಸರ್ ಯೆಸ್, ಎರಡು ಪೊಸಿಷನ್ ಆಗುತ್ತೆ ಅಲ್ವಾ ಮ್ಯಾಮ್? ಇಟ್ ಕ್ಯಾನ್ ಬಿ. ಸೊ ಇಫ್ ಐ ಪ್ಲಾಟ್ ಲೈಕ್ ದಿಸ್, ಇಫ್ ಐ ಪ್ಲಾಟ್ ಲೈಕ್ ದಿಸ್, ಇಲ್ಲಿ 3 ಇದೆ, ಕರೆಕ್ಟ್ ಅಲ್ವಾ? ಸೊ ಎಫ್ ಎಸ್ ಆಫ್ ಎಕ್ಸ್ ಏನಂತ ಸಿಕ್ತು ನಿಮ್ಗೆ? ಈಕ್ವಲ್ ಟು 3 ಆರ್ ಗ್ರೇಟರ್ ದನ್ 3. ಸೊ ಇಟ್ ಇಸ್ ಐದರ್ 3 ಆರ್ ಇಟ್ ಇಸ್ ಗ್ರೇಟರ್ ದನ್. ಗ್ರೇಟರ್ ದ್ಯಾನ್ 3. ಓಕೆ, ಸೊ ಗ್ರೇಟರ್ ಅಂದ್ರೆ ದೀಸ್ ಆರ್ ಲಾರ್ಜ್ ವ್ಯಾಲ್ಯೂಸ್, ರೈಟ್? ಎಸ್ ಮ್ಯಾಮ್ ನಮ್ಗೆ ಮ್ಯಾಕ್ಸಿಮಮ್ ವ್ಯಾಲ್ಯೂ ಸಿಗುತ್ತಾ ಇಲ್ಲಿ? ನೋ, ನೋ ಬಿಕಾಸ್ ಇಟ್ ಇಸ್ ಗೋಯಿಂಗ್ ಅಪ್ ಟು ಇನ್ಫಿನಿಟಿ. ಸೊ ಐ ವಿಲ್ ಗೆಟ್ ಓನ್ಲಿ ಮಿನಿಮಮ್ ವ್ಯಾಲ್ಯೂ. ಅಂಡ್ ವಾಟ್ ಇಸ್ ಇಟ್ಸ್ ಮಿನಿಮಮ್ ವ್ಯಾಲ್ಯೂ? 3. ತ್ರೀ. ಓಕೆ, ದೇರ್ ಫೋರ್, ಓಕೆ, ದೇರ್ ಫೋರ್ ಎಫ್ ಆಫ್ ಎಕ್ಸ್ ಈಕ್ವಲ್ಸ್ ಟು 3 ಈಸ್ ಇಟ್ಸ್ ಮಿನಿಮಮ್ ವ್ಯಾಲ್ಯೂ. ವ್ಯಾಲ್ಯೂ ಓಕೆ, ಅಂಡ್ ಐ ಹ್ಯಾವ್ ಟು ಫೈಂಡ್ ಅಟ್ ವೇರ್ ಇಟ್ ಇಸ್ ಮಿನಿಮಮ್ ವ್ಯಾಲ್ಯೂ. ಅವಾಗ ನೀವು ಇದನ್ನ ಸ್ವಲ್ಪ ಏನ್ ಮಾಡ್ಬೇಕಂದ್ರೆ, ದಿಸ್ ಶುಡ್ ಬಿ ಸಬ್ಸ್ಟಿಟ್ಯೂಟೆಡ್ ಟು 0. ಶಾಲ್ ಐ ಡೂ ದಟ್ ಡೈರೆಕ್ಟ್ಲಿ? ಓಕೆ, ವೆನ್ ಇಟ್ ವಿಲ್ ಅಟೈನ್ ಇಟ್ಸ್ ಮಿನಿಮಮ್ ವ್ಯಾಲ್ಯೂ? ವೆನ್ ದಿಸ್ ಟರ್ಮ್ ಇಸ್ 0, ಕರೆಕ್ಟ್ ಅಲ್ವಾ? ಬಿಕಾಸ್ ಎನಿ ಹೌ ವೆನ್ ಇಟ್ ವಿಲ್ ಬಿ ಗ್ರೇಟರ್ ಐದರ್ ಇಟ್ ಇಸ್ ಗ್ರೇಟರ್ ದನ್ 0 ಆರ್ ಈಕ್ವಲ್ಸ್ ಟು 0. ಸೊ ಐ ವಿಲ್ ಟೇಕ್ ಈಕ್ವಲ್ಸ್ ಟು 0. ಇಫ್ ಐ ಟೇಕ್ ಸ್ಕ್ವೇರ್ ರೂಟ್ ಆನ್ ಬೋತ್ ಸೈಡ್ಸ್ ಏನಾಯ್ತು? ಇಟ್ 0 ಆಯ್ತು. ಎಕ್ಸ್ ವ್ಯಾಲ್ಯೂ ಏನಾಯ್ತು? 1/2 ಆಯ್ತು, ಕರೆಕ್ಟಾ? ಎಸ್ ಮ್ಯಾಮ್ ಓಕೆ, ಸೊ ವಾಟ್ ಇಸ್ ಇಟ್ಸ್ ಪಾಯಿಂಟ್, ಮಿನಿಮಮ್ ಪಾಯಿಂಟ್ 1/2, ಅಂಡ್ ಇಟ್ ಅಂಡ್ ವಾಟ್ ಇಸ್ ಇಟ್ಸ್ ಮಿನಿಮಮ್ ಮ್ಯಾಮ್ ವ್ಯಾಲ್ಯೂ? ಸ್ಕ್ವೇರ್ ಏನಾಯ್ತು ಮ್ಯಾಮ್? ನಾನು ಎರಡು ಕಡೆ ಸ್ಕ್ವೇರ್ ರೂಟ್ ಅಂತ ತಗೊಂಡ್ರೆ, ಓಕೆ ಮ್ಯಾಮ್. ಓಕೆ, ಎಸ್. ಸೊ ಆಟ್ ಎಕ್ಸ್ ಈಕ್ವಲ್ಸ್ ಟು 1/2, ವಾಟ್ ಇಸ್ ದ ಮಿನಿಮಮ್ ವ್ಯಾಲ್ಯೂ ಆಫ್ ಎಫ್ ಆಫ್ ಎಕ್ಸ್? 3. ತ್ರೀ ತ್ರೀ ಅಂಡ್ ವಾಟ್ ಅಬೌಸ್ ಇಟ್ಸ್ ಮ್ಯಾಕ್ಸಿಮಮ್ ವ್ಯಾಲ್ಯೂ? ಇಟ್ ಆಫ್ ಡಸ್ ನಾಟ್ ಒನ್ ಹ್ಯಾವ್ ಬೈ ಟು ಮ್ಯಾಕ್ಸಿಮಮ್ ವ್ಯಾಲ್ಯೂ, ಬಿಕಾಸ್ ಎಕ್ಸ್ ಹೇಗೆ ಜಾಸ್ತಿ ಆಗುತ್ತೆ, ಎಫ್ ಆಫ್ ಎಕ್ಸ್ ಕೂಡ ಜಾಸ್ತಿ ಆಗುತ್ತೆ. ಇಸ್ ದಿಸ್ ಕ್ಲಿಯರ್ ವಿತ್ ಎವ್ರಿ ಒನ್? ಎಸ್ ಮ್ಯಾಮ್ ಓಕೆ, ಮ್ಯಾಮ್ ಅಂಡ್ ಗ್ರೇಟರ್ ದೆನ್ ಫೈನ್ ಮಾಡಿದ್ರಿ ಹಾ ಆಗ ಎಫ್ ಆಫ್ ಎಕ್ಸ್ ಇಸ್ ಈಕ್ವಲ್ ಟು 3 ಬಂತು ಮಿನಿಮಮ್ ವ್ಯಾಲ್ಯೂ ಎಸ್ ಎಕ್ಸ್ ಆಮೇಲೆ ಎಫ್ ಆಫ್ ಎಕ್ಸ್ ಈಕ್ವಲ್ ಟು ಮಾಡಕ್ಕೆ ನೀವು ಎಕ್ಸ್ ಎಫ್ ಆಫ್ ಎಕ್ಸ್ ಇಸ್ ಈಕ್ವಲ್ ಟು 0 ವ್ಯಾಲ್ಯೂ ಮೆಕಾನಿಸಮ್ ಯೂಸ್ ಅಂದ್ರೆ, ಮಾಡಿ. ಸಿ ವೆನ್ ಇಟ್ ವಿಲ್ ಬಿ ಮೋಸ್ಟ್ ಲೆಸ್ ವ್ಯಾಲ್ಯೂ, ವೆನ್ ದಿಸ್ ಎಂಟೈರ್ ಟರ್ಮ್ಸ್ ಬಿಕಮ್ ಜೀರೋ, ದೆನ್ ಓನ್ಲಿ ಇಟ್ ವಿಲ್ ಬಿ ಮೋಸ್ಟ್ ಲೆಸ್ ವ್ಯಾಲ್ಯೂ, ರೈಟ್? ಎಸ್ ಬಿಕಾಸ್ ಮ್ಯಾಮ್ ಈ ಸ್ಕ್ವೇರ್ ಗೆ ನೀವು ಹೇಗೆ ಎಕ್ಸ್ ಜಾಸ್ತಿ ಜಾಸ್ತಿ ಹಾಕ್ತಾ ಹೋಗ್ತೀರಾ, ಸ್ಕ್ವೇರ್ ವ್ಯಾಲ್ಯೂ ಜಾಸ್ತಿನೇ ಆಗ್ತಾ ಹೋಗುತ್ತಲ್ವಾ? ಎಸ್ ಮ್ಯಾಮ್ ನಿಮ್ಗೆ ಹೇಗೆ ಎಕ್ಸ್ ಜಾಸ್ತಿ ಆಗುತ್ತೆ, ಈ ಸ್ಕ್ವೇರ್ ಟರ್ಮ್ ಜಾಸ್ತಿನೇ ಆಗುತ್ತೆ. ಯಾವಾಗ ಸ್ಕ್ವೇರ್ ಟರ್ಮ್ ಕಡಿಮೆ ಇರುತ್ತೆ? ವೆನ್ ಎಕ್ಸ್ ಇಸ್ ಜೀರೋ. ಓ ಸಾರಿ, ನಾಟ್ ಎಕ್ಸ್ ಇಸ್ ಜೀರೋ, ವೆನ್ ದಟ್ ಎಂಟೈರ್ ಟರ್ಮ್ ಇಸ್ ಜೀರೋ, ಕರೆಕ್ಟ್ ಅಲ್ವಾ? ಎಸ್ ಮ್ಯಾಮ್ ಓಕೆ, ಸೊ ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಎಕ್ಸ್ ಸ್ಕ್ವೇರ್ ಫಂಕ್ಷನ್ ತಗೊಂಡ್ರೆ, ಈ ಎಕ್ಸ್ ಸ್ಕ್ವೇರ್ ಫಂಕ್ಷನ್ ಯಾವಾಗ್ಲೂ ಜಾಸ್ತಿನೇ ಆಗ್ತಾ ಹೋಗುತ್ತಲ್ವಾ? ಎಸ್ ಮ್ಯಾಮ್ ಓಕೆ, ವೆನ್ ಇಟ್ ವಿಲ್ ಬಿ ಮೋಸ್ಟ್ ಮಿನಿಮಮ್? ವೆನ್ ದಿಸ್ ಟರ್ಮ್ ಇಟ್ ಸೆಲ್ಫ್ ಇಸ್ ಜೀರೋ, ಕರೆಕ್ಟ್? ಎಸ್ ಮ್ಯಾಮ್ ಓಕೆ, ಎಸ್, ಐ ವಿಲ್ ಡೂ ಒನ್ ಮೋರ್, ದೆನ್ ಯು ವಿಲ್ ಅಂಡರ್ಸ್ಟ್ಯಾಂಡ್ ಬೆಟರ್. ಫ್ರಮ್ ದಿಸ್ ಓನ್ಲಿ ಫೈಂಡ್ ಮ್ಯಾಕ್ಸಿಮಮ್ ವ್ಯಾಲ್ಯೂ ಅಂಡ್ ಫೈಂಡ್ ಮಿನಿಮಮ್ ವ್ಯಾಲ್ಯೂ ಇಫ್ ದೇ ಎಕ್ಸಿಸ್ಟ್ ಅಂತ ಹೇಳ್ತಾರೆ. ಓಕೆ, ಸೊ ನೀವು ಅವಾಗಲೇ ಕೇಳಿದ್ರೆ ಕ್ಯೂಬ್ ಟರ್ಮ್ ಅಂದ್ರೆ ಏನ್ ಮಾಡ್ಬೇಕು ಅಂತ. ಕ್ಯಾನ್ ಯು ಆಲ್ ರೀಡ್ ದ ಫಂಕ್ಷನ್ ಹಿಯರ್? ಜಿ ಆಫ್ ಎಕ್ಸ್ ಇಸ್ ಎಸ್. ಈಕ್ವಲ್ ವಾಟ್ ಟು ಇಸ್ ದ ಫಂಕ್ಷನ್? ಎಸ್ ಜಿ ಮ್ಯಾಮ್ ಆಫ್ ಎಕ್ಸ್ ಈಕ್ವಲ್ ಟು ವಾಟ್? ಎಕ್ಸ್ ಕ್ಯೂಬ್ ಪ್ಲಸ್ ಕ್ಯೂಬ್ ಒನ್. ಪ್ಲಸ್ 1. ಓಕೆ, ಇಲ್ಲೇನಾಗುತ್ತೆ ಟೆಲ್ ಮೀ, ಇಫ್ ಐ ಟೇಕ್ ಮೈನಸ್ 1 ಕ್ಯೂಬ್, ಮೈನಸ್ 1 ಕ್ಯೂಬ್ ಏನಾಗುತ್ತೆ? ಮೈನಸ್ 1. ಮೈನಸ್ 1, ಮೈನಸ್ 1 ಮೈನಸ್ ಪ್ಲಸ್ 1 ಏನಾಯ್ತು? 0 ಆಯ್ತು. ಜೀರೋ. ಮೈನಸ್ 2 ಕ್ಯೂಬ್ ಏನಾಗುತ್ತೆ? ಮೈನಸ್ 8. ಮೈನಸ್ 8. ಮೈನಸ್ 8 ಪ್ಲಸ್ 1 ಏನಾಯ್ತು? ಮೈನಸ್ ಮೈನಸ್ 7 7. ಆಯ್ತು.
ಮೈನಸ್ ಟೂ ಟು ದ ಪವರ್ ಫೋರ್ ಈ ತರ ತಗೊಂಡ್ರೆ ಓಕೆ ವಾಟ್ ಇಸ್ ಮೈನಸ್ ಟೂ ನೆಗೆಟಿವ್ ವ್ಯಾಲ್ಯೂ ಮ್ಯಾಮ್, ನೆಗೆಟಿವ್ ಬರುತ್ತಾ ಪಾಸಿಟಿವ್ ಪಾಸಿಟಿವ್ ವ್ಯಾಲ್ಯೂ, ಬರುತ್ತಾ ನೆಗೆಟಿವ್ ವ್ಯಾಲ್ಯೂ ಪಾಸಿಟಿವ್ ಬರುತ್ತೆ ಕರೆಕ್ಟ್ ಮೇಡಮ್. ಆನ್ಸರ್. ಇವಾಗ ಏನಾಯ್ತು ಮೈನಸ್ 17. ಸೆವೆಂಟೀನ್ ಆಯ್ತು. ಈಗ ನೋಡಿ ನೀವು ನೆಗೆಟಿವ್ ವ್ಯಾಲ್ಯೂ ತಗೊಂತಾ ಇದ್ದೀರಾ ಆದ್ರೆ ನಿಮ್ಗೆ ಆನ್ಸರ್ ಏನ್ ಬರ್ತಾ ಇದೆ ಒಮ್ಮೆ ಜೀರೋ ಬರ್ತಾ ಇದೆ ಒಮ್ಮೆ ನೆಗೆಟಿವ್ ಬರ್ತಾ ಇದೆ ಒಮ್ಮೆ ಪಾಸಿಟಿವ್ ಬರ್ತಾ ಇದೆ ಕಡಿಮೆ ಜಾಸ್ತಿ ಕಡಿಮೆ ಜಾಸ್ತಿ ಆಗ್ತಾ ಇದೆಯಲ್ವಾ ಎಸ್ ಮ್ಯಾಮ್. ಓಕೆ ಅದೇ ತರ ನಾನು ಪಾಸಿಟಿವ್ ತಗೊಂಡ್ರೆ ಜಾಸ್ತಿನೇ ಆಗುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಓಕೆ ಮ್ಯಾಮ್ ನೀವು ಮೈನಸ್ ಟು ದ ಪವರ್ ಆಫ್ ಸ್ಕ್ವೇರ್ ತಗೊಂಡಿದ್ದೀರಾ ಮ್ಯಾಮ್? ಸ್ಕ್ವೇರ್ ಅಲ್ಲ ಕ್ಯೂಬೇ ತಗೊಂಡಿದ್ದು ದ ಫಂಕ್ಷನ್ ಇಸ್ ಕ್ಯೂಬ್ ರೈಟ್ ಫೋರ್ ಪವರ್ ಮೈನಸ್ ಟು ಸಾರಿ ಟು ಸಾರಿ ದ ಪವರ್ ಆಫ್ ಫೋರ್ ತಗೊಂಡ್ರಿ ಫೋರ್ ಮ್ಯಾಮ್. ತಗೊಂಡ ಓಕೆ ಸಾರಿ ಸಾರಿ ನೆಗೆಟಿವ್ ಓಕೆ ಕರೆಕ್ಟ್. ಸೊ ಮೈನಸ್ 8 + 1 ಆಯ್ತು ಇಲ್ಲೇನಾಯ್ತು ಮೈನಸ್ 7 ಆಯ್ತು ಕರೆಕ್ಟ್ ಅಲ್ವಾ ಎಸ್ ಮ್ಯಾಮ್. -3 to the power 3 ತಗೊಂಡ್ರೆ ಸಾರಿ +1 ಓಕೆ ಇಲ್ಲೇನಾಯ್ತು -27 + 1 ಇವಾಗ ಏನಾಯ್ತಿದು ಮೈನಸ್ ಮೈನಸ್ 26. ಕರೆಕ್ಟ್ ದೆನ್ ನೀವು ನೋ ಲಾಂಗ್ ಹೇಗೆ ನೆಗೆಟಿವ್ ಮ್ಯಾಮ್. ಎಸ್ ನೀವು ಹೇಗೆ ನೆಗೆಟಿವ್ ತಗೊಂತೀರಾ ಹೇಗೆ ಕಡಿಮೆ ಕಡಿಮೆ ವ್ಯಾಲ್ಯೂಸ್ ತಗೊಂತೀರಾ ಅಷ್ಟೇ ವ್ಯಾಲ್ಯೂಸ್ ಕಡಿಮೆ ಆಗ್ತಾ ಇದೆಯಲ್ವಾ. ಎಸ್ ಮ್ಯಾಮ್. ಸೊ ಆಸ್ ಎಕ್ಸ್ ಬಿಕಮ್ಸ್ ಮೋರ್ ನೆಗೆಟಿವ್ ಎಫ್ ಆಫ್ ಎಕ್ಸ್ ಇಸ್ ಬಿಕಮಿಂಗ್ ಲೆಸ್ ಅಂಡ್ ಲೆಸ್ ಎಸ್ ಓ ನೋ. ಎಸ್ ಮ್ಯಾಮ್. ಸಿಮಿಲರ್ಲಿ ಆಸ್ ಯು ಟೇಕ್ ಎಕ್ಸ್ ಆಸ್ ಪಾಸಿಟಿವ್ ಎಫ್ ಆಫ್ ಎಕ್ಸ್ ವಿಲ್ ಬಿಕಮ್ ಮೋರ್ ಅಂಡ್ ಮೋರ್ ಅಪ್ ಟು ಪಾಸಿಟಿವ್. ಇನ್ಫಿನಿಟಿ ಕರೆಕ್ಟ್ ಎಸ್ ಅಲ್ವಾ. ಮ್ಯಾಮ್. ಸೊ ಈ ನೀವು ಎಕ್ಸ್ ಕ್ಯೂಬ್ ಆಕ್ಚುಲಿ ಗ್ರಾಫ್ ಹಾಕಿದ್ರೆ ಈ ತರ ನಿಮ್ಗೆ ಗ್ರಾಫ್ ಬರುತ್ತೆ. ಸೊ ಟೆಲ್ ಮೀ ಈಸ್ ಇಟ್ ಪಾಸಿಬಲ್ ಟು ಫೈಂಡ್ ಮ್ಯಾಕ್ಸಿಮಮ್ ವ್ಯಾಲ್ಯೂ ಮಿನಿಮಮ್ ವ್ಯಾಲ್ಯೂ ಫಾರ್ ದಿಸ್ ನೋ. ನೋ ಮ್ಯಾಮ್. ಯಾಕಂದ್ರೆ ನೀವು ಎಷ್ಟು ಎಕ್ಸ್ ಜಾಸ್ತಿ ತಗೊಂತೀರಾ ಪಾಸಿಟಿವ್ ತಗೊಂತೀರಾ ಅಷ್ಟು ಎಕ್ಸ್ ಜಾಸ್ತಿ ಆಗ್ತಾ ಇದೆ ಕರೆಕ್ಟ್ ಅಲ್ವಾ. ಎಸ್ ಮ್ಯಾಮ್. ಎಷ್ಟು ನೀವು ಎಕ್ಸ್ ಕಡಿಮೆ ತಗೊಂತ ಇದ್ದೀರಾ ಅಷ್ಟು ನಿಮ್ದು ಗ್ರಾಫ್ ಕಡಿಮೆ ಆಗ್ತಾ ಇದೆ. ಸೊ ಇಟ್ ಇಸ್ ಗೋಯಿಂಗ್ ಆನ್ ಅಪ್ ಟು ಇನ್ಫಿನಿಟಿ ದಿಸ್ ಇಸ್ ಆಲ್ಸೋ ಗೋಯಿಂಗ್ ಆನ್ ಅಪ್ ಟು ಇನ್ಫಿನಿಟಿ. ಸೊ ಎಸ್ ವಾಟ್ ಮ್ಯಾಮ್. ಐ ವಿಲ್ ರೈಟ್ ಫಾರ್ ದಿಸ್ ಇಟ್ ಹ್ಯಾಸ್ ನೈದರ್ ಮ್ಯಾಕ್ಸಿಮಮ್ ವ್ಯಾಲ್ಯೂ ನಾರ್ ಮಿನಿಮಮ್ ವ್ಯಾಲ್ಯೂ ಕ್ಲಿಯರ್ ಎಸ್ ಮ್ಯಾಮ್. ಎಸ್ ಓಕೆ. ಮ್ಯಾಮ್. ನೀವು ನೋಡ್ಬೋದು ಇಲ್ಲಿ ನೀವು ಹೇಗೆ ಎಕ್ಸ್ -1 -2 ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ 0 ಇದೆ -1 -2 -1 -2 ಇಸ್ ಲೆಸ್ ದನ್ -1 ರೈಟ್ ಎಸ್ ಮ್ಯಾಮ್. ಮೈನಸ್ ಎಸ್ ಮೈನಸ್ ಮ್ಯಾಮ್. ಲೆಸ್ ದನ್ -2. ಸೊ ನೀವು ಕಡಿಮೆ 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 ತಗೊಂಡಂಗೆ ಕಡಿಮೆನೆ ಆಗ್ತಾ ಇದೆ ನಿಮಗ್ ಒಂದ್ ಫಿಕ್ಸ್ ಮಿನಿಮಮ್ ವ್ಯಾಲ್ಯೂ ಅಂತ ಸಿಗ್ತಾ ಇಲ್ಲ ನೀವು ಎಷ್ಟು ಕಡಿಮೆ ತಗೊಂತೀರಾ ಅಷ್ಟು ಕಡಿಮೆ ಆಗ್ತಾ ಇದೆ. ಸೊ ಆಸ್ ಎಕ್ಸ್ ಇಸ್ -∞ ಎಫ್ ಆಫ್ ಎಕ್ಸ್ ಇಸ್ ಗೋಯಿಂಗ್ ಟು -∞ ಸೊ ದೇರ್ ಇಸ್ ನೋ ಮ್ಯಾಕ್ಸಿಮಮ್ ವ್ಯಾಲ್ಯೂ ನೋ ಮಿನಿಮಮ್ ವ್ಯಾಲ್ಯೂ ಇಸ್ ದಿಸ್ ಕ್ಲಿಯರ್. ಎಸ್ ಮ್ಯಾಮ್. ಎಸ್ ಮ್ಯಾಮ್. ಸೊ ಸ್ವಲ್ಪ ಈ ಡೆಫಿನೇಷನ್ಸ್ ಸ್ವಲ್ಪ ಕನ್ಫ್ಯೂಸಿಂಗ್ ಇದಾವೆ. ಸೊ ಐ ವುಡ್ ಸಜೆಸ್ಟ್ ಅಂಡ್ ಸಿ ಹಿಯರ್ ಇನ್ ದ ನೋಟ್ಸ್ ಪಾರ್ಟ್ ನಿಮ್ಗೆ ನಾನು ಎಲ್ಲಾ ನೋಟ್ಸ್ ಅನ್ನ ಅಪ್ಲೋಡ್ ಮಾಡಿದೀನಿ ಥಿಯರಿ ನೋಟ್ಸ್ ಅನ್ನ. ಸೊ ಸ್ವಲ್ಪ ಡೆಫಿನೇಷನ್ಸ್ ಬರ್ಕೊಳ್ಳಿ ಸ್ಟಾರ್ಟ್ ರೀಡಿಂಗ್ ದ ಡೆಫಿನೇಷನ್ಸ್ ವಿ ವಿಲ್ ಕಂಟಿನ್ಯೂ ದ ಎಕ್ಸಾಂಪಲ್ಸ್ ಟುಮಾರೋ ಇನ್ ದ ನೆಕ್ಸ್ಟ್ ಕ್ಲಾಸ್. ಇಸ್ ದಿಸ್ ಕ್ಲಿಯರ್? ಎಸ್ ಎಸ್ ಮ್ಯಾಮ್. ಓಕೆ. ಸೊ ಪ್ಲೀಸ್ ಮೇಕ್ ಶೋರ್ ದಟ್ ಯು ಸ್ಟಡಿ ದಮ್ ವೆರಿ ಪ್ರಾಪರ್ಲಿ. ಸ್ವಲ್ಪ ಮೆಕ್ಯಾನಿಸಮ್ ಬೇರೆ ಬೇರೆ ಆಗುತ್ತೆ ನಾವು ಜಾಸ್ತಿ ಎಕ್ಸಾಂಪಲ್ ಮಾಡ್ದಂಗ್ ಮಾಡ್ದಂಗೆ ನಿಮ್ಗೆ ಮೆಕ್ಯಾನಿಸಮ್ ಅರ್ಥ ಆಗುತ್ತೆ. ಓಕೆ ಫೈನ್ ಐ ವಿಲ್ ಎಕ್ಸ್ಪ್ಲೇನ್ ದಟ್. ಹೋಮ್ವರ್ಕ್ ಕೊಟ್ಟಿದ್ರಿ ಮ್ಯಾಮ್. ಏನ್ ಕೊಟ್ಟಿದ್ದು ನಾನು ಸ್ಟ್ರಿಕ್ಟ್ಲಿ ಇನ್ಕ್ರೀಸಿಂಗ್ ಸ್ಟ್ರಿಕ್ಟ್ಲಿ ಡಿಕ್ರೀಸಿಂಗ್ ದ 3 ಕ್ವೆಶನ್ಸ್ ಕೊಟ್ಟಿದ್ರಿ. ದಟ್ ಐ ಡಿಸ್ಕಸ್ ಇನ್ ದ ಲಾಸ್ಟ್ ಕ್ಲಾಸ್ ನೋ ಎಸ್ ಮ್ಯಾಮ್. ದೋಸ್ 3 ಕ್ವೆಶನ್ಸ್. ಹಾ ಹೂ ಹ್ಯಾಡ್ ನಾಟ್ ಅಟೆಂಡೆಡ್ ಎಸ್ಟರ್ಡೇಸ್ ಕ್ಲಾಸ್ ಯಾರು ಅಟೆಂಡ್ ಮಾಡ್ತಿದ್ರ ಲುಗ್ನ ನೋ ಮ್ಯಾಮ್. ನೋ ಮ್ಯಾಮ್ ಪವಿತ್ರ ಎಸ್. ಪವಿತ್ರ ಓಕೆ. ನಿನ್ನೆ ಕ್ಲಾಸ್ ವಿಡಿಯೋ ನೋಡ್ತೀರಾ ನಾನು ನಿನ್ನೆ ಎಕ್ಸ್ ಐ ಹ್ಯಾವ್ ಡಿಸ್ಕಸ್ ದಿಸ್. ಎಸ್ ಮ್ಯಾಮ್. ಐ ಹ್ಯಾವ್ ಸೀನ್ ದಟ್ ವಿಡಿಯೋ ಮ್ಯಾಮ್. ಹಾ ಇಟ್ಸ್ ನಾಟ್ ಅಟೆಂಡೆಡ್ ಮ್ಯಾಮ್. ಇಟ್ಸ್ ನಾಟ್ ಇಟ್ಸ್ ನಾಟ್ ಅಟೆಂಡೆಡ್ ಇನ್ ಗ್ರೂಪ್ ಮ್ಯಾಮ್. ನಿನ್ನೆ ಕ್ಲಾಸ್ ವಿಡಿಯೋ ಹಾಕಿದಾರಲ್ವಾ ಗ್ರೂಪ್ ನಲ್ಲಿ. ಓನ್ಲಿ 4 ಮಿನಿಟ್ಸ್ ಮ್ಯಾಮ್. 4 ಮಿನಿಟ್ಸ್ ಎಸ್ ಮ್ಯಾಮ್. ನೀವು ಯೂಟ್ಯೂಬ್ ಹೋಗಿ ನೋಡಿ ಇದೆ ಎಸ್ಟರ್ಡೇಸ್ ಕ್ಲಾಸ್ ನೋ. ವಿಲ್ ಯು ಚೆಕ್ ಇನ್ ಯೂಟ್ಯೂಬ್ ಅಥವಾ ಇಫ್ ಇಟ್ ಇಸ್ ನಾಟ್ ದರ್ ಐ ಚೆಕ್ ಇನ್ ಐ ಸೆಂಡ್ ಒನ್ಸ್ ಅಗೇನ್. ಎಸ್ ಓಕೆ ಮ್ಯಾಮ್. ಎಸ್ ಓಕೆ ಜಸ್ಟ್ ಚೆಕ್ ಇನ್ ಯೂಟ್ಯೂಬ್ ಎವ್ರಿಥಿಂಗ್ ಐ ವಿಲ್ ಸಿ ಒನ್ಸ್ ಅಗೇನ್ ಫೈನ್ ಎಸ್ ಓಕೆ ಐ ಮ್ಯಾಮ್. ಲೆಟ್ ಓಕೆ ಟೈಮ್ ಅಪ್ 10:15 ಇಸ್ ನೆಕ್ಸ್ಟ್ ಕ್ಲಾಸ್ ಐ ಎಂಡ್ ದ ಕ್ಲಾಸ್.